ದೇವಿ ಚಂಪಕವನವಾಸಿನಿ ಕೃಪಾಕರಿ ಶ್ರೀ ಚೌಡಾಂಬಿಕೆ ದೇವಿ ಹುಲ್ಲೇಂದೀವರಲೋಚನತ್ರಯಯುತೆ ಶ್ರೀ ಚೌಡಾಂಬಿಕೆ ದೇವಿ ಭಕ್ತಕಲ್ಪಲತಿಕೆ ಸರ್ವಾರ್ಥ ಸಿದ್ಧಿಪ್ರದೆ ಶ್ರೀ ಚೌಡಾಂಬಿಕೆ ದೇವಿ ಮಾಂ ಪಾಹಿ ಸಂರಕ್ಷಿಣಿ ಸರ್ವೇಶ್ವರಿ ಶ್ರೀ ಚೌಡಾಂಬಿಕೆ. ಯಜಮಾನರು ಇಂಟರ್ವ್ಯೂ ಕರೆದಿದ್ರು, ಇನ್ನು ಗೇಟೆ ತೆಗೆದಿಲ್ಲ. ಎಂಟು ಮುಕ್ಕಾಲು. ಗುಡ್ ಮಾರ್ನಿಂಗ್ ಸರ್. ನಮಸ್ಕಾರ. ನನ್ನ ಹತ್ರ ಇರೋದು ಒಂದೇ ಕೆಲಸ, ಒಂದೇ ಒಂದು ಪ್ರಶ್ನೆ ಕೇಳ್ತೀನಿ, ಒಂದೇ ಸೆಕೆಂಡ್ ಟೈಮ್, ಒಂದೇ ಸಾಲಿನಲ್ಲಿ ಉತ್ತರ ಇರಬೇಕು. ಈ ಒಂದು ಕೆಲಸಕ್ಕೆ 15 ಅಪ್ಲಿಕೇಶನ್ ಬಂದಿತ್ತು, ಎಲ್ರಿಗೂ ಬರಕ್ ಹೇಳಿದ್ದೆ, ಆದ್ರೆ ಇಲ್ಲಿ ಬಂದಿರೋದು 5 ಜನ, ಮಿಕ್ಕಿದ 10 ಜನ ಎಲ್ಲಿ? ಕೆಲಸ ಸಿಗಲ್ಲ ಅಂತ ಗೊತ್ತಾಗ್ಬಿಟ್ಟಿದೆ ಸರ್. ಕೊಡೋ ಶಕ್ತಿ ಇಲ್ಲದೆ ಇರ್ಬೋದು ಸರ್, ರೆಕಮೆಂಡೇಶನ್ ಇಲ್ಲದೆ ಇರ್ಬೋದು ಸರ್, ಬೇರೆ ಕಡೆ ಕೆಲಸ ಸಿಕ್ಕಿರ್ಬೋದು ಸರ್. ಬಂದಿರೋದು 10 ಜನ ಅಲ್ಲ ಸರ್, 11 ಜನ ಸರ್. ನಿನ್ನ ಹೆಸರು ರಂಗನಾಥ್ ಅಂತ. ನೀನು ಬಂದಿದ್ದಿಲ್ಲ? ಬಂದಿಲ್ಲ ಅಂತ ತಿಳ್ಕೊಳ್ಳಿ ಸರ್, ನನ್ನ ಕೆಲಸಕ್ಕೆ ನಾನೇ ಕಲ್ಲು ಹಾಕೊಂಡೆ ಸರ್. ನಾನು ಬರೀ ರಂಗನಾಥ್ ಅಲ್ಲ ಸರ್, BA LLB ಡಿಪ್ಲೊಮಾ ಇನ್ ಜರ್ನಲಿಸಂ, ಸರ್ಚಿಂಗ್ ಫಾರ್ ಜಾಬ್ ಫ್ರಮ್ 6 ಇಯರ್ಸ್. ನಾನು ನಿನ್ನ ಕೆಲಸ ಕೊಟ್ಟರೆ ನೀನು ನನ್ನ ಕಂಪ್ನಿಗೆ ಏನು ಮಾಡ್ತೀಯಾ? ನೀವು ಮಾಡ್ತಾ ಇರೋದು ಗ್ರೆನೇಡ್ ಬಿಸ್ನೆಸ್, ಅದ್ರ ಲಾಭ ಜಾಸ್ತಿ, ಆದರೆ ಲೇಬರ್ ಪ್ರಾಬ್ಲಮ್,
ಪೊಲಿಟಿಕಲ್ ಪ್ರೆಷರ್, ಕರಪ್ಷನ್ ಹೆಚ್ಚು, ಆದ್ರಿಂದ ಕಾಂಪಿಟೇಷನ್ ಜಾಸ್ತಿ. ಯು ಆರ್ ಅಬ್ಸಲ್ಯೂಟ್ಲಿ ಕರೆಕ್ಟ್. ಅದೇ ಗ್ರಾನೈಟ್ ಬದಲು ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ ಕಟ್ಟಿದ್ರೆ ಇರೋ ದುಡ್ಡಿನಲ್ಲಿ 40 ಫ್ಯಾಕ್ಟ್ರಿ ಕಟ್ಬಹುದು, 4,000 ಜನರಿಗೆ ಕೆಲಸ ಕೊಡ್ಬಹುದು, ಈ 4 ಜನರನ್ನ ಆಫೀಸರ್ ಮಾಡಿ ಬದುಕೋದಕ್ಕೆ ನೀರ್ ಕೊಡ್ಬಹುದು. ಶಬಾಷ್, ನಿನಗ್ ನೀರ್ ಕೊಟ್ರೆ ನೀನ್ ಇವ್ರಿಗೆಲ್ಲ ನೀರ್ ಕೊಡ್ತೀಯ, ನಿನಗ್ ಕೆಲಸ ಕೊಟ್ರೆ ಬೇರೆಯವ್ರ ಕೆಲಸ ಕೊಡ್ತೀಯ. ಇದೇ ನಮ್ಮ ದೇಶದ ನಿರುದ್ಯೋಗ ಸಮಸ್ಯೆ ಮೂಲ ಪರಿಹಾರ. ಯು ಆರ್ ಅಪಾಯಿಂಟೆಡ್. ಥ್ಯಾಂಕ್ ಯು ಸರ್. ಸೆಕ್ರೆಟರಿ, ನೆಕ್ಸ್ಟ್ ಪ್ರೋಗ್ರಾಮ್ ಏನು? ನಿಮ್ ತಂಗಿ ನೋಡಕ್ಕೆ ಆಸ್ಪತ್ರೆಗೆ ಹೋಗ್ಬೇಕು ಸರ್. ಅಣ್ಣ, ನನ್ ಕಣ್ ಬಂದ್ಬಿಡ್ತು, ಕಣ್ ಬಂದ್ಬಿಡ್ತು. ಇದು ಮಲ್ಲಿಗೆ ಹೂವ, ಮಲ್ಲಿಗೆ ಹೂವ. ಸ್ವಾಮೀಜಿ, ನನ್ನ ತಂಗಿ ಕಣ್ ಬಂದ್ಬಿಡ್ತು. ನನ್ನ ತಂಗಿ ತರ ಇವರೆಲ್ಲ ಪ್ರಪಂಚ ನೋಡ್ಬೇಕು. ತಗೊಳ್ಳಿ ಹಣನ, ಇವ್ರಿಗೆಲ್ಲಾರ್ಗೂ ಕಣ್ ಬರ್ಸೋದಕ್ಕೆ ಹಣ ಒದಗಿಸ್ಕೊಡೋ ಕೆಲಸ ನನಗ್ ಕೊಡಿ. ಇವ್ರೆಲ್ಲಾರ್ಗೂ ಕಣ್ ಕೊಡಿಸಿ, ಇವ್ರೆಲ್ಲಾರ್ಗೂ ಕಣ್ ಕೊಡಿಸಿ, ಕೆಲಸ ಕೊಡಿಸಿ, ಇವ್ರೆಲ್ಲಾರ್ಗೂ ಕಣ್ ಕೊಡಿಸಿ. ಯಾರ್ಗ ಕಣ್ ಕೊಡ್ಸೋ ಸ್ವಾಮೀಜಿ? ಎಲ್ರಿಗೂ. ನಾನ್ ಸ್ವಾಮೀಜಿ ಅಲ್ಲ ಕಣೆ, ವಾಚ್ಮನ್. ವಾಚ್ಮನ್ ಸ್ವಾಮೀಜಿ ಅಂತ ವೇಷ ನಮಸ್ಕಾರ ಹಾಕೊಂಡ್ಬಿಟ್ಟಲ್ಲ. ಕಣ್ ಕಾಣಿಸೋದಿಲ್ವಾ? ನನಗ್ ಕಾಣಿಸತ್ತೆ, ನಮ್ ತಂಗಿ ಕಾಣಿಸಲ್ಲ. ಇಲ್ಲಿ ಕಣ್ಣಿದ್ದವ್ರು ಯಾರು ಕನ್ಸು ಕಾಣೋದಿಲ್ಲ, ಸ್ವಾಮೀಜಿ ಒಳಗಡೆ ಇದ್ದಾರೆ. ಹಂಗ ನಾನ್ ಕನ್ಸು ಕಾಣ್ಬೇಕಾರ ನಾನು ಎಬ್ಬರ್ಸ್ಬೇಡ, ಯಾಕೆಂದ್ರೆ ಕನ್ಸಲ್ಲಿ ಫುಟ್ಬಾಲ್ ಆಡ್ತಾ ಇರ್ತೀನಿ, ಆಮೇಲೆ ಜಾಡ್ಸ್ ಬದ್ರು ಒದ್ದು ಬಿಡ್ತೀನಿ. ಬಾನೇ ಹತ್ರ ಹೋಗಣ, ಬಾಮ. ನಮಸ್ಕಾರ ಸ್ವಾಮೀಜಿ. ಯಾರಪ್ಪ ನೀವು? ತಮ್ಮಯ್ಯ ಅಂತ ನನ್ನ ಹೆಸರು. ಏನಾಗ್ಬೇಕಾಗಿತ್ತು? ಇವಳು ನನ್ನ ತಂಗಿ, ಇವಳಿಗೆ ಕಣ್ಣಿಲ್ಲ, ಇವಳನ್ನ ನಿಮ್ಮ ಆಶ್ರಮಕ್ಕೆ ಸೇರಿಸ್ಬೇಕಾಯ್ತು. ಏನ್ ಕೆಲಸ ಮಾಡ್ತಾ ಇದೀರಪ್ಪ? ಎಕನಾಮಿಕ್ಸ್ ಅಲ್ಲಿ ನಾನು ಗೋಲ್ಡ್ ಮೆಡಲಿಸ್ಟ್. ನಾನು ಚೆನ್ನಾಗಿ ದುಡಿಬೇಕು, ನನ್ನ ತಂಗಿ ಕಣ್ಣು ಬರೆಸ್ಬೇಕು ಅನ್ನೋದೇ ನನ್ನ ಆಸೆ. ಈ ನಗರದಲ್ಲಿ 3 ಕೆಲಸ ಹುಡುಕ್ತಾನೆ ಇದ್ದೀನಿ, ಅದು ನನ್ನಿಂದ ದೂರ ಹೋಗ್ತಾನೆ ಇದೆ. ಪ್ರತಿಭೆ ಇರೋರಿಗೆ ತಾಳ್ಮೆ ಇರಬೇಕಾದ್ರು ಬಹಳ ಮುಖ್ಯ. ಈ ಮಗುನ ಇಲ್ಲೇ ಬಿಟ್ಟು ಹೋಗ್ಬೋದು. ತುಂಬ ಸಂತೋಷ ಸ್ವಾಮೀಜಿ. ನಮಸ್ಕಾರ ಮಾಡ್ಕೊಮ್ಮ. ನಾ ಬರ್ಲಾ? ಬೊಂಬೆ ಬೇಕಾ ಸ್ವಾಮಿ? ಬೊಂಬೆ ಬೊಂಬೆ ಬೇಕಾ ಸ್ವಾಮಿ? ಬೊಂಬೆ ಬೊಂಬೆ ನವರಾತ್ರಿ ಬೊಂಬೆ, ಬಣ್ಣ ಬಣ್ಣದ ಬೊಂಬೆ, ಮಣ್ಣಿನ ಬೊಂಬೆ ಸ್ವಾಮಿ. ಓ, ನನಗೆ ಇರ ಟೆನ್ಷನ್, ಯಾವನಾರು ಬಂದ್ರೆ ಜಾಡ್ಸ್ ಹೋಗ್ಬಿಡ್ತೀನಿ. ಬೊಂಬೆ ಬೇಕಾ ಸ್ವಾಮಿ? ಬೇಡ, ಹೋಗಮ್ಮ. ಏ, ನವಿಲ್ ಬೊಂಬೆ ಮನೇಲಿ ಇಟ್ಟರೆ ತುಂಬಾ ಚೆನ್ನಾಗಿರುತ್ತೆ, ತಗೊಳ್ಳಿ ಸ್ವಾಮಿ. ಮನೇದಿದ್ರೆ ಇಡ್ಬೋದಾಯ್ತು, ಮನೇನೆ ಇಲ್ದ್ರೆ ಎಲ್ಲಿ ತಗೊಂಡಾಗಿರ್ಲಿ? ರೇಟ್ ಜಾಸ್ತಿ ಇಲ್ಲ, 15 ರೂಪಾಯಿ. ₹1 ಕೊಡ್ತೀಯ? ಅರಮನೆಯಲ್ಲಿ ದಂತದ ಬೊಂಬೆ ಕೊಡ್ತಾರಂತೆ, ಅದನ್ನೇ ತಗ, ಮುಸುಳಿ ನೋಡ. ಏ ಹೋಗಮ್ಮ, ಮಾರಮ್ಮ. ಹೆಂಗಿದೆ ಮೈಗೆ? ನಾನಂದಿದ್ದು ಗೊಂಬೆನ ಮಾರಮ್ಮ ಅಂತ. ಏ, ನಮ್ಗೆ ರಾಜರ ಚಿತ್ರ ಅನ್ನಕ್ಕೆಲ್ಲ ಸಿಕ್ಕಿದ್ನಪ್ಪ ನನಗೆ. ಬೊಂಬೆ ಅಂತ ಮಕ್ಕಳು ಬಂದ್ರು, ಬೊಂಬೆ ಬೇಕಪ್ಪ ನಿಂಗೆ? ತಾಳ್ ಕೊಡ್ತೀನಿ. ದುಡ್ಡು ತಂದಿದ್ಯಾ? ಈ ಬೊಂಬೆ ಆಯ್ತಲ್ಲ 10 ರೂಪಾಯಿ, ಈ ಪುಟಾಣಿ ಮೊಲ ಆಯ್ತಲ್ಲ 5 ರೂಪಾಯಿ, ಚೆನ್ನಾಗಿದೆಲ್ಲ. ನಿಂಗೆ ಯಾವ್ದು ಬೇಕು ಮಗ? ಈಶ್ವರನ ತಗೋ, 15 ರೂಪಾಯಿ, ಚೆನ್ನಾಗಿದೆಲ್ಲ. ನಾನು ಗೊತ್ತೆ ಕೊಂಡು ಇನ್ನೇನೋ ಕಳ್ತನ ಮಾಡ್ತೀಯಂತ ಕತ್ತೆ ತಂದು. ಅಬ್ಬ, ಎಷ್ಟು ಚಿಕ್ಕ ವಯಸ್ಸಿಗೆ ಕಳ್ತಾನಲ್ಲ. ಏಯ್, ಇನ್ನೊಂದ್ ಸರಿ ಈ ಪಾರ್ಕ್ ಕಂಡ್ರೆ ಪೊಲೀಸ್ ಕಿಟ್ ಕೊಟ್ಬಿಡ್ತೀನಿ, ಹೋಗ. ಅಯ್ಯೋ, ನನ್ ಬ್ಯಾಗು ಬ್ಯಾಗು ಬ್ಯಾಗು. ಮೈ ಮೇಲೆ ಪ್ರಜ್ಞೆ ಇಲ್ದೆ ಮಲಗಿದ್ರೆ ಹಿಂಗೆ ಆಗೋದು. ತಗೋ ನಿನ್ ಬ್ಯಾಗು. ಥ್ಯಾಂಕ್ ಯು ವೆರಿ ಮಚ್. ಮೊದ್ಲು 1 ರೂಪಾಯಿ ಭದ್ರವಾಗಿದೆಯಾ ನೋಡ್ಕೊ. 1 ರೂಪಾಯಿ ಇಲ್ಲಮ್ಮ, ಇದ್ರೆ ನನ್ನ ಜೀವನ ಇದೆ, ಜೀವನದ ಭವಿಷ್ಯ ಇದೆ, ನನಗೆ ಗೋಲ್ಡ್ ಮೆಡಲ್ ಕೊಟ್ಟಿರೋ ಸರ್ಟಿಫಿಕೇಟ್ ಇದೆ. ಆ ಹುಡುಗ ಏನಾದ್ರು ದೇಪ್ಕೊಂಡು ಹೋಗ್ಬಿಟ್ಟಿದೆ, ನನ್ನ ಲೈಫ್ ಹಾಳಾಗೋಗ್ಬಿಟ್ಟಿರೋದು. ಅದನ್ನ ಉಳಿಸ್ಕೊಟ್ಟು ಮಹಾ ತಾಯಿ ನೀನು. ಯಾಕಪ್ಪ ಮಾರಮ್ಮ ಅಲ್ವಾ? ಯಾವಾಗಲೇ ತಮಾಸಿಗಂದೆ. ಹೌದು, ನೀನ್ ನೋಡಿದ್ರೆ ತುಂಬಾ ಓದೋ ನಂಗೆ ಕಾಣ್ತೀಯಲ್ಲ. ಯಾ ಯಾ, ಅದಕ್ಕೆ ಮತ್ತೆ ದೊಡ್ಡ ಕೆಲಸ ಸಿಗಲ್ಲ, ಸಣ್ಣ ಕೆಲಸ ಕೊಡಲ್ಲ. ನಿಮಗೆ ಬಹಳ ಅನುಭವ ಇದ್ದಂಗಿದೆ. ಹೌದು, ನೀವು ಬಹಳ ಓದಿದ್ರಿ, ಜೋರಾಗಿರ್ರಿ, ಫೇಲ್ ಆಗಿದೆ ಒಳ್ಳೇದಾಯ್ತು, ಫೇಲ್ ಆಗಿದ್ದಕ್ಕೆ ಗೊಂಬೆ ಮಾಡ್ತಿದ್ರ, ಪಾಸ್ ಆಗಿದ್ರೆ ನನ್ನಂಗೆ ಪಾರ್ಕ್ ಅಲ್ಲಿ ಲಾಟ್ರಿ ಹೊಡಿಬೇಕಾಯ್ತು. ನೀನ್ ತುಂಬಾ ಚೆನ್ನಾಗಿ ಮಾತಾಡ್ತೀಯ. ಅದಕ್ಕೆ ನಮ್ ಜನ ಒಪ್ಪಿರೋದು. ಬರ್ಲಾ? ನೀವು ಬಹಳ ಚೆನ್ನಾಗಿದ್ದೀರಿ. ಗೋವಿಂದ, ಗೋವಿಂದ. ಯಾರಪ್ಪ ಅದು? ತಿರ್ಪೇವನ? ತಿರ್ಪೇವನಲ್ಲಮ್ಮ ನಾನು. ನೀನಾ? ಗೋವಿಂದ. ಏನು ಗೋವಿಂದ ಇಲ್ವಾ? ಗೋವಿಂದ ತಿರುಪತಿಲಿ ಆನಂದವಾಗವನೆ.
ಆಗೋಯಿಂದಲ್ಲ, ನಿಮ್ ಮಗ ಗೋಯಿಂದ. ನನ್ ಮಗನ? ಅವನು ನಿನಗೆ ನಿನ್ ತಂಗಿಗೆ ಆತಿನಿಂದ ಊಟ ಜಾಗ ಕೊಟ್ಟು ನನ್ ಮಗ ಗೋವಿಂದ ಗೋವಿಂದ ಆಗ್ಬಿಟ. ಇಲ್ಲ ಸ್ವಾಮಿ, ನಾನು ನಿಮ್ಗೆ ತೊಂದರೆ ಕೊಡಲ್ಲ. ನನ್ನ ತಂಗಿನ ಅನಾಥಾಶ್ರಮಕ್ಕೆ ಸೇರಿಸಿದ್ದೀನಿ, ನಾನೊಂದು ದೇವಸ್ಥಾನದಲ್ಲಿ ಮಲ್ಕೋತಾ ಇದ್ದೀನಿ. ಮತ್ತಿನ್ನೇನ್ ಸಂಕಟ? ನಾನು ಅಡ್ರೆಸ್ ಇಲ್ದೆ ಇರೋನು, ಹತ್ತಾರು ಕೈ ಅರ್ಜಿ ಹಾಕಿದ್ದೀನಿ. ನಿಮ್ ಮನೆ ಅಡ್ರೆಸ್ ಕೊಟ್ಟಿರ್ತೀನಿ, ಒಂದ್ ವೇಳೆ ಏನಾದ್ರು ಇಂಟರ್ವ್ಯೂ ಲೆಟರ್ ಬಂದ್ರೆ ಅದನ್ನು ಗೋವಿಂದ ಅನ್ಸ್ಬಿಡ್ಬೇಡಿ. ಲೋ ತಮ್ಮಯ್ಯ, ಎಲ್ಲೆಲ್ಲ ನಿನ್ನ ಹುಡ್ಕೋದು, ಊರೆಲ್ಲ ಹುಡುಕಿ ಹುಡುಕಿ ಸಾಕ ಆಗೋಯ್ತು. ನೋಡು, ಪ್ರೀಮಿಯರ್ ಕಂಪನಿಯಿಂದ ಇಂಟರ್ವ್ಯೂ ಬಂದಿದೆ ಇವತ್ತೆ, ಈಗಲೇ ಹೋಗ್ಬೇಕಂತ. ನಡಿ ಹೋಗೋಣ. ಅವ್ನು ಸಂಘ ಮಾಡಿ ಈಗಲೇ ಕೆಟ್ಟೋಗಿದ್ಯಾ? ಈಗ ಮಾಡಿರೋ ಸಾಲನೆ ಸಾಕಾಗೈತೆ. ನಡಿಲೇ ಒಳಗ ನಡಿಯ. ಅಡ್ಬಿದ್ದೆ ಅಪ್ಪ ಗಣೇಶಪ್ಪ, ಸನ್ ಆಫ್ ಈಶ್ವರಪ್ಪ. ಇನ್ನು ನನ್ನ ಕೈನಲ್ಲಿ ಎಷ್ಟು ಇಂಟರ್ವ್ಯೂ ಮಾಡಿಸ್ತೀಯಪ್ಪ? ಈ ಇಂಟರ್ವ್ಯೂ ಓಡ್ ಬಂದ್ರೆ ಕೇವಲ ನನ್ನ 100 ಇಂಟರ್ವ್ಯೂ ಆಗ್ಬಿಡುತ್ತೆ. ವಿದ್ಯೆಯನ್ನ ಕೊಟ್ಟೆ, ನಿದ್ದೆ ಕಿತ್ಕೊಂಡೆ, ತಂಗಿನ ಕೊಟ್ಟೆ, ಕಣ್ ಕಿತ್ಕೊಂಡೆ, ಕಳ್ಳ, ಇದು ನಿನ್ ನ್ಯಾಯನ? ನೋಡು, ನನಗೆ ಇಂಟರ್ವ್ಯೂ ಮೇಲೆ ನಂಬಿಕೆನೇ ಇಲ್ಲ, ಆದ್ರೆ ನಿನ್ ಮೇಲೆ ಮಾತ್ರ ಭಯಂಕರವಾದ ನಂಬಿಕೆ. ಅಪ್ಪಿ ತಪ್ಪಿ ನಾನೇನಾದ್ರೂ ಇಂಟರ್ವ್ಯೂನಲ್ಲಿ ಫೇಲ್ ಆಗ್ಬಿಟ್ರೆ ನಿನ್ ಮೇಲಿರೋ ನಂಬಿಕೆನೂ ಕಳ್ಕೊಬೇಕಾಗತ್ತೆ. ಬಿ ಕೇರ್ಫುಲ್. ಪೂಜಾರಪ್ಪ ಏನ್ ಆರಾಮ ಬಂದ್ಬಿಟ್ಟಾರಲ್ಲ, ಹೆಂಗೆ ಎಬ್ಬರಿಸೋದು ಮಂಗಳಾರತಿಗೆ? ಸ್ವಾಮಿ, ಸ್ವಲ್ಪ ಮಂಗಳಾರತಿ ಕೊಡ್ತೀರಾ? ಮಂಗಳಾರತಿ ಕೊಡೋದಿಲ್ಲ, ಮಂತ್ರನೂ ಹೇಳೋದಿಲ್ಲ, ಹೋಗಯ್ಯ. ಅದಕ್ಕೆ ಈ ದೇವಸ್ಥಾನ ಬೋಳು ಬೋಳಾಗಿದೆ, ರಕ್ಷಣೆ ಇಲ್ಲ. ಇಲ್ಲಿ ಬರೋರೆಲ್ಲ ನಿನ್ನಂಥ ಓಸಿ ಗಿರಾಕಿಗಳೇ ಕಣಯ್ಯ. ನೀನು ದಕ್ಷಿಣೆ ಕೊಟ್ಟಿರ್ತಾನೆ ದೇವರಿಗೆ ರಕ್ಷಣೆ ಮಾಡೋದು. ನೀವು ಡೆಕೋರೇಟ್ ಮಾಡಿದ್ರೆ ತಾನೆ ದಕ್ಷಿಣೆ ಬರೋದು? ಗಂಟಿರ್ಬೇಕಲ್ಲ ಯಾ ಡೆಕೋರೇಷನ್ ಮಾಡೋದಕ್ಕೆ. ಅಪ್ಪ ಗಣೇಶಪ್ಪ, ದುರಾಸೆ ಇರೋ ಮನುಷ್ಯರ ನೀನು ಹೆಂಗ್ ಬೇಕಾದ್ರೂ ನೋಡು, ಆದ್ರೆ ನನ್ನನ್ನು ಮಾತ್ರ. ನಾನು ಪರ್ಚೇಸ್ ಮಾಡಿರೋ ಗ್ಲಾಸನ್ನ ಹಾಕೊಂಡು ಕೂಲಾಗಿ ನೋಡು. ಕೂಲಿಂಗ್ ಆಯ್ ನಮಃ, ಕೂಲಿಂಗ್ ಆಯ್ ನಮಃ, ಕೂಲಿಂಗ್ ಆಯ್ ನಮಃ. ಇವರು ನಿನಗೆ ಮಂತ್ರ ಹೇಳಿದ್ರೆ ಏನಂತೆ? ನಾನು ನಿನಗೆ ಮಂತ್ರ ಹೇಳ್ತೀನಿ. ಓಂ ಲಾಡು ಕಡುಬು ಈಟಿಂಗ್ ಆಯ್ ನಮಃ, ಇಲಿ ಮೇಲೆ ಟ್ರಾವೆಲಿಂಗ್ ಆಯ್ ನಮಃ, ವಾಟರ್ನಲ್ಲಿ ಫಾಲಿಂಗ್ ಆಯ್ ನಮಃ, ನನ್ನಂತ ನಿರುದ್ಯೋಗಿಗೆ ಕೂಲಿಂಗ್ ಆಯ್ ನಮಃ, ಕೂಲಿಂಗ್ ಆಯ್ ನಮಃ, ಕೂಲಿಂಗ್ ಆಯ್. ಏನೇ ಮಾಡ್ತಿದ್ಯಾ? ನನ್ನ ಹೊಸ ಕೂಲಿಂಗ್ ಗ್ಲಾಸು ನಾನು ತಗೊಂಡೋಗ್ತಾ ಇದ್ದೀನಿ. ದೇವ್ರಿಗೆ ಹಾಕಿರೋದನ್ನ ನೀನು ಹಾಕೊಂಡು ಇನ್ನ ಅಷ್ಟೇ. ನಾನು ಹೋದ್ಮೇಲೆ ನೀನು ಹಾಕೊಂಡ್ಬಿಡ್ತೀಯ ಅಷ್ಟೇ. ನಾನು ಹಾಕೊಂಡು ಅಷ್ಟೇ. ಮತ್ತಿನ್ನೇನು? ದೇವ್ರಿಗೆ ನೀನು ಹಾಕಿದ್ಯಲ್ಲ ಅದಷ್ಟೇ. ನಮಸ್ಕಾರ ಸರ್. ಎಂ ಡಿ ಅವ್ರ ಹತ್ರ ಮಾತಾಡಿ, ನಿನ್ ಕರೆಸ್ತೇನೆ, ಕೂತ್ಕೋ. ಏನಪ್ಪ ಎಂ ಡಿ ಅವ್ರ ಇದಾರ? ಹೋಗಿ ಸರ್. ಇವನ್ ಯಾರಪ್ಪ, ಅಪಾಯಿಂಟ್ಮೆಂಟ್ ಇಲ್ಲದೆ ಗೂಳಿ ನುಗ್ದ ನುಗ್ತಾವನೆ? ಪಕ್ತವನು ಬಾರಿ ಕುಳ, ಈಗ ಬಂದಿರೋನು ರೆಕಮೆಂಡ್ ಮಾಡಕ್ ಬಂದವನೆ. ನಮ್ಗೆ ಕೆಲ್ಸ ಸಿಗಲ್ಲಪ್ಪ, ನಾನ್ ಬತ್ತಿಂಗ್ರು. ಹಂಗಂತೀಯ? ನಮಸ್ಕಾರ. ಬನ್ರಪ್ಪ. ಇಬ್ರುನಾ? ಹ್ಞೂ ಇಬ್ರು ಬನ್ನಿ ಸರ್. ನೀವು ಈ ರೂಮ್ಗೆ ಹೋಗಿ ಸರ್. ನೀವು ಈ ರೂಮ್ಗೆ ಹೋಗು, ಹೋಗು. ಏನೋ ವಕ್ಕರ್ಸ್ಕೊಂತು. ನಮಸ್ಕಾರ ಸರ್. ಯುವರ್ ಮಿಸ್ಟರ್ ತಮ್ಮ? ಹೌದು ಸರ್. ಕೂತ್ಕೊಳ್ಳಿ. ಥ್ಯಾಂಕ್ ಯು ಸರ್. ಎಕನಾಮಿಕ್ಸ್ ಅಂದರೆ ಏನಯ್ಯ? ಎಕನಾಮಿಕ್ಸ್ ಇಸ್ ಸೈನ್ಸ್, ಎಕನಾಮಿಕ್ಸ್ ಇಸ್ ಆರ್ಟ್, ಎಕನಾಮಿಕ್ಸ್ ಇಸ್ ನೀಡ್ ಅಂಡ್ ಡೀಡ್ ಆಫ್ ದ ನೇಷನ್ ಸರ್. ಮಿಸ್ಟರ್ ತಮ್ಮಯ್ಯ, ಭಾರತದ ಭವಿಷ್ಯದ ಬಗ್ಗೆ ಏನು ಹೇಳ್ತೀರಾ? ನಮ್ಮ ಭಾರತದ ಭವಿಷ್ಯ ದುರಂತದಲ್ಲಿದೆ. ಸರ್ಕಾರ ಪರಿಸ್ಥಿತಿನ ಉತ್ತಮಗೊಳಿಸೋಕೆ ಹೋಗಿ ಸೋತಿದೆ. ನಮ್ಮಲ್ಲಿ ಗಿಡ ನೆಡೋರಿದ್ದಾರೆ ಹೊರತು ನೀರೇರೋರು ಇಲ್ಲ ಸರ್. ಸಾರ್ವಜನಿಕ ಸಂಸ್ಥೆಗಳಲ್ಲಿ ಸರ್ಕಾರಿ ಹಣ ಹೂಡಿಕೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಸಾರ್ವಜನಿಕ ಸಂಸ್ಥೆಗಳಲ್ಲಿ ಸರ್ಕಾರದ ಹಣ ಹೂಡಿಕೆ ಖಂಡಿತವಾಗ್ಲೂ ಇರಬೇಕು ಸರ್. ಇಲ್ಲ ಅಂದ್ರೆ ಸರ್ಕಾರಕ್ಕಂತ ಸಂಸ್ಥೆಗಳ ಮೇಲೆ ಅಧಿಕಾರ ಇರಲ್ಲ, ಅಧಿಕಾರ ಇಲ್ಲ ಅಂದ್ರೆ ಉದ್ಯೋಗಸ್ಥರಿಗೆ ಸೇಫ್ಟಿ ಇರಲ್ಲ, ಸೇಫ್ಟಿ ಇಲ್ಲ ಅಂದ್ರೆ ನಿರುದ್ಯೋಗದ ಸಮಸ್ಯೆ ಜಾಸ್ತಿ ಆಗುತ್ತೆ ಸರ್. ವೆರಿ ಗುಡ್. ಹಣ ಖರ್ಚು ಮಾಡೋ ಕೆಲಸಕ್ಕೆ ಡಿಗ್ರಿ ಯಾಕ್ರಿ? ಜಾಣತನ ಇದ್ರೆ ಸಾಕು, ನಮ್ ಹುಡುಗ ಜಗತ್ ಜಾಣ. ನೋಟಿನ ಮೇಲೆ ಹುಟ್ಟದೋನು, ನೋಟಿನ ಮೇಲೆ ಮಲಗದೋನು. ನೀವು ವಿದ್ಯಾವಂತರು, ಬದುಕನ ಬಲ್ಲವರು. ನನ್ನ ಪ್ರತಿಭೆ ತಕ್ಕನಾದ ಕೆಲಸಕ್ಕೆ 3 ವರ್ಷದಿಂದ ಅಲಿತಾ ಇದ್ದೀನಿ. ದಯವಿಟ್ಟು ಈ ಕೆಲಸಕ್ಕೆ ನನ್ನ ಹೆಸರನ್ನ ರೆಕಮೆಂಡ್ ಮಾಡಿ ಸರ್. ಓಕೆ, ಯು ಆರ್ ಅಪಾಯಿಂಟೆಡ್. ನಮ್ಮ ಎಂ ಡಿ ಅವ್ರಿಗೆ ತಮ್ಮ ಫೈಲ್ನ ರೆಫರ್ ಮಾಡ್ತೀವಿ, ಅಲ್ಲಿಂದ ನಿಮ್ಗೆ ಇಂಟಿಮೇಶನ್ ಬರುತ್ತೆ, ತಾವಿನ ಹೊರಡ್ಬೋದು. ಥ್ಯಾಂಕ್ ಯು ಸರ್. ಮಿಸ್ಟರ್ ತಮ್ಮಯ್ಯ, ನಿಮ್ಗೆ ಈ ಕೆಲಸ ಸಿಗೋದಿಲ್ಲ ಸರ್. ಈ ಚೇಂಬರ್ನಲ್ಲಿ ಇಂಟರ್ವ್ಯೂ ನಾಟಕ ನಡೀತಾ ಇದೆ. ಪಕ್ಕದ ಎಂ ಡಿ ಚೇಂಬರ್ನಲ್ಲಿ ಮಂತ್ರಿ ಅಕ್ಕನ ಮಗನಿಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡ್ತಾ ಇದ್ದಾರೆ. ಯಾಕೆ ಸರ್? ಸುಳ್ಳು ಆಶ್ವಾಸನೆಗಳನ್ನು ಕೊಟ್ಟು ಇಂಥ ಪ್ರತಿಭೆಗಳಿಗೆ ಅವಮಾನ ಮಾಡ್ತಾ ಇದ್ದೀರಿ. ನನ್ನ ಮನಸ್ಸು ಒಪ್ಪೋದಿಲ್ಲ ಸರ್. ಐ ಆಮ್ ಸಾರಿ. ಏಯ್, ನಿನಗೆ ಎಷ್ಟೋ ಪರ್ಸೆಂಟು? ಎಷ್ಟೋ ಪರ್ಸೆಂಟು? 36. ನನಗೆ 96. 5 ಸಬ್ಜೆಕ್ಟಲ್ಲಿ ಡಿಸ್ಟಿಂಕ್ಷನ್. ಈ ಕೆಲಸಕ್ಕೆ ಅಡ್ವರ್ಟೈಸ್ಮೆಂಟ್ ಕೊಟ್ಟಾಗ ಏನಂತ ಹಾಕಿದ್ರಿ? ಮೆರಿಟ್ ಸ್ಟೂಡೆಂಟ್ಸ್ಗೆ ಫಸ್ಟ್ ಪ್ರಿಫರೆನ್ಸ್ ಅಂತ. ಇದ್ರಲ್ಲಿ ಮೆರಿಟ್ ಯಾರು, ಅವನಾ ಇಲ್ಲ ನಾನಾ? ನನ್ನ ಮೆರಿಟ್ನ ಚೀಟ್ ಮಾಡಿ ನಿನ್ನ ಮೇಲೆ ಸಿಂಪಲ್ ಅವನ ಕ್ರಿಮಿನಲ್ ಕೇಸ್ ಹಾಕಿದ್ರೆ ಮಿನಿಮಮ್ 10 ವರ್ಷ ಒಳಗೆ ಹೋಗ್ತೀಯ. ಯಾಕೆ ಮಾಡಿದೆ? ಆದ್ರೆ ಕೆಲವು ಸಾರಿ ರೆಕಮೆಂಡೇಶನ್,
ರೆಕಮೆಂಡೇಶನ್ ನ ಮಾಡು. ಮಾಡುವಾಗ ಇದನ್ನ ಜ್ಞಾಪಕ ಇಟ್ಕೊಂಡು ಹೆಲ್ಪ್ಲೆಸ್ ಮಾಡು, ಹೋಪ್ಲೆಸ್ ಮಾಡಬೇಡ. ಸಮಯ ಬಾರಪ್ಪ, ಇಲ್ಲಿ ಒಂದ್ ಕೆನ್ನೆ ಹೊಡಿಬಾರ್ದು, ಇನ್ನೊಂದ್ ಕೆನ್ನೆಗೂ ಹೊಡಿಬೇಕು. ಇನ್ನೊಂದ್ ಕೆನ್ನೆ ತೋರಿಸ್ತವನು ಮಹಾತ್ಮ ಗಾಂಧಿ, ಆದ್ರೆ ನೀನು ಕೊಳ್ತನಾರ್ತಾರ ಡೂಪ್ಲಿಕೇಟ್ ಸೇಂದಿ. ನಿನ್ನಂತವನು ಒಂದೇ ಕೆನ್ನೆ ಸಾಕು. ಸೂರ್ಯ ಅಂಧಕಾರ ಕಳೆಯುವಂತೆ ಒಬ್ಬ ಸಮರ್ಥ ನಾಯಕ ತನ್ನ ನಾಡಿನ ನೋವನ್ನು ಕಳೆಯಬಲ್ಲ. ಹಂಗಂತ ಹೇಳಿದ್ರಿ ಹೋದ್ರಿ, ನಿಮ್ ಮಾತು ಉಳಿತು, ನಿಮ್ ಹೆಸರು ಉಳಿತು, ಅದ್ರ ಜೊತೆ ಸಮಸ್ಯೆನೂ ಹಂಗೇ ಉಳಿತು. ಈಗ ಎಲ್ಲಿದ್ದಾರೆ ಪಂಡಿತ್ರಿ ಅಂತ ಸಮರ್ಥ ನಾಯಕರು? ಎಲ್ಲಾ ಕರಿಮ್ಕೋರ್ರು, ಲಂಚ್ ಕೋರ್ರು, ಗಾಂಧಿ ನೇದಿನ ಮಕ್ಕಳ ಟೋಪಿನ ನಮಗ್ ಹಾಕ್ತಾವ್ರಿ, ನಮ್ಮ ಜನನು ಸ್ಟೈಲ್ ಆಗಿ ಹಾಕ್ಸ್ಕೊಂತಾವ್ರಿ. ಆಹಾ, ಅಡ್ವಿದ್ಯೆ ಮಹಾತ್ಮ ಗಾಂಧಿ ವಿದ್ಯಾವಂತರೇ ನಾಡಿನ ಅಡಿಪಾಯ ಅಂದಲ್ಲ ತಂದೆ. ನಿನಗ್ ಬಂದೆ ಹಿಂಗ್ ಓದೆ, ನಾನು ಹಿಂಗಾದೆ. ಪಾಪ ನೀನ್ ತಾನೆ ಏನ್ ಮಾಡ್ತೀಯ? ಬ್ರಿಟಿಷ್ ಅವರು ನಿನ್ನ 28 ವರ್ಷ ನೋಡ್ಕೊಂಡ್ರು, ಆದ್ರೆ ನಮ್ಮವರು ನಿನ್ನ 1 ವರ್ಷನೂ ಉಳಿಸ್ಕೊಳಕ್ ಆಗ್ಲಿಲ್ವೇ ಗಾಂಧಿ ತಾತ? ನೀವು ಪಂಡಿತರು ಮಾಯ ಆಗಿದ್ದೇ ಆಗಿದ್ದು. ನಮ್ಮ ದೇಶದಲ್ಲಿ ಏನೇನ್ ಮಾಯ ಆಯ್ತು ಗೊತ್ತಾ? ನ್ಯಾಯ ಮಾಯ ಆಯ್ತು, ನೀತಿ ಮಾಯ ಆಯ್ತು, ಚಿನ್ನ ಮಾಯ ಆಯ್ತು, ಮರ ಮಾಯ ಆಯ್ತು, ಇನ್ನೂ ಏನೇ ಆಯ್ತು. ಗಾಂಧಿ ಮಾಯ ಆಗಿದ್ ನಿಜ, ಗಾಂಧಿ ನೀತಿ ಮಾಯ ಆಗಿದ್ ನಿಜ, ಆದ್ರೆ ಇಲ್ಲಿರೋ ಪ್ರತಿಮೆನೆ ಮಾಯ ಹೋಯ್ತಲ್ಲ. ಅಪ್ಪಿ ತಪ್ಪಿ ಏನಾದ್ರು ಪ್ರಾಣಿ ನುಂಗ್ಬಿಡ್ತಾ ಕಲಿಯುಗ? ಅಯ್ಯಯ್ಯೋ, ಪ್ರತಿಮೆ ಕಳ್ಳ ಅಂತ ನನ್ನ ಹಿಡಿದು ಒಳಗಾಕ್ಬಿಟ್ರೆ ಕಷ್ಟ. ಮಿಸ್ಟರ್ ನಿರುದ್ಯೋಗಿ, ಎಲ್ಲಾರು ಸರ್ಕಾರಿ ಕೆಲಸನ ಬೇಕು ಅಂತ ನಂಬ್ಕೊಂಡು ಕೂತ್ಕೊಂಡಿದ್ರೆ ತಲೆ ನುಣ್ಣಗಾಗ್ಬಿಡುತ್ತೆ. ಈ ಸದ್ಯಕ್ಕೆ ನಿಮ್ಗಾಗಿದೆಯಲ್ಲ, ಹಂಗೆ ನಿನ್ ಕಾಲ ಮೇಲೆ ನಿಂತ್ಕೊಳ್ಳಯ್ಯ. ಓ, ಗಾಂಧಿ ಮಹಾತ್ಮ ಹೇಳಿದ ಮಾತ್ರ ನೀವ್ ಹೇಳ್ತಿದ್ದ? ಈ ಸದ್ಯಕ್ಕೆ ರೈಲ್ ಮೇಲೆ ಇದ್ದೀನಿ, ಆಮೇಲೆ ಏನಂತೀರಾ? ಸ್ವಲ್ಪ ಜಾಸ್ತಿ ಮಾತಾಡ್ತೀಯ ಅಂತೀನಿ. ಹೌದಾ? ತಗೋ ಈ ಬಂದು ತಿನ್ನು. ಪೇಂಟ್ ಹಾಸ್ಪಿಟಲ್ ಲೋಸ್ ಮಾಡ್ಬಿಟ್ಟ ದಿನ ಪೇಂಟ್ ಆಗಿರೋ ಬಂದು ನಾ ತಿನ್ನಲ್ಲಯ್ಯ. ಒಂದಿನ ತಿಂದ್ರೆ ನಿನ್ ಗಂಟೆ ನೋಗುತ್ತೆ. ಒಟ್ಟಲ್ಲಿ ಎಲ್ಲಾ ನಿರುದ್ಯೋಗಿಗಳು ಕಾರ್ಪೆಸ ನಾಯಿಗಳ ತರ ಬಂದ್ ತಿಂತಾರೆ ಅನ್ಕೋತೀನಿ. ನಮ್ ತರ ನೀವು ತಿನ್ನಿ. ಹೇಳಿಗೆ ಕಾಣದೆ ಒಂದ ಎರಡಾ
ಹುಡುಗರ ಪಾಡು ಕೆಲಸ ಕೊಡದು ನಾನು ಜನಿಸಿದ ನಾಡು ಮಾತ್ರ ಬೇಡ ಕಲ್ಲು ಮಣ್ಣು ತಿನಿಸುವುದೇ ಇಲ್ಲಿನ ವ್ಯಾಪಾರ ಕೋಟಿ ಸಾಲ ಪಡೆಯೋ ಮೋಸದ ಜಾಲ ನುಂಗಿ ಅಂಗಡಿ ಮುಚ್ಚುವುದೇ ಈಗಿನ ವ್ಯವಹಾರ ಚಿಂತಕರೆ ಹಂತಕರ ಉಳಿಸೋ ಮಿದುಳಾದಾಗ ರಕ್ಷಕರೆ ಭಕ್ಷಕರ ನಡೆಸೋ ಕಾಲಾದಾಗ ಭರವಸೆ ಇರುವುದೇ ಶುಭ ದಿನ ಬರುವುದೇ ಒಂದ ಎರಡ ಓದಿದ ಹುಡುಗರ ಪಾಡು ಕೆಲಸ ಕೊಡದು ನಾನು ಜನಿಸಿದ ನಾಡು ಜಾತಿಗಳು ಭಾಷೆಗಳು ಬೆಸೆಯಲು ಬಿಡದಿರುವಾಗ ಸರಿ ಹೋಗದು ಸಾಲದ ನಾಡು ಈಗಾದರೆ ನಾಚಿಕೆಗೇಡು ಒಂದ ಎರಡ ಓದಿದ ಹುಡುಗರ ಪಾಡು ಕುಂಟ ಕುರುಡ ಓದದೆ ಬದುಕಿದ ನೋಡು ಹೌದು ಬರೀ ನಮ್ದೇ ಸ್ಟೋರಿ ಕೇಳ್ತಾ ಇದ್ದೀರಲ್ಲ ತಮ್ದೇನ್ ಫ್ಲಾಶ್ ಬ್ಯಾಕ್ ಇಲ್ವೋ ನಂದೇನೇ ಇದೆ ಸಿಂಪಲ್ ನನ್ನ ತಂದೆ ತಾಯಿಗೆ ನಾನೊಬ್ಬನೇ ಮಗ ನನ್ನ ತಾಯಿ ಚಿಕ್ಕಂದಲ್ಲೇ ತಿರ್ಕೊಂಡ್ಬಿಟ್ರು ನನ್ನ ತಂದೆ ನನಗೋಸ್ಕರ ಅಂತ ಒಂದು 50 ಲಕ್ಷ ಆಸ್ತಿನ ಬಿಟ್ಬಿಟ್ಟು ಹೋದ್ರು 50 ಲಕ್ಷನ ಅದನ್ನೆಲ್ಲ ಒಂದ್ ವರ್ಷದಲ್ಲೇ ಕಳೆದ್ಬಿಟ್ಟೆ ಅಯ್ಯೋ ಪಾಪಿ 50 ಲಕ್ಷನ ನುಂಗಿ ನೀರ್ ಕುಡ್ಬಿಟ್ಟೆ ಅಂತ ಇದೆಯಲ್ಲ ಏನೋ ಬಂತು ನಿಂಗೆ ದೊಡ್ಡ ರೋಗ ಆ ರೋಗನೇ ಬಂದಿದ್ದು ಏನೋ ದೊಡ್ಡವರು ಆಗ್ಬೇಕು ಅಂತ ಒಂದು 30 ಲಕ್ಷ ಕಳೆದೆ ಕೆಟ್ಟ ಸ್ನೇಹಿತರು ಸಹವಾಸ ಮಾಡಿ ಒಂದು 20 ವರ್ಷ ಕಳೆದೆ ಅದು ಇದು ಮಾಡಿ ಸಾಲ್ಗಾರ ಆಗಿದ್ದೀನಿ ಸಾಲ್ಗಾರ ಏನು ತಿರುಪಿ ಅವ್ರ ತರ ಬನ್ನು ತಿಂತ ಇದ್ಯಾ ಯೋ ತಮಾಷೆಗಂತ ಕೊಡಪ್ಪ ಹೌದು ಏನ್ ಕಾರ್ಯಕ್ರಮ ನಿಂದು ನನ್ನ ಕಾರ್ಯಕ್ರಮನ ನನ್ನ ಕಾರ್ಯಕ್ರಮ ಹೇಳ್ತೀನಿ ಕೇಳು ಬೆಳಿಗ್ಗೆ ಇದ್ರೆ ಈ ಪಾರ್ಕಲ್ಲಿ ದಿನಕ್ಕೊಂದು ವೇಷ ಹಾಕ್ತೀನಿ ಮಕ್ಕಳನ್ನ ಹಬ್ಬಗಳನ್ನ ಆರಿಸ್ಕೊಂಡಿದ್ರೆ ದಿನಕ್ಕೊಂದು 20-25 ರೂಪಾಯಿ ಸಿಕ್ಕುತ್ತೆ ನೋಡೋ ಒಟ್ನಲ್ಲಿ ಹೇಳ್ಬೇಕು ಅಂತಂದ್ರೆ ನನಗೆ ಅಂತ ಯಾವ ಗುರಿ ಧ್ಯೇಯ ಒಂದು ಇಲ್ಲ 50 ಲಕ್ಷನ ನುಂಗಿ ನೀರು ಕುಡಿದು ಗೂಡಿಸಿ ಗುಂಡಾತ್ರ ಮಾಡಿರೋ ನಿನಗೆ ಎಲ್ಲಿಂದ ಬಂತು ಗುರಿ ಧ್ಯೇಯ ಕದ್ದು ಮುಚ್ಚಿ ಇಡಕ್ ಆಗಾಕಿಲ್ಲ ಇಟ್ಕೊಂಡಳನ್ನ ಈಚೆ ಕರ್ಕೊಂಡ್ ಬರಕ್ ಆಗಾಕಿಲ್ಲ ಅದಕ್ಕೆ ಕದ್ದು ಮುಚ್ಚಿ ಕಾಲ ಕಳೆಯದೆ ಆನಂದ ಅಂತ ಕರ್ಕೊಂಡ್ ಬಂದಿವನಿ ಅಯ್ಯೋ ಈ ಶಂಬುಲಗೆ ಇಲ್ಲಕಪ್ಪ ಬಂದ ಯಾರೇ ಅವನು ಇವನು ನನ್ನ ಲೈಫ್ಗೆ ಬಗಡಿ ಗೂಟ ಇದ್ದಾಗೆ ಇವನ ಹೆಸರು ಬದ್ದಿ ಬಸಪ್ಪ ಅಂತ ಭಾರಿ ಶ್ರೀಮಂತ ಅಕ್ಕಿ ಕಲ್ಲು ಮಣ್ಣು ಬೆರೆಸಿ ಸೀಮೆಣ್ಣೆ ಬ್ಲಾಕ್ ಮಾರಿ ಯಾಕ ಚಿಕಿತ್ಸೆ ಬಂದೆ ಮಾಡ್ಬಿಟ್ಟಾರೆ ಟೋಟಲ್ ಆಗಿ ಮನೆ ಆಳ ಅನ್ನು 100% ಪಕ್ಕದಲ್ಲಿರೋದು ಅವ್ನು ನಿಂತಿನ ಅಲ್ವಲ್ಲ ತೋಟ್ಟು ಬಿಡ್ತು ನೋಡ ಹಂಗೆಯ ಅಲ್ಲ ಒಂದಿಸಕರ ನಂಗೆ ಯಾಮ್ಜಿ ರೋಡ್ ತೋರಿಸಿದೀಯೇ ಒಂದಿಸಕರ ನಂಗೆ ಪಬ್ಲಿಕ್ ನಾಗೆ ಐಸ್ ಕ್ರೀಮ್ ಕೊಡಿಸಿದೀಯೇ ಅಯ್ಯೋ ಮಾತು ಎತ್ತಿದ್ರು ಇದೊಂದು ಹಳೆ ಪೊದೆ ಇಲ್ಲ ಜನಗಳೇ ಹೇಳಿದ್ರು ಒಂದು ಹಳೆ ಟೆಂಟು ಇಲ್ಲ ನಾಟಕದ ಕಂಪನಿ ಕರ್ಕೊಂಡು ಹೋಗ್ಬಿಡ್ತೀಯ ಓ ಸ್ಟೆಪ್ ನಾಟಕದ ಕಂಪನಿ ಅಂದಾಗ ನನಗೆ ಜ್ಞಾಪಕ ಬರ್ತದೆ ನೋಡು ಅಲ್ಲ ಮೊನ್ನೆ ನಾಟಕ ಕರ್ಕೊಂಡು ಹೋಗಿದ್ದಲ್ಲ ಫಸ್ಟ್ ಬೆಲ್ ಆದಾಗ ಮೊಗ್ಲಾಗಿದ್ದೆ ಸೆಕೆಂಡ್ ಬೆಲ್ ಹೊಡೆದಾಗಲೂ ಮೊಗ್ಲಾಗಿದ್ದೆ ಥರ್ಡ್ ಬೆಲ್ ಹೊಡೆದಾಗ ನೋಡ್ತೀನಿ ಆ ಸ್ವಾಮಿ ಮೊಗ್ಲಾಗ ಪತ್ತೇನೆ ಇಲ್ವಲ್ಲ ನಾನ್ ಬರ್ತೀನಿ ಕಣ ಏ ಇರಪ್ಪ ಲೋ ನನ್ನ ನೋಡಿದ್ರೆ ಪಟ್ಟೆ ಬಿಡಿಸಿ ನೋಡ್ತಾನೆ ಇಲ್ಲಿಂದ ಯಾಕೆ ನಾನು ಅವ್ನು ಸಾಲ ಕೊಡ್ಬೇಕಯ್ಯ ಇವನ್ಗ ಜೀವನದಲ್ಲೇ ಒಂದು ಒಳ್ಳೆ ಕಾರ್ಯ ಮಾಡೋಣ ಅಂತ ದೇವಸ್ಥಾನಕ್ಕೆ ಒಂದು 100 ಮೂಟೆ ಹಾಕಿ ಸಾಲ ಕೊಡ್ತಾರೆ ಅದು ಅಷ್ಟು ಕೊಟ್ಬಿಟ್ಟಪ್ಪ ಅದೇನೋ ಚಕ್ರಬಡ್ಡಿ ಅಂತ ಸೇರಿಸಿ ನನ್ನ ಸುತ್ತ ಚಕ್ರ ತರ ಸುತ್ತ ಇದ್ದಾನೆ ನೂರ್ ಮೂಟೆ ಅಕ್ಕಿ ಅಂತ ಬಡ್ಡಿ ಅಂತ 50 ಲಕ್ಷ ಕಳ್ಕೊಂಡೆ ಅಂತೀಯ ಗಾಂಧಿ ವೇಷ ಹಾಕೊಂಡು ರೈಲ್ ಮೇಲೆ ಇರ್ತೀಯ ಬಂದು ತಿನ್ಕೊಂಡು ನನಗೆ ರೈಲ್ ಬಿಡ್ತೀಯ ನಾನು ನಂಬಲ್ಲಪ್ಪ ನಂಬಲ್ವಾ ಈಗ ನೀನು ನಂಬಿಸ್ಬೇಕು ಅಂತಂದ್ರೆ ನನ್ನ ಮಗನ ಬಾಯಿಲಿ ನಾನು ಹೋಗ್ತೀನಿ ನಿನ್ಗೆ ಹ್ಯಾಪಿ ಆಗಿರು ನಮಸ್ಕಾರ ಬದ್ದಿ ಬಸಪ್ಪ ಅವ್ರಿಗೆ ಯಾವಲ್ಲ ಅವನು ರೋಮೇಶ್ ಕ್ಲೈಮ್ಯಾಕ್ಸ್ ಮಾಡಕ್ ಬಂದವನು ನಾನು ನಾನೇ
ಅಯ್ಯೋ, ಈ ವಯ್ಯ ಮೊನ್ನೆ ನಾಟಕದಲ್ಲಿ ಥರ್ಡ್ ಬಲ್ಲೆಗೆ ಬಿಟ್ಬಿಟ್ಟು ಹೊಂಟ ಬಿಟ್ಟ. ಇವತ್ತಿನ್ನ ಫಸ್ಟ್ ಬಲ್ಲೆ ಶುರುವಾಗಿಲ್ಲ, ಆಗ್ಲೇ ಜಾಗ ಖಾಲಿ ಮಾಡ್ಬಿಟ್ನಲ್ಲ. ಈ ವಯ್ಯನ್ ಈ ವಯ್ಯನ್ ಹೆಂಗಪ್ಪ ಜೀವನದಾಗ ನಂಬಿಕೊಳ್ಳೋದು? ಶ್ರೀ ಮಹಾಗಣಪತಿ ನಮಃ, ಮಮ ಸರ್ವಕಾರ್ಯ ಸಕಲಿಷ್ಟ ಸಿದ್ಧಿರಸ್ತು. ಶ್ರೀ ಗೂಲಿ ಗಣೇಶನಿಗೆ, ಶ್ರೀ ಗೂಲಿ ಗಣೇಶನಿಗೆ, ಶ್ರೀ ಗೂಲಿ ಗಣೇಶನಿಗೆ. ಸ್ವಾಮಿ, ಇದು ಚಾವಣಿ ಇಲ್ದಿರೋ ಗಣೇಶನ ಗುಡಿ ಅಲ್ವೇ? ಯಾರೇ ಯಾರು ತಪ್ಪ ತಪ್ಪ ಮಾತಾಡ್ತಿದ್ಯಾ? ಇದು ಕೂಲಿ ಗಣೇಶನ ಗುಡಿ. ಕೂಲಿ ಗಣೇಶನ? ಹೌದಯ್ಯಾ. ಅಲ್ಲೋಡಯ್ಯ, ಸ್ವಾಮಿನ ಟ್ಯಾಕ್ ಕಾಣ್ತಾ ಇದ್ದಾನೆ. ಅಲ್ಲೋಡಯ್ಯ, ಜನ ಸಮೂಹನ ನನಗೆ ಬಿಡ್ತಾವನಲ್ಲ. ಏನಿದು ಪವಾಡ? ಪವಾಡನ? ಒಂದ ಎರಡ ಮೂಳೆ ಮುರಿದಿದ್ರೆ ಜಾಯಿಂಟ್ ಆಗುತ್ತೆ, ಸಕಲ ರೋಗಗಳು ನಿವಾರಣೆ ಆಗುತ್ತೆ, ಕ್ಯಾನ್ಸರ್ ಇರ್ಲಿ ಮಾಯವಾಗುತ್ತೆ. ಹೌದಾ? ನನ್ ಪರಿಚಯ ಇದೆ ನಿಮ್ಗೆ? ಯಾರೇ ಗೊತ್ತಿಲ್ಲ, ಹೋಗಯ್ಯ. ತಪ್ಪು ನಿಮ್ದಲ್ಲ ಬಿಡಿ, ಕೂಲಿಂಗ್ ಗ್ಲಾಸ್ ತೋ. ಓ, ಏನೇ ಹುಡುಗಿ, ಯಾರೇ ಮುದುಕಿ? ಅಯ್ಯಯ್ಯೋ, ನಮ್ಮ ಅಜ್ಜಿ. ನಮಸ್ಕಾರ. ಯಾರಮ್ಮ ಇವನು? ಅದೇ ಅಜ್ಜಿ, ಅವತ್ತು ಪಾರ್ಕ್ ನಲ್ಲಿ ಮಲಗಿದ್ದಾಗ ಬ್ಯಾಗ್ ಎತ್ಕೊಂಡು ಹೋಗ್ತಿದ್ದೆ ನಾ, ಉಳಿಸ್ದೆ ಇನ್ನಲ್ಲ ಅವರು. ನಮ್ಮ ಅಜ್ಜಿಗೆ ಗಂಟ್ಲು ಕ್ಯಾನ್ಸರ್ ಆಗಿತ್ತು, ದೇವ್ರ ಕಿರಣ ಬಿದ್ರೆ ವಾಸಿ ಆಗುತ್ತೆ ಅಂತ ಹೇಳಿದ್ರು, ಅದಕ್ಕೆ ಕರ್ಕೊಂಡ್ ಬಂದೆ. ಅಯ್ಯೋ ಹುಚ್ಚಿ, ಕ್ಯಾನ್ಸರ್ ರೋಗ ವಾಸಿ ಆಗೋದಾದ್ರೆ ಪ್ರಪಂಚದ ಎಲ್ಲಾ ಕ್ಯಾನ್ಸರ್ ರೋಗಿಗಳು ಇಲ್ಲೇ ಇದ್ದಿರೋರು. ನಂಬಿಕೆ ಇರ್ಬೇಕು, ಮೂಢ ನಂಬಿಕೆ ಇರಬಾರ್ದು. ನಮ್ಮಂತ ಬಡವರಿಗೆ ದೇವ್ರ ತಾನಪ್ಪ ದಿಕ್ಕು, ಡಾಕ್ಟರ್ ಅಲ್ಲ. ಸಂತೋಷ, ಮೇಲೋಗಿ ತೀರ್ಥ ತಗೊಳ್ಳಿ ನೆಲ್ಲಿಗೆ. ಸ್ವಾಮಿ, ಸ್ವಲ್ಪ ಕೂಲಿಂಗ್ ತೀರ್ಥ ಹಾಕಿ. ಅಜ್ಜಿ, ಕಷ್ಟದಲ್ಲಿ ಇರೋರ್ ನೋಡಿ ನೀನ್ ಎಷ್ಟು ಮರ್ಕ ಪಡ್ತೀಯಪ್ಪ, ಆ ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ಲಿ. ಎಲ್ಲ ನಿಮ್ಮಂತವ್ರ ಆಶೀರ್ವಾದ. ಬರ್ತೀನಿ ಅಜ್ಜಿ. ಇರಪ್ಪ, ಕೂತ್ಕೋ. ಲಕ್ಷ್ಮಿ, ನೋಡ್ತಾ ಇದೆಯಲ್ಲಮ್ಮ, ಊಟಕ್ಕೆ ಬಡ್ಸಮ್ಮ. ಸರಿ ಅಜ್ಜಿ. ಅಜ್ಜಿ, ನಾನು ಅಷ್ಟಿದ್ದೀನಿ ಅಂತ ನಿಮ್ಗೆ ಗೊತ್ತಾಯ್ತು? ಹೊಟ್ಟೆ ಹಸ್ತಿರೋರಿಗೆ ಮಗು ಹಸ್ತಿರೋದು ಗೊತ್ತಾಗೋದು, ಹೊಟ್ಟೆ ತುಂಬದವ್ರಿಗೆ ಹೊಟ್ಟೆ ತುಂಬದವರೇ ಕಾಣ್ತಿರ್ತಾರೆ. ಅಪ್ಪಿ ತಪ್ಪಿ ನಾನೇನಾದ್ರೂ ಒಂದ್ ವರ್ಷ ನಿಮ್ ಜೊತೆ ಇದ್ಬಿಟ್ರೆ ಭಗವದ್ಗೀತೆ ತರ ಬಡವ್ರ ಗೀತೆನೂ ಬರೆದು ಬಿಡ್ಬೋದು. ಹೌದು, ಅಡಿಗೆ ಆಗಿದ್ಯೋ? ಆಗಿದ್ಯಪ್ಪ. ಮತ್ತೆ ಸ್ಮೆಲ್ಲೇ ಬರ್ತಿಲ್ಲ? ಬಿಸಿ ಅನ್ನ ಆಗಿದ್ರೆ ವಾಸನೆ ಬಂದಿರೋದು, ಆದ್ರೆ ಇದು ತಂಗಳನ್ನ, ನಿಮಗ್ ಪರವಾಗಿಲ್ವಾ? ನಾನು ಡೈಲಿ ತಿನ್ನೋದು ಬಿಸಿ ಅನ್ನನೇ, ಆದ್ರೆ ಫಾರ್ ಎ ಚೇಂಜ್ ತಂಗಳನ್ನ ತಿನ್ಬಿಡ್ತೀನಿ, ಕೊಡಿ. ಸ್ವಾಮಿ, ಕಚ್ಚಂ ಶರಣಂ ಬಿಚ್ಚಾಮಿ ಆಗೋಗ್ಬಿಟ್ಟಿದೆ. ಅಯ್ಯೋಯ್ಯೋ, ದಯವಿಟ್ಟು ಮಾನ ಉಳಿಸ್ಕೊಳ್ಳಿ. ನನ್ ಮಾನ ಉಳಿಸ್ ಪುಣ್ಯಾತ್ಮ ಕಡೆ ನೀನು. ನನ್ ಕಚ್ಚೆ ಬಿಚ್ಚು ಇದೆ ಅಂತ ಹೇಳಿ ಹಣ ಇರೋ ಸೂಟ್ ಕೇಸ ಹೊಡ್ಕೊಂಡು ಬಂದ್ಬಿಡಲ್ಲ ಕಂತ್ರಿ ನನ್ ಮಕ್ಕಳು. ಯಾವ ಕಡೆ ಹೋದ್ರು? ಎಲ್ಲಿಗಯ್ಯ ಓಡೋಗ್ತಾ ಇದೀಯಾ? ಅಯ್ಯೋ, ಇಬ್ರು ಕಳ್ರು ನನ್ ಕ್ಯಾಶ್ ಬಾಕ್ಸ್ ಹೊಡ್ಕೊಂಡು ಹೋಗಿದ್ದಾರೆ, ಅವ್ರು ಹುಡುಕ್ತಾ ಇದೀನಿ. ನಿನ್ ಕ್ಯಾಶ್ ಬಾಕ್ಸ್ ನ ಹುಡುಕೊಟ್ರೆ ನನಗೇನ್ ಕೊಡ್ತೀಯ? ಅಯ್ಯೋ, ಮೊದ್ಲು ಹುಡುಕೊಡು, ನೀ ಕೇಳಿದ್ ಕೊಡ್ತೀನಯ್ಯ. ಹೌದಾ? ಯಾರನ್ ಕರಿತಿದ್ಯಾ? ನಾನು ಕುದುರೆನ. ನನ್ನ ಕುದುರೆಗೆ ಆ ಕಳ್ರಲ್ಲಿರ್ತಾರೆ ಅಂತ ಚೆನ್ನಾಗ್ ಗೊತ್ತಿದೆ. ಈಗ ನಾವ್ ಹಂಚ್ಕೊಳ್ಳನ್ವಾ? ಇದ್ರಲ್ಲಿ ಮುಕ್ಕಾಲ್ ನಂದು, ಕಾಲ್ ನಿಂದು. ಕದ್ದಿದ್ ನಾನಲ್ವಾ? ನೆನ್ನೆ ನಾನ್ ಕದ್ದಿದ್ರಲ್ಲಿ ಮುಕ್ಕಾಲ್ ನಿನ್ ಕೊಡ್ಲಿಲ್ವಾ, ಕಾಲ್ ನಾನ್ ತಗೊಳ್ಲಿಲ್ವಾ? ನೆನ್ನೆ ನೀವು ಕದ್ದಿದ್ದು ಬ್ರೆಡ್, ಇದು ದುಡ್ಡು. ಬ್ರೆಡ್ ಆದ್ರೇನು, ದುಡ್ಡು ಆದ್ರೇನು, ಲೆಕ್ಕ ಲೆಕ್ಕಾನೆ. ಸರಿ, ಬೇಗ ಬೇಗ ಬಟ್ರಿ. ನಿನ್ನಿಂದ ನನ್ನ ಹಣ ಸಿಕ್ತಪ್ಪ. ಚಿಕ್ಕಪ್ಪ ಅಲ್ಲಪ್ಪ, 50,000 ರೂಪಾಯಿ ಕ್ಯಾಶ್ ಅಪ್ಪ. ಅಯ್ಯೋ, ಅದು ನನ್ ಗೊತ್ತಪ್ಪ, ನೀನೇ ನನ್ ಚಿಕ್ಕಪ್ಪ. ನೀನ್ ಯಾರಪ್ಪ? ನಿನ್ನ ಮುದ್ದಿನ ಮಗ ನೋಣಿ. ತೂ ಮುಂಡೆದೆ ಏನೋ ನಿನ್ ವೇಷ, ಹೊಟ್ಟೆ ಪಾಡಿಗೊಂದು ವೇಷ.
ಒಂದ್ ಬೈಟು ಕಾಫಿ ಕುಡಿಸ್ತೀಯಾ? ನೀನ್ ಮಾಡಿರೋ ಸಹಾಯಕ್ಕೆ ಕಾಫಿ ಏನೋ, ನಿನಗೊಂದು ಒಳ್ಳೆ ದಾರಿನೇ ತೋರಿಸ್ತೀನಿ ನಡಿ. ಅಯ್ಯೋ ನನ್ ಬಾಂಡ್ಲಿ ಚಿಕ್ಕಪ್ಪ, ಕತ್ತಿ ಕತ್ತಿ ಕತ್ತಿ. ಈಗಾಯ್ತು ನನ್ ಕತೆ ಅಲ್ವೋ? ನಿಮ್ಮಪ್ಪ ಸಾಯುವಾಗ ಅಷ್ಟೊಂದು ಆಸ್ತಿ ಬಿಟ್ಟೋದ್ನಲ್ಲ, ಏನೋ ಮಾಡ್ದೆ? ಏನ್ ಮಾಡು ಚಿಕ್ಕಪ್ಪ, ಸ್ನೇಹಿತರ ಸಹವಾಸದಿಂದ ಎಲ್ಲ ಕಳ್ಕೊಂಡ್ಬಿಟ್ಟೆ. ಈಗ ದುಡ್ಡಿನ ಬೆಲೆ ಏನು ಅಂತ ಚೆನ್ನಾಗ್ ಗೊತ್ತಾ ಚಿಕ್ಕಪ್ಪ? ಗೊತ್ತಾಯ್ತಾನೆ, ನಾನು ಹೇಳ್ದ ಕೇಳು, ನಿನ್ನ ಲೈಫ್ನೇ ಚೇಂಜ್ ಮಾಡ್ಬಿಡ್ತೀನಿ. ಅದೇನ್ ಹೇಳಿ ಚಿಕ್ಕಪ್ಪ? ಮೊದ್ಲು ನೀನೊಂದು ಮದುವೆ ಮಾಡ್ಕೋ. ಮದುವೆನ? ನಾನೇ ತಿನ್ನೋ ಗತಿ ಇಲ್ದೆ ಬೆಳಿಗ್ಗೆ ಎದ್ದೆ ದಿನಕ್ಕೊಂದು ವೇಷ ಹಾಕೊಂಡು ಮೈ ತುಂಬಾ ಸಾಲ ಮಾಡ್ಕೊಂಡು ಹೊಟ್ಟೆ ಹೊರಿತಾ ಇದ್ದೀನಿ. ಪಾಪ ಹುಡುಗಿನ ಮದುವೆ ಮಾಡ್ಕೊಂಡು ಅವಳಿಗೂ ಒಂದು ವೇಷ ಹಾಕಿಸಿ ನನ್ನ ಪಕ್ಕದಲ್ಲಿ ನಿಲ್ಸ್ಕೋಬೇಕಷ್ಟೇ. ಸಾವಿರ ಮೇಲೆ ಸ್ವರ್ಗರು ಬಿದ್ರು ಅಂತಾರಲ್ಲ ಆ ಥರ, ಏನು ಉಪಯೋಗ ಇಲ್ಲ. ಅಯ್ಯೋ ಹುಚ್ಚ, ಸಾಲ ಮಾಡಕ್ ಯಾಕೋ ಹೆದರ್ತೀಯ? ಸಾಲ ಮಾಡಕ್ ಜನ ಹೆದರ್ತಾ ಇದ್ದಿದ್ದು ಸತ್ಯಹರಿಚಂದನ್ ಕಾಲದಲ್ಲಿ. ಇಂಡಿಯಾದಲ್ಲಿ ಈಗ ಸಾಲ ಮಾಡದೇ ಇದ್ದೋನೇ ಪಾಪಿ. ನಾನು ಹೇಳ್ದಾಗೆ ಮದುವೆಗೆ ಒಪ್ಕೋ. ಸರಿ, ನೀವಿಷ್ಟು ಹೇಳ್ತಾ ಇದ್ದ ಮೇಲೆ ಒಪ್ಕೋತೀನಿ. ಯಾರ ಹುಡುಗಿ? ಹೆಣ್ಣು ಗಂಡಿನ ಗುಲಾಮಳಲ್ಲ. ಇದನ್ನ ನಾವು ಪುರುಷ ಪ್ರಪಂಚಕ್ಕೆ ಸಾಧಿಸಿ ತೋರಿಸ್ಬೇಕು. ಮೂಲಭೂತವಾಗಿ ಹೆಣ್ಣನ ಹಿಂದೆ ಪ್ರಾಣಿಯಂತೆ ಸದಾ ಅಲಿಯೋನು ಗಂಡು, ಪ್ರೇಮಿಯಂತೆ ನಟಿಸೋನು ಗಂಡು, ಬೊಂಬೆ ಅಂತೆ ಕುಣಿಯೋನು ಗಂಡು. ಆದ್ರೆ ನಾವು ಹೆಂಗಸರು ಪೆದ್ರು, ಇದನ್ನ ಅರ್ಥ ಮಾಡ್ಕೊಳ್ದೆ ಗಂಡು ಹಾಕೋ ನೇಣಿಗೆ ಕುತ್ತಿಗೆ ಕೊಡ್ತೀವಿ, ಅವರ ದಾಸಿಯಾಗಿ ಬಾಳೋದಕ್ಕೆ ಒಪ್ಪಿಗೆನೂ ಕೊಡ್ತೀವಿ. ಹೆಣ್ಣು ಅಂದ್ರೆ ಮಕ್ಕಳನ್ನ ಹೊರೋ ಹೊಟ್ಟೆ ಅಂತ ಬರೆಯೋ ಗಂಡಿನ ಕಾದಂಬರಿ ಕಾವ್ಯಗಳಿಗೆ ಬಹಿಷ್ಕಾರ. ಹೆಣ್ಣು ಅಂದ್ರೆ ಕಾಮದ ಕಟ್ಟೆ ಅಂತ ತಿರಿಯೋ ಗಂಡಿನ ಕಾಮದ ಕಟ್ಟಲೆಗಳಿಗೆ ಧಿಕ್ಕಾರ. ನೋಡಪ್ಪ, ಅದೇ ಹುಡುಗಿ. ಹೆಣ್ಣು ಅಂದ್ರೆ ಪರ್ಸ ಬಟ್ಟೆ ಅಂತ ತಿಳ್ಕೊಂಡಿರೋ ಗಂಡಿನ ಬಲಾತ್ಕಾರಕ್ಕೆ ಪ್ರತೀಕಾರ. ಹಾ, ನಾನು ಮದ್ವೆ ಆಗ್ತೀನಿ, ಆದ್ರೆ ಯಾರನ್ನ? ಹೆಂಡತಿನ ದಣಸೋ ಯಜಮಾನನಲ್ಲ, ಹೆಂಡತಿ ಕಾಲು ಒತ್ತೋ ಗುಲಾಮ ಗಂಡನ್ನ. ಯಾಕೋ ಹೆದ್ರಕೊಂಡ್ಬಿಟ್ಟೆನೋ? ಹೆದ್ರಕೊಳ್ಳದ? ಹೆದ್ರಕೊಂಡು ಮುದ್ರಕೊಂಡ್ಬಿಟ್ಟೆ. ಲೋ ಚಿಕ್ಕಪ್ಪ, ಅವಳಿಗೆ ನಾನು ಹಿಡ್ಕೊಟ್ರೆ ಎಷ್ಟು ಸಿಗುತ್ತೆ ಕಮಿಷನ್? ಅಯ್ಯೋ ಪೆದ್ದ, ರಾಗಿಣಿನ ಯಾರು ಅಂತ ತಿಳ್ಕೊಂಡಿದ್ಯಾ? ಯಾರು? ಅವಳು ನನ್ನ ತಂಗಿ ಮಗಳು. ಚಿಕ್ಕಪ್ಪ, ಇವಳು ನಮ್ಮ ಸರಸ್ವತಿ ಮಗಳ? ಹೌದು ಕಣಯ್ಯ. ನಿಮ್ಮ ಮಾವ ಅವಳು ನಿನಗ್ ಕೊಟ್ಟೆ ಮದುವೆ ಮಾಡಬೇಕು ಅಂತ ತುಂಬಾ ಆಸೆ ಇಟ್ಕೊಂಡಿದ್ದ. ನಿಮ್ಮತ್ತೆ ಸತ್ತೋದ್ಲು, ನಿಮ್ಮ ಮಾವ ಮತ್ತೆ ಮದುವೆ ಆದ, ನಿಮ್ಮ ಮಾವನು ಸತ್ತ. ಮಲತಾಯಿ ಅವಳ ತಮ್ಮ ಸೇರ್ಕೊಂಡು ಅವಳನ್ನ ದಾರಿ ತಪ್ಪಿಸ್ತಿದ್ದಾರೆ. ನಾವಿಬ್ರು ಸೇರ್ಕೊಂಡು ಅವಳನ್ನ ಸರಿ ದಾರಿಗೆ ತಂದು ಅವಳ ಆಸ್ತಿನ ಕಾಪಾಡ್ಬೇಕು. ಇದಕ್ಕೆ ನಿನ್ ಸಹಾಯ ನನಗ್ ಬೇಕು. ಇಷ್ಟು ದೊಡ್ಡ ಸ್ಟೋರಿನೋ ಚಿಕ್ಕಪ್ಪ, ಅವಳು ಈ ಬಾರಿನ ಒಪ್ಪುತ್ತಾಳ? ಒಪ್ಕೊಳ್ದೆ ಏನಯ್ಯ, ಅವಳೇ ಗಂಡ ಬೇಕು ಅಂತ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾಳೆ. ಎಲ್ಲಿ ನೋಡು? ಎಷ್ಟಮ್ಮ ಆನೆ? 50 ರೂಪಾಯಿ. 5 ರೂಪಾಯಿ ಕೊಡ್ತೀಯನಮ್ಮ? 5 ರೂಪಾಯಿಗ ಆನೆ ಬಾಲನು ಬರಲ್ಲ ಹೊಗೆಯೋ. ಊಟ ಅಂದ್ರೆ ಫ್ರೀ ಆಗು ಕೇಳ್ತಾನೆ ಬಾಂಡ್ಲಿ. ಹೌದು ಏನಮ್ಮ, ಫ್ರಂಟ್ ಅಲ್ಲಿ ಆನೆ ಇಲ್ಲ ಮನ್ಕೊಂಬಿಟ್ಟವಲ್ಲ. ಅದು ಹೊಟ್ಟೆ ಕೂಳ್ ಹಾಕಿಲ್ಲ ಅದಕ್ಕೆ. ಹೌದು, ಬಂದ ವಿಷಯ ಏನು? ಹೇಗಿದೆ ವ್ಯಾಪಾರ ನೋಡ್ತಾ ಇದೆಯಲ್ಲ, ನೊಣ ಹೊಡಿತಿರೋದು. ಅದ್ ಸರಿ, ನಿನ್ಗೆ ಎಷ್ಟ್ ಬಿತ್ತು? 17 ತುಂಬಿ 18 ಬಿತ್ತು. ನಾನ್ ಕೇಳಿದ್ ವಯಸ್ಸಲ್ಲ, ಒಂದ್ ಆನೆಗೆ ಎಷ್ಟ್ ಬಿತ್ತು ಅಂತ. ಒಂದ್ ಆನೆ ಬೆಲೆ 35 ರೂಪಾಯಿ ಬೀಳುತ್ತೆ, ಖರ್ಚು ವೆಚ್ಚ ಎಲ್ಲ ಹೋಗಿ 5-10 ಮಿಗುತ್ತೆ. ಒಂದ್ ದಿನಕ್ಕೆ ಎಷ್ಟ್ ಮಾರ್ತೀಯ? 4 ಹೋದ್ರೆ ಹೆಚ್ಚು. 4? ಇಲ್ಲಿ ಹೋಲ್ಸೇಲ್ ಆಗಿರೋನೆಲ್ಲ ಮಾರಿ ಅದ್ರಲ್ಲಿ ಬಂದಿರೋ ದುಡ್ಡನ್ನ ತಗೊಂಡು ಕಾಯಿಲೆ ಇರೋ ನಿಮ್ಮ ಅಜ್ಜಿಗೆ ಟ್ರೀಟ್ಮೆಂಟ್ ಕೊಡೋ ಅಷ್ಟರಲ್ಲಿ ನಿಮ್ಮ ಅಜ್ಜಿ ರೇಟ್ ಹೇಳ್ಬಿಟ್ಟಿರ್ತಾರೆ. ನಮ್ಮ ಅಜ್ಜಿಗೋಸ್ಕರನೇ ನಾನು ಇಷ್ಟೆಲ್ಲ ಕಷ್ಟಪಡ್ತಿರೋದು. ಡೋಂಟ್ ವರಿ, ನಾನೊಬ್ಬ ಪಕ್ರಾನ ಕಳಿಸ್ತೀನಿ, ಹೋಲ್ಸೇಲ್ ಆಗಿ ಅವ್ನಿಗೆ ಹಾಕ್ಬಿಡು, ಕೇಳಿದ್ರೆ 100 ರೂಪಾಯಿ ಕಮ್ಮಿ ಕೊಡ್ಬೇಡ. ಎಷ್ಟೇ ಮಿನಿ ಏನೇ ಕಚ್ಚ ಸೊಪ್ಪರಿ ಎಲ್ಲ ಕಮ್ಮಿ ಹಾಕಿದೀಯಾ? ಏನ್ ಮಾಡೋದು ಸರ್, ರೇಟ್ಗಳೆಲ್ಲ ಜಾಸ್ತಿ ಆಗ್ಬಿಟ್ಟಿದೆ. ನಿಮ್ಗೆ ಯಾವತ್ತೂ ಹೇಗೇನೆ ಸಿಗಣ, ಒಂದು ಟೆನ್ಷನ್ ಸಿಗಾಕ್ಬಿಟ್ಟಿದ್ದೀನಿ. ಯಾಕಪ್ಪ? ಏನಿಲ್ಲ, ಒಂದು 5 ಗೋಲ್ಡ್ ಬಿಸ್ಕೆಟ್ ಸಿಕ್ತು, ಅದನ್ನ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಪೊಲೀಸ್ ಒಂದ್ ಬೇರೆ ಫಾಲೋ ಮಾಡ್ತಾ, ಆ ಹುಡುಗಿ ಆನೆ ಮಾಡ್ತಾಳ ಗೋಲ್ ಕೂತ್ರ ಆ ತೂತೊಳಗಡೆ ಹಾಕ್ಬಿಟ್ಟಿದ್ದೀನಿ. ಏನಾದ್ರು ಮಾಡಿ ಎತ್ಕೋಬೇಕು, ಹೆಂಗೋ ಮಾಡುದು. ನನಗೇನು ತೋರ್ತಾನೆ ಇಲ್ಲಪ್ಪ. ಈಗ ಹುಡುಗಿ ಮನೆ ಗೊತ್ತಾ? ಗೊತ್ತು ಗೊತ್ತು. ಹಂಗಾರೆ ಸಾಯಂಕಾಲ ಪಿಕಪ್ ಮಾಡ್ಬಿಡೋಣ, ಈಗ ಟೆನ್ಷನ್ ಕಮ್ಮಿ ಆಗಕ್ಕೆ ಸ್ಪೆಷಲ್ ಬೀಡ್ ಆಗ ಕೊಡ್ತೀನಿ. ಏಯ್ ಒಂದು ನನಗೆ ಕೊಡಯ್ಯ. ತಗೊಳ್ಳಿ ತಗೋ. ಬಿತ್ತು ಬಕ್ರ. ಎಷ್ಟಿದೆ?
ತಗೋ, ಇದ್ರಲ್ಲಿ 2000 ರೂಪಾಯಿ ಇದೆ, ಈ ಬೆಶೋಟ್ಗೊಂದು 150 ರೂಪಾಯಿ, ಎಲ್ಲ ನೀನೆ ಇಟ್ಕೋ ಹೋಗ. ಇಷ್ಟೊಂದು ಆನೇನ? ಇಷ್ಟೊಂದಷ್ಟು ನಿನಗೆ ಯಾಕೆ? ಈ ಬೆಶೋಟ್ಗೂ ಸೇರಿಸಿ ನಿನ್ ಕಾಸು ಕೊಟ್ಟಿದ್ರ ಇಲ್ವೋ? ನಿನ್ ಕೆಲಸ ಹುಡ್ಕೋ. ಟೆನ್ಷನು ಅಂತೀಯ, ನಗ್ತೀಯ, ಏನಪ್ಪ ಇದು? ಇದೆಲ್ಲ ನಿನ್ಗೆ ಅರ್ಥ ಆಗಲ್ಲ ಬಿಡು. ಹಲೋ, ನಮಸ್ಕಾರ ಅತ್ತೆಮ್ಮ, ನಮಸ್ಕಾರ. ಮುಷಂಡಿಗಳು ನಾಚಿಗೆ ಇಲ್ದೆ ಹೇಗೆ ಸಾಲ ಕೂತಿದ್ದಾರೆ ನೋಡು, ಗಂಡಸ್ರಾ ಇವರು. ಈ ಮನೆ ಮಹಾರಾಣಿ ಕೊಡೋ ಗುಲಾಮ ಗಂಡನ ಪೋಸ್ಟಿಗೆ ಎಂಪ್ಲಾಯ್ಮೆಂಟ್ ಆಫೀಸ್ ಮುಂದೆ ಸಾಲ ಕ್ಯೂ ನಿಲ್ಲೋ ಹಾಗೆ ಇಲ್ಲಿ ಬಂದು ಕೂತಿದ್ದಾರೆ. ಅಯ್ಯೋ ನೀನ್ ಸುಮ್ಮನೆ ಇರಕ್ಕ, ರಾಗಿಣಿ ಕೇಳಿಸ್ಕೊಂಡ್ಬಿಟ್ಟಾಳು. ಅಯ್ಯೋ ಅವ್ಳು ಕೇಳಿಸ್ಕೊಂಡು ಈಗ ಏನ್ ಮಾಡ್ಬೇಕು ಬಿಡು. ರಾಗಿಣಿ ಬಂದ್ಬಿಟ್ಯಾ? ಒಬ್ಬೊಬ್ಬರನ್ನೇ ಎಲ್ಲರಿದ್ರಿಗೂ ರಾಗಿಣಿ ರಾಗಿಣಿ ಅಂತ ಕರಿಬೇಡ ಅಂತ ಎಷ್ಟು ಸಲ ಹೇಳಿದ್ದೀನಿ. ಓ ಸಾರಿ ಮೇಡಮ್, ಒನ್ ಬೈ ಒನ್ ನಾನ್ ಸೆಲೆಕ್ಟ್ ಮಾಡ್ತೇನೆ. ಯು ಹಲೋ, ಹಲೋ, ಥ್ಯಾಂಕ್ ಯು. ಇವ್ರನ್ನೆಲ್ಲ ಡ್ರಾಯಿಂಗ್ ರೂಮ್ ಕಳ್ಸು. ಸರಿ ಮೇಡಮ್. ಮಿಕ್ಕದವ್ರನ್ನೆಲ್ಲ ಅರ್ಥವಾಯ್ತು ರೀ, ನಾವೇ ಹೋಗ್ತೀವಿ. ನೀವು ಹೋಗ್ರಿ, ನೀವು ಬಂದ್ರೆ. ಲೆಟ್ ಅಸ್ ಕಮ್ ಟು ದ ಪಾಯಿಂಟ್. ಮಿಸ್ಟರ್ ರಾಮ ಕೃಷ್ಣ ನಾನಿ. ಅದೇನು ಹೆಸರು ಆಗಿದೆ? ನಾನಿ ಇಟ್ಸ್ ಶಾರ್ಟ್ ಫಾರ್ಮ್ ಆಫ್ ಹರಿನಾರಾಯಣ. ನನ್ನ ಮೂರು ಕಂಡೀಷನ್ ಯಾರು ಒಪ್ತಾರೋ ಅವ್ರನ್ನೇ ನನ್ನ ಮದ್ವೆ ಆಗೋದು. ಕಂಡೀಷನ್ ನಂಬರ್ 1, ನನ್ನ ಮದ್ವೆ ಆಗೋರು ಮಕ್ಕಳು ಆಗದೇ ಇರೋ ಹಾಗೆ ಆಪರೇಷನ್ ಮಾಡಿಸ್ಕೋಬೇಕು. ಸಾರಿ ಮೇಡಮ್, ಅಷ್ಟೊಂದು ಕೇಳಾಗ ಬದುಕೋಕೆ ನನಗೆ ಇಷ್ಟ ಇಲ್ಲ. ನೀವಿನ್ ಹೋಗ್ಬಹುದು, ತಮ್ದೇನೋ. ನಾನು ಅದಕ್ಕೆ ಓಕೆ. ಕಂಡೀಷನ್ ನಂಬರ್ 2, ಮದ್ವೆ ಆದ್ಮೇಲೆ ನನ್ನ ಜೊತೆ ಮಲಗೋ ಹಾಗಿಲ್ಲ. ಮತ್ತೆ ಯಾಕ್ರಿ ಮದ್ವೆ? ಅದೇ ಇಲ್ಲ ಅಂದ್ಮೇಲೆ ನಿಮ್ಗೆ ಯಾಕ್ರಿ ತಾಳಿ ಕಟ್ಬೇಕು? ಏ ಸೊಮ್ಮೆ, ದಯವಿಟ್ಟು ಕಳ್ಸ್ಕೊಳಿ. ಬರ್ತೀನಿ ಬರ್ತೀನಿ. ಅಮ್ಮ ತಾಯಿ, ಈ ಜನ್ಮದಲ್ಲಿ ನಿಮ್ಗೆ ಮದುವೆ ಆಗಲ್ಲ, ಗುಡ್ ಬೈ. ಅಯ್ಯೋ ಮೇಡಮ್, ನೌ ಯು ಕ್ಯಾನ್ ಟೆಲ್ ಮಿ ದ ಥರ್ಡ್ ಕಂಡೀಷನ್. ಯೋ ಮೊದ್ಲ ಎರಡ್ ಕಂಡೀಷನ್ ಓಕೆನಾ ಹೇಳಯ್ಯ? ನಾನು ಯಾವಾಗ್ಲೂ ಓಕೆ. ನಂಬರ್ 3, ನನ್ನ ಗಂಡ ಆಗೋನು ನಾನು ಬದುಕಿರೋವಾಗಲಿ ಸತ್ತ ಮೇಲಾಗ್ಲಿ ಎರಡನೇ ಮದ್ವೆ ಆಗ್ಬಾರ್ದು, ಆಸ್ತಿಲಿ ಭಾಗ ಕೇಳಬಾರ್ದು. ಛೇ ಛೇ ಛೇ, ನನಗೆ ಎರಡೂ ಬೇಡ ಬಿಡಿ, ಎರಡೂ ಬೇಡವಾ? ಮೇಡಮ್, ಈ ನನ್ನ ಮಗನ ಮೇಲೆ ನನಗೆ ಯಾಕೋ ಅನುಮಾನ. ರೇ ಸ್ವಾಮಿ, ಇವ್ರು ಬದುಕಿರೋವಾಗಂತೂ ನನ್ನ ಮಂಚ ಹತ್ತೋಗಿಲ್ಲ, ಖರ್ಚು ಮಾಡೋ ಹಾಗೆ ಇಲ್ಲ. ಇವ್ರು ಸಾಯ ಅಷ್ಟೊತ್ತಿಗೆ ನನಗೆ ವಯಸ್ಸಾಗೋಗಿರುತ್ತೆ, ಬರೋ ಹೆಂಡತಿ ನನ್ನ ಜೊತೆ ಇರೋದೇ ಇಲ್ಲ. ಅದಕ್ಕೆ ನನಗೆಲ್ಲ ಒಪ್ಪಿಗೆ. ಯಾರು ಒಪ್ಕೊಳ್ದಿರೋ ಈ ಮೂರು ಕಂಡೀಷನ್ ನೀವು ಒಪ್ಕೊಂಡಿದ್ದೀರಲ್ಲ, ಯಾಕೆ? ಒಂದು ಭ್ರಮೆಗೆ. ನೀವು ನನ್ನ ಹೆಂಡತಿ, ನಾನು ನಿಮ್ಮ ಗಂಡ ಅನ್ನೋ ಒಂದೇ ಒಂದು ಭ್ರಮೆಗೆ. ನಾ ಕೊಡ್ತೀನಿ, ನಾ ಕೊಡ್ತೀನಿ. ಸರಿ, ನೀವಿನ್ನು ಹೋಗ್ಬೋದು. ಇಷ್ಟನ ಅಂದ್ರೆ ಇನ್ನೇನು ಮಾಡಬೇಕು? ರಿಜಿಸ್ಟರ್ ಮ್ಯಾರೇಜ್ ಅಂದ್ರೆ ಇಷ್ಟನ ಅಂತ. ಇನ್ನು ಹೆಸರು ಇರುತ್ತೆ, ಆರ ಬದಲಾಯಿಸ್ಕೊಳ್ಳೋದು, ಸೈನ್ ಮಾಡೋದು, ಹೋಗೋದು ಅಷ್ಟೇ. ಅಲ್ಲ, ನಾನು ರಿಯಲ್ ಆಗಂತೂ ರಿಜಿಸ್ಟರ್ ಮ್ಯಾರೇಜ್ ನೋಡಿಲ್ಲ, ನೋಡಿರೋದಿಲ್ಲ ಇಂಗ್ಲಿಷ್ ಪಿಕ್ಚರ್ನಲ್ಲಿ. ಯೋ, ಇಂಗ್ಲಿಷ್ನವ್ರ ಮದುವೆ ಆಗೋದು ಹೀಗೇನೆ. ನೀನು ಸರಿಯಾಗಿ ನೋಡಿದ್ಯಾ? ಅಲ್ಲಿ ಹಾರನೂ ಇರಲ್ಲ, ಅವ್ರು ಹಾರ ಬದಲಾಯಿಸ್ತಾ ಇದ್ರು. ಸ್ವೀಟ್ ಆಗಿ ಮುತ್ಕೊಡ್ತಾರೆ. ನಾನು ನಿಮ್ಮ ವಿಚಾರವಾಗಿ ಹೇಳಿಲ್ಲ ಬಿಡಿ, ನಾನು ಹೇಳಿದ್ದೆಲ್ಲ ಇಂಗ್ಲಿಷ್ದು ವಿಚಾರ. ನಂದೇನಿದ್ರು ಬರೀ ಭ್ರಮೆ. ಸೆಕ್ರೆಟರಿ. ಎಸ್ ಮೇಡಮ್. ನಮ್ಮ ನೆಕ್ಸ್ಟ್ ಪ್ರೋಗ್ರಾಮ್ ಏನು? ಹನಿಮೂನ್. ಹಾ ಸೆಕ್ರೆಟರಿ, ನಮ್ಮ ಹನಿಮೂನ್ ಎಲ್ಲ ಏರ್ಪಾಟ್ ಮಾಡಿದ್ಯಾ? ಹಾ, ಹೇಯ್, ಮನೇಲಿ ಕೆಲಸ ಮಾಡೋಣ ಬಿಡಿಸಿದ್ದೀನಿ, ಮನೆ ತುಂಬಾ ಬೇಕಾದಷ್ಟು ಕೆಲಸ ಬಿದ್ದೈತೆ, ಮೊದಲು ನಡಿ. ಆಹಾ, ವೆರಿ ಸಿನ್ಸಿಯರ್ ಕ್ಯಾರೆಕ್ಟರ್. ಅಲ್ಲ, ನಾನು ಬರೀ 3 ಕಂಡೀಷನ್ ಮಾತ್ರ ಒಪ್ಪಿ ಮದುವೆ ಆಗಿದ್ದೀನಿ, ಇವ್ರು 30 ಕಂಡೀಷನ್ಗೂ ರೆಡಿ ಆಗಿದಾರಲ್ಲ. ಸರ್, ನೀವೇ ಯಾಕೆ ಸರ್ ಈ ಕೆಲಸ ಮಾಡಬಾರ್ದಾಗಿತ್ತು? ಅಯ್ಯೋ, ಅದನ್ನ ಇನ್ನೊಂದ್ಸಲ ಕೇಳಪ್ಪ, ಅದಕ್ಕೋಸ್ಕರ ನಾನು ಬಡ್ಕೊಂಡೆ. ಈ ಎಲ್ಲ ಕೆಲಸ ಮಾಡಕ್ ನೀನ್ ರೆಡಿ ಆಗಿದ್ಯಾ? ನೀನೇ ಮದುವೆ ಮಾಡ್ಕೊಂಡ್ ಬಿಡು ಅಂತ. ಆದ್ರೆ ಇವ್ಳು ಕೇಳ್ಬೇಕಲ್ಲ. ಚಿಕ್ಕಮ್ಮ, ನೀವು ಸುಮ್ನೆ ಇರಿ, ನಾನೊಬ್ಳೆ ಅಲ್ಲ, ಬೇರೆ ಯಾವ ಹುಡುಗಿನೂ ಇವನ್ನ ಮದ್ವೆ ಮಾಡ್ಕೊಳಕ್ ಒಪ್ಕೊಳ್ಳಲ್ಲ. ಅಕ್ಕ ತಗೊಳ್ಳಿ, ಪರವಾಗಿಲ್ಲ. ಏನಮ್ಮ, ನಿನ್ನ ಹತ್ರ ಲವ್ ಬರ್ಸಿದ್ಯಾ? ಇಲ್ಲ. ಹೋಗ್ಲಿ, ಕೃಷ್ಣ ರಾಧ ಗಂಡ ಹೆಂಡತಿ ತಪ್ಕೊಂಡ್ರ ಹತ್ರ ಯಾವ್ದಾದ್ರು ಗೊಂಬೆ ಇದೆಯಾ? ಯಾವ, ನನ್ನ ಹತ್ರ ಅಂತದೆಲ್ಲ ಇಲ್ಲ. ನನ್ನ ಹತ್ರ ಇರೋದೇ ಈ ರಾಧಾಕೃಷ್ಣನ್ ಗೊಂಬೆ, ತಗೊಂಡೋಗು. ಈ ರಾಧಾಗೆ ಏನಾದ್ರೂ ನಿನ್ ತರ ಜೀವ ಬಂದ್ಬಿಟ್ರೆ ಗೊಂಬೆ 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 ನಿನ್ನ ಮುದ್ದಾಡಬೇ ಕುನ್ನಾರ ಗೊಂಬೆ ನಿನ್ನ ಚಂಡಾಡಬೇ ನಿನ್ನ ಎಗರ್ಸ್ ಒದಿಬೇಕು ನರ ಗೊಂಬೆ ನಿಮ್ಮ ಅಯ್ಯನ ಎತ್ ಕುಕ್ಕದೆ 3 ಪೀಸ್ ಆಗಂಗಿದೆ ಗೊಂಬೆ ಬೇಕಾ ನಿಂಗೆ? ಇಡೋ ಗೊಂಬೆ ಆಯ್ತಣ. ಯೋ, ನನ್ ಗಿರಾಕಿನ ಯಾಕೆ ಹಂಗ್ ಓಡಿಸ್ತೆ? ಇಷ್ಟವನೇ ಅವ್ನು ನಿನ್ ನೋಡಿ ಏನೇನು ಅಂತಾನೆ ಅವನ್? ನನಗಂದ್ರೆ ನಿಂಗೇನು? ನಿಂಗೆ ಯಾರು ಏನಾರ ಅಂದ್ರೆ ನಂಗೆ ತಡ್ಕೊಳಕ್ ಆಗಲ್ಲ. ಯಾಕಾಗಲ್ಲ?
ಅವೆಲ್ಲ ಹೇಳಕ್ಕಾಗಲ್ಲ. ನಾನ್ ಹೇಳ್ಬೇಕಾಗಿರೋದೆಲ್ಲ ಅವನ್ ಹೇಳ್ತಾವನೆ. ನೀನೇನ್ ಹೇಳ್ಬೇಕು ಅಂತಿದ್ದೆ ಹೇಳಯ್ಯ, ಪರವಾಗಿಲ್ಲ ಹೇಳ್ಬಿಡ್ಲಾ? ಹೇಳಬಿಡ್ಲಾ? ಹೇಳು. ದಂತದ ಗೊಂಬೆ, ಚಂದನದ ಗೊಂಬೆ, ಕರ್ಪೂರದ ಗೊಂಬೆ, ಬಂಗಾರ ಬಂಗಾರ ಇದ್ದಂಗಿದ್ಯಾ? ಓ ಬಂಗಾರಪುರದ ಬೆಳ್ಳಿಯ ರಥದ ಚೆಲುವೆ ಚೆಲುವೆ ಚೆಲುವೆ, ಆ ಸಂಗೀತ ಮರದ ಇಂಪಾದ ಸ್ವರದ ಇಡಿ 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 ಇಡಿ, ಕ್ಷಣ ಕ್ಷಣ ಮಧುವಾಗು, ಪ್ರತಿ ಕ್ಷಣ ವಧುವಾಗು. ಓ ಶೃಂಗಾರ ರಥದ ಮಂದಾರ ಮನದ ಚೆಲುವ, ಆ ಮಯೂರ ಗರಿಯ ಮೈಯಲ್ಲಿ ಬಿಡಿಸೋ ರಸಿಕಾ ರಸಿಕಾ ರಸಿಕಾ, ಕ್ಷಣ ಕ್ಷಣ ಸವಿಯಾಗು, ಪ್ರತಿ ಕ್ಷಣ ಕವಿಯಾಗು. ಕಮಲ ನೀನು ಕಮಲ, ಕಿರಣ ನಾನು ಕಿರಣ, ಮೋಡಗಳ ಊರಿಂದ ಬಂದಿರುವೆ, ಕೋಮರದ ಕುಸುಮದಳ ಬಿಡಿಸಿರುವೆ. ಕಣ್ಣ ಮುಚ್ಚಿ ಕಣ್ಣ ಮುಚ್ಚಿ, ಆಸೆ ಬಿಚ್ಚಿ ಆಸೆ ಬಿಚ್ಚಿ, ಓ ಬಂಗಾರಪುರದ ಬೆಳ್ಳಿಯ ರಥದ ಚೆಲುವೆ ಚೆಲುವೆ ಚೆಲುವೆ, ಓ ಶೃಂಗಾರ ರಥದ ಮಂದಾರ ಮನದ ಚೆಲುವ ಚೆಲುವ ಚೆಲುವ, ಕ್ಷಣ ಕ್ಷಣ ಸವಿಯಾಗು, ಪ್ರತಿ ಕ್ಷಣ ಕವಿಯಾಗು. ಹರೆಯದ ಕಡಲಲಿ ಪ್ರಣಯದ ಮಳೆಯಲಿ, ಓ ಶೃಂಗಾರ ರಥದ ಮಂದಾರ ಮನದ ಚೆಲುವ, ಆ ಮಯೂರ ಗರಿಯ ಮೈಯಲ್ಲಿ ಬಿಡಿಸೋ ರಸಿಕ ರಸಿಕ ರಸಿಕ, ಕ್ಷಣ ಕ್ಷಣ ಸವಿಯಾಗು, ಪ್ರತಿ ಕ್ಷಣ ಕವಿಯಾಗು. ಓ ಬಂಗಾರಪುರದ ಬೆಳ್ಳಿಯ ರಥದ ಚೆಲುವೆ ಚೆಲುವೆ ಚೆಲುವೆ, ಆ ಸಂಗೀತ ಮರದ ಇಂಪಾದ ಸ್ವರದ ಇಡಿ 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 ಇಡಿ, ಕ್ಷಣ ಕ್ಷಣ ಮಧುವಾಗು, ಪ್ರತಿ ಕ್ಷಣ ವಧುವಾಗು. ಸರಿ ನೋಡ್ಕೊಂಬಿಡು, ಮತ್ತೆ ಮತ್ತೆ ಕೇಳ್ಬೇಡ. ಇದೇ ಬ್ರಿಗೇಡ್ ರೋಡ್, ಮುಂದೆ ಬರೋದು ಎಂ ಜಿ ರೋಡ್, ನೋಡ್ಕೊಂಬಿಡು. ಯಾರತ್ರ ರೀಲ್ ಬಿಡಿ? ತಮಾಷೆಗಂತೆ ಲವರ್ಸ್ಗಳು ಲೇಟೆಸ್ಟ್ ಆಗಿ ಸೈಕಲ್ ಮೇಲೆ ಯಾಕೆ ಹೋಗ್ತಾರೆ ಅಂತ ಈಗ ಗೊತ್ತಾಯ್ತು. ಯಾಕೆ ಹೋಗ್ತಾರೆ? ಟಚಿಂಗ್ ಟಚಿಂಗ್ ಟಚಿಂಗ್. ಅದಕ್ಕೆ ಇದ್ದಂಗಿದ್ಯಾ, ಸ್ವಲ್ಪ ಚೆನ್ನಾಗಿ ತಿನ್ನು, ದಪ್ಪ ಆಗು.
ಯಾಕೆ ಸ್ವಾಮಿ, ಏನ್ ಅರ್ಜೆಂಟ್ ಆಗಿ ಹೋಗ್ಬೇಕಾಗಿತ್ತ? ಹೌದು, ಇವ್ರಿಗೆ ಊರೆಲ್ಲ ಸುತ್ತಿ ತೋರ್ಸೋಣ ಅಂತ. ಎಲ್ಲೆಲ್ಲಿ ನ್ಯಾಯ ಅನ್ಯಾಯ ಹೇಗಾಗಿ ನಡೀತಿದೆ ಅಂತ. ಆಹಾ, ಇವತ್ತು ಇವ್ರಿಗೆ ಕೋರ್ಟು ತೋರಿಸ್ಬಿಡೋಣ. ಕೋರ್ಟಾ? ನಾನು ಕೋರ್ಟ್ ನೋಡ್ಬೇಕಲ್ಲ. ನೋಡ್ವಿ ಅಂತಮ್ಮ, ಇವ್ರನ್ನ ಕೋರ್ಟ್ ಕಟ್ಕಡೆಯಲ್ಲಿ ನಿಲ್ಸಿ ಫೈನ್ ಕಟ್ಟಂತ ನಿನಗೆ ಖಂಡಿತ ತೋರಿಸೇ ತೋರಿಸ್ತೀನಿ. ಯಾಕೆ ಸ್ವಾಮಿ? ಯಾಕೆ ಸ್ವಾಮಿ, ನೋ ಎಂಟ್ರಿ ಬೇರೆ, ಡಬ್ಬಲ್ಸ್ ಬೇರೆ ಕೂಡಿಸ್ಕೊಂಡು ಜಾಲಿಯಾಗಿ ಹೋಗ್ತಾ ಇದೆಯಲ್ಲ ಅದಕ್ಕೆ. ನಾನು ಅವಾಗಲೇ ಹೇಳಿದೆ ಆ ರೋಡಲ್ಲಿ ಹೋಗೋಣ ಅಂತ. ಗೊತ್ತಾಗಲಿಲ್ಲ, ಶಾರ್ಟ್ ಕಟ್ ಅಂತ ಈ ಕಡೆ ತಿರುಗಿಸ್ಬಿಟ್ಟೆ. ಈಗ ಏನ್ ಮಾಡೋ ಅಂತೀರಾ ಸ್ವಾಮಿ? ಏನ್ ಮಾಡೋದು, ಕೋರ್ಟ್ಗೆ ಹೋಗೋದು, 600 ರೂಪಾಯಿ ಫೈನ್ ಕಟ್ಟೋದು. ಅಣ್ಣ, ಈ ಸೈಕಲ್ ಬೆಲೆನೆ 500 ರೂಪಾಯಿ, 600 ರೂಪಾಯಿ ಫೈನ್ ಇಲ್ಲಿಂದ ಕಟ್ಲಿ. ಈ ಸೈಕಲ್ನ ನೀವೇ ತಗೊಂಡೋಗ್ಬಿಡಿ. ಇದೇನು ಸ್ವಂತ ದಲ್ಲ ಮುಲ್ಲಾ ಸಾಬಿದು? ಬಾಡಿಗೆದು. ಬಾಡಿಗೆದಾ? ಹೌದು. ಒಂದು ಕೆಲಸ ಮಾಡಿ, ನಾನು 2 ರೂಪಾಯಿ ಬಾಡಿಗೆ ಕಟ್ತೀನಿ, ನೀವು ಈ ಸೈಕಲ್ನ ಮಾರಿ 500 ರೂಪಾಯಿ ಫೈನ್ ಕಟ್ಬಿಡಿ. ಅದ್ಯಾಕೆ? ಮುಲ್ಲಾ ಸಾಬಿಗೆ ಹೇಳಿ ನಾನೇ ಕದ್ದಿದ್ದು ಅಂತ ಹೊರಗಡೆ ತಳಿಸ್ಬಿಡು. ಮತ್ತೆ ನಾನು ಏನು ಮಾಡೋಂತೀರ ಸ್ವಾಮಿ? ಕೋರ್ಟ್ಗೆ ಹೋದ್ರೆ 600, ಇಲ್ಲೇ ಆದರೆ 50. ನಮ್ಮ ಹುಡುಗಿ ಐಸ್ ಕ್ಯಾಂಡಿ ಕೊಡ್ಸೋಣ ಅಂತ 20 ರೂಪಾಯಿ ಇಟ್ಟಿದ್ದೆ, ಅದನ್ನ ತಗೊಂಡು ನಮ್ಮನ್ನು ಬಿಟ್ಬಿಡಿ. ಓಪನ್ ಆಗಿ ಪಬ್ಲಿಕ್ ಅಲ್ಲಿ ಕೊಟ್ಟು ನನ್ನ ಅವಮಾನ ಮಾಡ್ತೀಯಾ? ಆಫೀಸ್ ಆಗಿದ್ರೆ ಟೇಬಲ್ ಕೆಳಗೆ ಕೊಡ್ಬೋದಾಯ್ತು, ಆಫೀಸ್ ಇಲ್ಲ. ಸರಿ, ಸೈಕಲ್ ಹ್ಯಾಂಡ್ ಕೆಳಗೆ ಕೊಡ್ತೀನಿ, ತಗೊಳ್ಳಿ. ಏನ್ರಿ, ನೀವು ಲಂಚ ಮುಟ್ತೀರಾ? ನಾನೇ ನಮ್ಮ ಲಂಚ ಮುಟ್ಟದೆ ಬೇರೆ ಸೆಟಪ್ ಮಾಡಿದ್ದೀನಿ. ಸೆಟಪ್ಪ? ಏನ್ ಹಾಗಂದ್ರೆ ಅರ್ಥ? ಹಿಂಗ ಅಂದ್ರೆ 20 ರೂಪಾಯಿ ಅವನ್ ಕೈ ಕೊಟ್ಟು ರೈಟ್ ಹೇಳು ಅಂತ ಅರ್ಥ. ಬಾ ಹೋಗೋಣ, ಬರ್ತೀವಣ. ನಮಸ್ಕಾರ ಸ್ವಾಮಿ. ನಮಸ್ಕಾರ. ಎತ್ತಿ ಎತ್ತಿ ಪತ್ತೆತ್ತಿ ಎತ್ತಿ. ಅಲ್ಲೇ ನೀವು ತಪ್ಪಿಸ್ಕೊಂಡಿರೋದು, ಅವರು ನಮ್ಮ ಮಾವ ಅವರು ನಿಮ್ಮ ಹತ್ರ ಇಸ್ಕೊಳ್ಳಕ್ಕೆ ಹೇಳಿದ್ದಾರೆ ನಮ್ಮ ಹುಡುಗಿ ಐಸ್ ಕಂಡಿ ಕೊಡ್ಸಕ್ಕೆ. ನಿಂಗೆ ಗೊತ್ತಾಗಲ್ಲ ಸುಮಾರು. ಎತ್ತಿ ಎತ್ತಿ. ಹಾಗೆಲ್ಲ ಹೇಳಲ್ವೇ ಅವರು? ಹೇಳಲ್ವಾ? ಬೇಕಾದ್ರೆ ಕೇಳಿ ನೋಡಿ. ನೀನ್ ಐಸ್ ಕಂಡಿ ಕೇಳಿದೆಲ್ಲ, ಐಸ್ ಕ್ರೀಮ್ ಕೊಡ್ತೀನಿ ಬಾ. ಮಾವ ಮುಂಡಾಯಿಸಿದೀನಿ, ಬಾ ಹೋಗಣ. ಹೋಗಿ ಹೋಗಿ. ಕೊಟ್ರಾ? ಕೊಟ್ಟಾಯ್ತು. ಎತ್ತು ಎತ್ತು. ಏನ? 20 ರೂಪಾಯಿ ಇವತ್ತಿನ ಕಲೆಕ್ಷನ್. ಅದೇ ನಿಮ್ಮ ಮಳೆಯ ಬಂದು ಇಸ್ಕೊಂಡೋದ್ರಲ್ಲ ಅಳಿಯ. ಅದೇ ನಿಮ್ಮ ಮಗಳಿಗೆ ಐಸ್ ಕ್ರೀಮ್ ತಿನ್ಸಕ್ಕೆ ಅಂತ ನಿಮ್ಮ ಮಳೆಯ ಇಸ್ಕೊಂಡೋದ್ರಲ್ಲ, ನೀವೇ ಕೊಡು ಅಂದ್ರೆ. ಅರ್ಥ ಆಯ್ತು. ಇಷ್ಟೊತ್ತಿಗೆ ನನ್ ದುಡ್ಡಲ್ಲಿ ಅವಳಿಗೆ ಐಸ್ ಕ್ರೀಮ್ ತಿನ್ನಿಸ್ತಾ ಇರ್ತಾನೆ. ಚೆನ್ನಾಗಿದೆ ಅಲ್ಲ? ಎಲ್ಲ ನಮ್ಮ ಮಾವನ್ ಕೃಪಾ ಕಟಾಕ್ಷ. ಅಲ್ಲ, ನೀನ್ ಮಾಡಿ ತಪ್ಪಲ್ವಾ? ಅವನ್ ಮಾಡಿ ತಪ್ಪಲ್ವಾ? ಸರಿ, ಯಾಕೆ ಡಿಸ್ಕಷನ್? ಐಸ್ ಕ್ರೀಮ್ ಚಿಪ್ತಾ ಹಂಗೆ ಹೋಗೋಣ ನಡಿ. ಅಣ್ಣ, ಇವಳೇ ನನ್ನ ತಂಗಿ. ನೀನೇ ಬಂದಿದ್ದಂತ ಅವಳಿಗೆ ಗೊತ್ತಾಯ್ತು? ನಾನು ಇವಳನ್ನ ನೋಡಕ್ ಬಂದಾಗೆಲ್ಲ ಮಲ್ಲಿಗೆ ಹೂವ ತಗೊಂಬರ್ತೀನಿ, ಆ ವಾಸನೆಯಿಂದ ನಾನು ಕಂಡಿಡಿತಾಳೆ. ಆ ದೇವ್ರ ದಯದಿಂದ ನನಗೇನಾದ್ರು ಕೆಲಸ ಸಿಕ್ಕಿ ಇವಳ ಕಣ್ ಬರ್ಸಿದ್ರೆ ಮೊಟ್ಟ ಮೊದಲು ಇವಳು ತೋರಿಸದೆ ಮಲ್ಲಿಗೆ ಹೂವ. ಇವಳು ಹುಟ್ಟದಾಗ್ನಿಂದ ಕುರುಡಿನ? ಇವಳು ಹುಟ್ಟದಾಗ ನಮ್ಮ ತಾಯಿಯವ್ರು ತೀರ್ಕೊಂಡ್ರು, ಕುರುಡು ಮಗಳು ಹುಟ್ಟದಲ್ಲ ಅನ್ನೋ ಕೊರಗಲ್ಲಿ ನಮ್ಮ ತಂದೆಯವ್ರು ತೀರ್ಕೊಂಡ್ರು. ಬರೀ 2 ಹೊತ್ತು ಕೂಳುಗೋಸ್ಕರ ಆಗಿದ್ರೆ ನಾನು ಓದ್ತಾನೆ ಇರಲಿಲ್ಲ. ನನ್ನ ಉದ್ದೇಶ ಇಷ್ಟೇ, ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡಬೇಕು, ಇವಳಿಗೆ ಕಣ್ ಬರ್ಸ್ಬೇಕು. ಈ ಮಕ್ಕಳುಗಳನ್ನ ನೋಡಿದ್ರೆ ನನ್ನ ಕರುಳು ಕ್ಯೂಸಾಗ್ತಾ ಇದೆ. ದೇವರು ಗುಡಿಯಲ್ಲಿಲ್ಲ, ಈ ಮಕ್ಕಳು ಹೃದಯದಲ್ಲಿದ್ದಾರೆ. ಆ ದೇವರೇ ಏನಾದರೂ ನನ್ನ ಹಣ ಶಕ್ತಿ ಕೊಟ್ಟರೆ ಇವರೆಲ್ಲರಿಗೂ ಕಣ್ ಬರ್ಸ್ಬಿಡ್ತೀನಿ. ಇದು ಒಂದೇ ನನ್ನ ಜೀವನದಲ್ಲಿ ದೊಡ್ಡ ಆಸೆ. ಪುರೋಹಿತ್ರೆ, ನಮ್ಮ ಯಜಮಾನ್ ಹುಟ್ಟಿದ ಹಬ್ಬ, ಅವ್ರ ಹೆಸರಿನಲ್ಲಿ ಒಂದು ಅರ್ಚನೆ ಮಾಡಿ. ನಿಮ್ಮ ಯಜಮಾನ್ರ ಹೆಸರು ಗೋತ್ರ ಹೇಳಿ ಮಾ. ಅವ್ರನ್ನೇ ಕೇಳಿ. ಸದ್ಯ ಇನ್ನು ಹಳೆ ಸಂಪ್ರದಾಯ ಇಟ್ಕೊಂಡಿದ್ದೀರಲ್ಲ. ಯಾಕಿರಬಾರ್ದು ಶಿವ ಸಂಪ್ರದಾಯ? ನನ್ನಂತ ಏಕ ಪತ್ನಿ ವ್ರತಸ್ಥ ಇರೋ ಗಂಟ ಇಂಥ ಸಂಪ್ರದಾಯ ಇರಕ್ಕೆ ಬೇಕ್ರ? ತಮ್ಮ ಗೋತ್ರ ನಕ್ಷತ್ರ ಹೇಳ್ತೀರಾ? ಎಲ್ಲಿ ಗೋತ್ರ ನಕ್ಷತ್ರ ಶಿವ, ನಾ ಹುಟ್ಟಿದ್ದೆ ಅಮಾವಾಸ್ಯ ದಿವಸ, ಅಂದ್ಮೇಲೆ ಚಂದ್ರನೇ ಕಾಣಲಿಲ್ಲ ಅಂದ್ಮೇಲೆ ಈ ನಕ್ಷತ್ರಗಳು ಇನ್ನೇನ್ ಕಾಣ್ತವೆ? ಸಾವುಕಾರ ಬಸಪ್ಪ ಅಂತ ಹೇಳ್ಬಿಡಿ, ನಮ್ ಶ್ಯಾಮಲಿಂಗ ಅರ್ಥ ಆಯ್ತದೆ. ಸದ್ಯ ಬಂದ್ರಲ್ಲ, ನಿಮ್ಗೆ 1000 ವರ್ಷ ಆಯಸ್ಸು. 1000 ವರ್ಷ ಆಯಸ್ಸ ನನಗೆ ಅಂದ್ರೆ ಇನ್ನೂ 940 ವರ್ಷ ನಿಂತಾವ್ ಎಣಗ್ಬೇಕಾ ನಾನು? ಈ ಊರಲ್ಲಿ ಬೇರೆ ದೇವಸ್ಥಾನ ಸಿಗ್ಲಿಲ್ಲ ನಿನ್ಗೆ? ಇವತ್ತು ನಿಮ್ ಹೆಂಗಸರು ಇದೇ ದೇವಸ್ಥಾನ ಬರ್ತಾರಂತ ಗೊತ್ತಾಗೋಯ್ತು, ಅದಕ್ಕೆ ನಾನು ಇದೇ ದೇವಸ್ಥಾನಕ್ಕೆ ಬಂದ್ಬಿಟ್ಟೆ. ಅಲ್ಲ, ಇಬ್ಬರಿಗೂ ಒಬ್ನೇ ಗಂಡ ಆದ್ಮೇಕೆ ಒಬ್ನೇ ದೇವ್ರು ಯಾಕಿರ್ಬಾರ್ದು? ಈಗ ನಿನ್ನ ಉದ್ದೇಶ ಏನು? ಇವತ್ ಏನರ ಆಗ್ಬಿಡ್ಲಿ, ನಿಮ್ ಹೆಂಗಸರಿಗೆ ನಾನು ಯಾರು ಅನ್ನೋದನ್ನ ಹೇಳ್ಬಿಡ್ಬೇಕು ಅಷ್ಟೇ. ಯಾವಲ್ಲ ತಿರ್ಬೋಕೆ ನನ್ನ ಮೈ ಮುಟ್ಟನು, ನನ್ನ ಕೋಟ್ ಮುಟ್ಟು ಹೇಗ್ತೀನಿ ಅಲ್ಲ ನಿಂದು? ಯಾವಲ್ಲ ನೀನು
ಏನ್ ಹೆಂಗ್ ಜೆಂಟ್ಲ್ಮ್ಯಾನ್, ದೇವಸ್ಥಾನದಲ್ಲೇ ಕೃಷ್ಣ ಲೀಲೆ ಶುರು ಹಚ್ಕೊಂಡ್ಬಿಟ್ಟಿದ್ಯಾ? ಯಾರಪ್ಪ ನೇನು ಪುಣ್ಯಾತ್ಮ? ಅದೇ ಪೊದೇ, ಫಸ್ಟ್ ಬೆಲ್ಲು, ಸೆಕೆಂಡ್ ಬೆಲ್ಲು, ಥರ್ಡ್ ಬೆಲ್ಲು. ಇದನ್ನ ಕೇಳಕ್ಕೆ ನನಗೆ ಟೈಮ್ ಇಲ್ಲ. ನಿನ್ನ ಉದ್ದೇಶ ಏನಪ್ಪ? ಈ ನಿಮ್ ಸೆಕೆಂಡ್ ಸೆಟಪ್ ಸಮಾಚಾರನ ಫಸ್ಟ್ ಸೆಟಪ್ ಹೇಳಿದ್ರೆ ಹೆಂಗೆ? ಏನು ಹೇಳ್ದಿರೋದಕ್ಕೆ ಏನ್ ತಗಂತೀಯ? ಹೇಳಕ್ ಏನ್ ತಗಂತೀಯಪ್ಪ? ನಮ್ಮ ಸ್ನೇಹಿತ ನಾಡಿದ್ದು 3,00,000 ರೂಪಾಯಿ ಬಿಡ್ಬೇಕಾಗತ್ತೆ. ಶಿವನೇ ಶಂಬಲಿಂಗ, ನಮ್ಮಿಬ್ರು ಎಂಡ್ರನಾರು ಬಿಟ್ಬಿಟ್ಟೇನು, 3,00,000 ಹಣ ಬಿಡಕ್ಕಿಲ್ಲ. ರೀ ಇಲ್ಲೇ ಇದ್ದೀರಾ? ಈ ದೇವ್ರಿಗೂ ಒಂದು ಅರ್ಚನೆ ಮಾಡಿಸ್ಬಿಡೋಣವಾ? ಅರ್ಚನೆ ಎಲ್ಲ ಆಗೋಗೈತೆ ಕಣೆ, ಈಗ ನನ್ನ ಹೆಸರಿನಲ್ಲಿ ಸಹಸ್ರನಾಮ ಶುರುವಾಗೈತೆ. ಈ ಸೆಕೆಂಡ್ ಸೆಟಪ್ ಮಾತಾಡ್ಬೇಡ. ನಿನ್ನ ಅರ್ಚನೆ ಏನಿದ್ರು ಇಲ್ಲಿ ಮಾಡು, ಅದೇನ್ ನೋಡಿ ಶಿವ. ನಿಮಗಂತೂ ದೇವ್ರ ಮೇಲೆ ಭಕ್ತಿ ಇಲ್ಲ, ಭಕ್ತಿ ಇರೋನ್ಗಾದ್ರೂ ಬಿಡೋದ್ ಬೇಡವಾ? ಬಡ್ಡಿ ವಸೂಲಿ ಮಾಡೋ ಬೇರೆ ಜಾಗ ಇಲ್ವಾ? ಬಿಟ್ರೆ ಸಿಕ್ಕ ಕಡೆ ಅವನು, ಅದಕ್ಕೆ ಸಿಕ್ಕದಾಗ್ಲೇ ವಸೂಲಿ ಮಾಡ್ಬಿಡ್ತೀನಿ ಶಿವ ಅಂತ. ಏನ್ರಿ ನೀವು ಮಂಗಳಾರ್ತಿಗಿರಲ್ಲ, ಪ್ರಸಾದಕ್ಕಿರಲ್ಲ, ತೀರ್ಥಕ್ಕಿರಲ್ಲ? ಏ ನಾ ತಗೊಳ ತೀರ್ಥನೆ ಬೇರೆ, ನಿನ್ಗೇನ್ ಗೊತ್ತು ಸುಮ್ಕಿರೆ? ಹೇಳ ಹೇಳ ಹಾಗೆಲ್ಲ ಹೋಗಿ ಬೇಡಮ್ಮ, ನನ್ ಗಂಡ ಶ್ರೀರಾಮಚಂದ್ರನ್ ಅಂತವ್ರು. ಪರವಾಗಿಲ್ಲ ಉಗಿಲಿ ಬಿಡಿ, ಇಷ್ಟಕ್ಕೂ ಬೇರೆ ಯಾರು ಅಲ್ಲ, ನಿಮ್ ಯಜಮಾನರು. ಸೆಕೆಂಡು ಶಂಬಲಿಂಗ. ಅಜ್ಜಿ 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 ನೀನ್ ಬೆಳಿಗ್ಗೆ ರೆಡಿ ಆಗ್ಬಿಡು, ಈಗ ತಾನೇ ಡಾಕ್ಟರ್ ನೋಡ್ಕೊಂಡು ಬರ್ತಾ ಇದ್ದೀನಿ. ಬೆಳಿಗ್ಗೆ ಕರ್ಕೊಂಡು ಹೋಗಿ ನಿನ್ನ ಹಾಸ್ಪಿಟ್ಲಿಗೆ ಸೇರಿಸ್ಬಿಡ್ತೀನಿ. ನಾನ್ ನೆಮ್ಮದಿಯಾಗಿ ಈ ಮನೇಲಿ ಸಾಯೋದು ನಿಮ್ಗೆ ಇಷ್ಟ ಇಲ್ವಾ? ಬಿಡ್ತೋಣ ಅಜ್ಜಿ, ಇನ್ನೊಂದ್ ಸಾರಿ ಸಾವಿನ ಮಾತಾಡಿದ್ರೆ ನನ್ನಾಣೆ. ನಿನ್ನ ಹಾಸ್ಪಿಟ್ಲಿಗೆ ಸೇರಿಸ್ಬೇಕು ಅಂತ ಎಷ್ಟು ಕಷ್ಟಪಟ್ಟೆ, 5,000 ರೂಪಾಯಿ ಕೂಡಿಟ್ಟಿದ್ದೀನಿ ಗೊತ್ತಾ? ಇಷ್ಟೊಂದು ಹಣ ಎಲ್ಲಿತ್ತೆ? ಹಾ, ನಾನೇನ್ ಕಳ್ತನನು ಮಾಡಿಲ್ಲ, ಸುಲಿಗೆನು ಮಾಡಿಲ್ಲ, ಇದೆಲ್ಲ ನಮ್ ತಮ್ಮಯ್ಯನ ತಲೆ. ಅವನೇನ್ ಸಾಮಾನ್ಯದವನು ಅನ್ಕೋಬೇಡ, ಈ ಹಣ ಎಲ್ಲ ಕೂಡಿಸ್ಕೊಟ್. ಅಜ್ಜಿ, ಏನೇ ಆದ್ರೂ ಮನುಷ್ಯನ ಹತ್ರ ದುಡ್ಡಿರ್ಬೇಕಜ್ಜಿ. 3 ಹೊತ್ತು ಸಾಲನ ಹೊತ್ಕೊಂಡು ಆಸೆಗಳನ್ನ ನುಂಗ್ಕೊಂಡು ಬದುಕೋದೇ ಆಗ್ಬಿಟ್ರೆ ಬಡವರ ಸಂತೋಷವಾಗಿರೋದು ಯಾವಾಗ? ಅಜ್ಜಿ, ನೀನ್ ಯಾವತ್ತಾದ್ರೂ ಒಟ್ಟಿಗೆ 5,000 ರೂಪಾಯಿ ನೋಡಿದ್ಯಜ್ಜಿ? ನನ್ ಜೀವನದಲ್ಲಿ ಒಂದ್ ದೊಡ್ಡ ಆಸೆ ಏನ್ ಗೊತ್ತಾಜ್ಜಿ? 1,00,000 ರೂಪಾಯಿ ಸಂಪಾದಿಸಿ ನಿನ್ನ ಕಾಯಿಲೆನೆಲ್ಲ ವಾಸಿ ಮಾಡಿಸಿ ನಿನ್ನ ಸಂತೋಷವಾಗಿಡ್ಬೇಕು ಅನ್ನೋದು ನನ್ನ ಆಸೆ ಅಜ್ಜಿ. ಈ 5,000 ರೂಪಾಯಿಗೆ ನೀನ್ ಆಕಾಶದಲ್ಲಿ ಹಾರಾಡ್ತಿದ್ದೀಯಲ್ಲಮ್ಮ, ಇನ್ನ 1,00,000 ರೂಪಾಯಿ ನೋಡಿದ್ರೆ ನೀನು ಮನುಷ್ಯಲಾಗಿರ್ತೀಯ? ಇಷ್ಟು ಬೇಗ ನಿನಗೆ ಸಾಲ ಹಸಿವು ಬೇಸರವಾಗುತ್ತಮ್ಮ. ಬಡವನಿಗೆ ಭಾಗ್ಯ ಬಂದ್ರೆ ಆ ಭಗವಂತನ ಹೆಸರು ಬಾಯಲ್ಲಿ ಬರ್ಬೇಕಮ್ಮ. ಈ ಫೋಟೋ ನೋಡು, ಲಕ್ಷ್ಮಿ ಹೂವಿನ ಮೇಲೆ ಕೂತಿದ್ದಾಳೆ, ಹಣನ ಹೊಳೆಗೆ ಸುರಿತಾ ಇದ್ದಾಳೆ. ಇದ್ರ ಅರ್ಥ ಏನ್ ಗೊತ್ತಾ? ಮನುಷ್ಯ ಹೂವಿನ ಮೇಲೆ ಕೂತ್ಕೊಳಕ್ಕಾಗುತ್ತಾ? ಹೊಳೆನ್ ತಗೊಂಡ್ ಬಂದು ಮನೇಲಿ ಇಟ್ಕೊಳಕ್ಕಾಗುತ್ತಾ? ಈ ಮೋಸದ ಹಣದಿಂದ ನನ್ನ ಆಸ್ಪತ್ರೆಗೆ ಸೇರಿಸಿ ಕ್ಯಾನ್ಸರ್ ವಾಸಿ ಮಾಡೋದ್ ಬೇಡ. ಈ ಮೋಸದ ಹಣದಿಂದ ನಾನ್ ಬದುಕೋದಿಕ್ಕಿಂತ ಸಾಯದ ವಾಸಿ. ಅಜ್ಜಿ ಹೋಗು, ದೇವಸ್ಥಾನಕ್ ಹೋಗಿ ತಪ್ಪಾಯ್ತು ಅಂತ ಕೇಳ್ಕೊಂಡು ಈ ಹಣನ ಹುಂಡಿಗೆ ಹಾಕ್ಬಿಟ್ಟು. ಆ ತಮ್ಮಯ್ಯ ವಿದ್ಯಾವಂತನಾಗಿರ್ಬಹುದು, ಆ ವಿದ್ಯೆನ ಒಳ್ಳೇದಕ್ಕೆ ಬಳಸ್ಬೇಕು. ನಿಜವಾಗ್ಲೂ ನಿನಗ ಅವನ ಮೇಲೆ ಪ್ರೀತಿ ಇದ್ರೆ ಅವನ್ ಒಳ್ಳೆ ದಾರಿಗೆ ತಗೊಂಡ್ ಬಾ. ಹೋಗಮ್ಮ, ಈ ಹಣ ತಗೊಂಡೋಗಿ ಹುಂಡಿಲಿ ಹಾಕ್ಬಿಟ್ಟು ಬಾ. ಸರಿ ಅಜ್ಜಿ. ಬುದ್ಧಿವಂತರು ಅಡ್ಡದಾರಿಗಿಳಿದ್ರೆ ದೇಶಕ್ಕೆ ಭವಿಷ್ಯ ಇಲ್ಲ ಹುಡುಗಿ. ಮೋಸ ಮಾಡಿ ಬದುಕಬೇಕು ಅನ್ನೋದು ವಿದ್ಯಾವಂತರು ಪಾಡಾದ್ರೆ ನಾನ್ ಬರೀ ಮೋಸಗಾರ ಆಗಲ್ಲ, ಮೋಸಗಾರರಿಗೆಲ್ಲ ದಾದ ಆಗ್ತೀನಿ. ನೀನ್ ನಿಜವಾಗ್ಲೂ ಅವನ್ ಇಷ್ಟಪಟ್ಟಿದ್ದೆ ಆದ್ರೆ ಅವನ ಒಳ್ಳೆ ದಾರಿಗೆ ತಗೊಂಡ್ಬಾ, ಅದಕ್ಕೆ ನನ್ನ ಆಶೀರ್ವಾದ ಯಾವತ್ತೂ ಇದೆ.
ತಿರುಮಲೇಶ ಕೋಟ್ಯಾಧೀಶ, ನನಗೆ ನನ್ನ ಜನಕ್ಕೆ ನಮ್ಮ ದೇಶಕ್ಕೆ ಒಳ್ಳೇದು ಮಾಡು ತಂದೇ ಒಳ್ಳೇದು ಮಾಡು. ಚೆನ್ನಾಗಿದೆಯಾ? ಚೆನ್ನಾಗಿದ್ದೀನಿ. ಆ ಮಂಗಳಾರತಿ ತಗೊಳ್ಳಿ. ಏನು ಗ್ಲಾಮರ ಸೀರೆ ಉಟ್ಕೊಂಡು ಕೈಲಿ ಪೇಪರ್ ಇಟ್ಕೊಂಡು ಬಂದ್ಬಿಟ್ಟಿದ್ಯಾ? ಕೈನಲ್ಲಿ ಒಂದು ಶುಭ ಕಾರ್ಯ ಮಾಡ್ಸೋಕೆ. ಶುಭ ಕಾರ್ಯನ? ಇವತ್ತು ಬಾಲಭವನದಲ್ಲಿ ಮೋಹನ್ ರಾಯರು ಉಚಿತ ಸಾಮೂಹಿಕ ವಿವಾಹ ಮಾಡಿಸ್ತಿದ್ದಾರೆ. ಮಾಡ್ಲಿ. ಈಗ ನಾವಿಬ್ರು 10 ಗಂಟೆ ಒಳಗೆ ಅಲ್ಲಿರ್ಬೇಕು. ಯಾಕೆ? ನೀನ್ ನನ್ನ ಕುತ್ತಿಗೆಗೆ ತಾಳಿ ಕಟ್ಟೋಕೆ. ಯಾಕೆ? ಹೆಂಗೈತೆ ಮೈಗೆ? ನನ್ನ ಅವತ್ತಿನ ನನ್ನ ಜೀವನದ ದಾರಿ ಗುರಿ ಬಗ್ಗೆ ಹೇಳಿದೆ ತಾನೇ? ಅದ್ ನನಗೆ ಗೊತ್ತಯ್ಯ. ಮತ್ತೆ ಯಾಕೆ ಟಾಪ್ ಗೇರು? ಈಗ ನಿನ್ ಕಣ್ ಮುಚ್ಕೊಂಡು ತಾಳಿ ಕಟ್ಟ ಹೋಗಕ್ ಏನ್ ಕಷ್ಟ ಅಂತ? ನನಗ್ 3,500 ಚಿನ್ನ, ಒಂದ್ ರೇಷ್ಮೆ ಸೀರೆ, ಬೆಳ್ಳಿ ಕಾಲುಂಗ್ರ, ಕೈಗೆ 500 ರೂಪಾಯಿ ಕ್ಯಾಶ್ ಸಿಗುತ್ತೆ. ಅಯ್ಯೋ, ನಿನ್ ಮನೆ ಆಳ ಹೋಗ, ಮದುವೆ ಮಾಡ್ಕೊಂಡು ತಾಳಿ ಮಾಡ್ತೀಯಾ? ಮೋಸ ಮಾಡೋದ್ ನೀನೇ ತಾನೇ ಹೇಳ್ಕೊಟ್ಟಿದ್ದು. ದುನಿಯಾ ಜುಕ್ತಾ ಹೇ ಜುಕಾನೆ ವಾಲೆ ಚಾಹಿ ಅಂತ. ಅದನ್ನ ಕನ್ನಡದಲ್ಲಿ ಹೇಳು. ಜನ ಕಚ್ಚಿಬಿಟ್ಟಾರು ಅಂದ್ರೆ ಜಗತ್ತು ಬಗ್ಗತ್ತೆ ಬಗ್ಸರ್ಬೇಕು ಅಂತ. ಮೊನ್ನೆ ಮೋಸ ಮಾಡಿ ಆನೆ ಮಾರ್ಕೊಟ್ಟೆ, ಆ ದುಡ್ಡಿನಲ್ಲಿ ಟಿವಿ ತಗೊಂಡು ಅವನಿಗೂ ಟೋಪಿ ಹಾಕಿದೆ. ಈಗ ಅವ್ರಿಗೆ ಟೋಪಿ ಇವ್ರಿಗೆ ಟೋಪಿ ಹಾಕ್ತೀಯಲ್ಲ, ನಾವಿಬ್ರು ಸೇರಿ ಒಂದ್ ಟೋಪಿ ಹಾಕಿದ್ರೆ ಏನ್ ಕಷ್ಟ ಅಂತ? ಅದೆಲ್ಲ ಸಿವಿಲ್ ಕೇಸು, ಈಗ ನೀನ್ ಹೇಳ್ತಾರ ಇಲ್ಲಿ ಕ್ರಿಮಿನಲ್ ಕೇಸು. ಕೊಳೆಯ, ನಮ್ಮ ಅಜ್ಜಿನ ಆಸ್ಪತ್ರೆಗೆ ಸೇರಿಸ್ಬೇಕು. ನನ್ನ ಹತ್ರ ಇರೋ ಹಣ ಸಾಕಾಗಲ್ಲ. ಈಗ ನೀನ್ ತಾಳಿ ಕಟ್ಟಿದ್ರೆ ನನ್ಗೆ 5,000 ರೂಪಾಯಿ ಸಿಗುತ್ತೆ. ನೀನ್ ಆಗಲ್ಲ ಅಂದ್ರೆ ನಂಗೆ ಬೇರೆ ದಾರಿನೇ ಇಲ್ಲ. ಯಾವನ್ ಕೈಲೂ ತಾಳಿ ಕಟ್ಟಿಸ್ಕೊಂಡು ಪಾಪ ಅಂತಲ್ಲ. ಅಳ್ಬೇಡ. ಎಷ್ಟ್ ಗಂಟೆ ಮದ್ವೆ? 12 ಗಂಟೆಗೆ. 12 ಗಂಟೆ ನನಗೂ ಇಂಟರ್ವ್ಯೂ ಇದೆಯಲ್ಲ. ಹೌದಾ? 11:30ಗೆಲ್ಲ ಕಳಿಸ್ಬಿಡ್ತೀನಿ. ಗ್ಯಾರಂಟಿನಾ? ಗ್ಯಾರಂಟಿ. ಓಕೆ. ಮದ್ವೆ ದಿವಸ ಒಳ್ಳೆ ತಲೆ ಮೇಲೆ ಕೈ ಎತ್ಕೊಂಡು ಕೂತಿದ್ಯಲ್ಲ, ಸ್ವಲ್ಪ ನಗ್ನಗ್ತಾ ಇರು. ತಲೆ ಮೇಲೆ ಕೈ ಇಕ್ಕೊಂಡಿಲ್ಲ. ನನ್ನ ಮದುವೆನ ಕುಚ್ಚಲ ಮುಂಚತ್ರದಲ್ಲಿ ಮಾಡ್ಕೊಂಡು ಆಲ್ರೆಡಿ ಏನಾದ್ರು ರಿಸೆಪ್ಷನ್ ಇಕ್ಕೊಂಡು ನನ್ನ ಮದುವೆನ ಅದ್ದೂರಿಯ ಮಾಡ್ಕೊಬೇಕು ಅಂತಿದ್ದೆ. ಕರ್ಕೊಂಬ ಅಂದಿ ಗುಂಪ್ಲಾಗ ಹೋಯ್ನ ಅಂತ ಇವ್ರು ಮುದ್ದೆ ಕುಂಡಿಸ್ಬಿಟ್ಟಿದ್ದಲ್ಲ, ಅಪ್ಪಿ ತಪ್ಪಿ ನಮ್ಮ 3 ಜನ ನೋಡ್ಬಿಟ್ಟಾರ ಅಂತ ಮುಖ ಮುಚ್ಕೊಂತ ಇದ್ದೀನಿ. ಪರಮಾತ್ಮ, ಇಂಥ ಅದ್ದೂರಿಯ ಸಮಾರಂಭದಲ್ಲಿ ಅಪ್ಪಿ ತಪ್ಪಿ ಏನಾದ್ರು ತಪ್ಪು ನೋಡಿದ್ರೆ ಆ ಶಿಕ್ಷೆ ನಂಗೆ ಕೊಡ್ಬೇಡ, ಇವಳು ಕೊಡು. ಇದನ್ನು ನಮ್ಮ ಮದುವೆ ಅಂತಾನೆ ತಿಳ್ಕೋ. ನಮ್ಮ ಮದುವೆ ಏನ್ಬೇಡ, ನಿನ್ನ ಮದುವೆ ಏನು ನೋಡು, 11:30ವರೆಗೂ ನೋಡ್ತೀನಿ. ಆಮೇಲೆ ಹೇಳ್ದೆ ಕೇಳ್ದೆ ಜನಗಳು ತಲೆ ಮೇಲೆ ಕಾಲಕ್ಕೆ ಹಾರ್ಕೊಂಡು ಹೋಗ್ಬಿಡ್ತೀನಿ. ಹಾರ್ ಹೋಗ್ತೀಯಲ್ಲ, ತಾಳಿ ಕಟ್ಟದ ಮೇಲೆ ಹಾರ ಹೋಗು. ಎಲ್ರು ತಾಳಿ ಕಟ್ಟಿ. ಯೋ, ತಾಳಿ ಕಟ್ಟಯ್ಯ. ಈ ತಾಳಿ ವೇಟೆ ಇಲ್ವೇ? ನಿನ್ ರೇಟ್ ಬರ್ತದ? ಸೇಫ್ಟಿ ಇನ್ನೊಂದು ಇಸ್ಕೊಂಡ್ಲ. 11:20. ಗುಡ್ ಗುಡ್, ವೆರಿ ಗುಡ್, ವೆರಿ ಗುಡ್, ಸೂಪರ್, ಓ ವಂಡರ್ಫುಲ್. ಮಿಸ್ಟರ್ ತಮ್ಮಯ್ಯ, ನಮ್ಮಲ್ಲಿರುವ ಒಂದು ಚಿಕ್ಕ ಕೆಲಸಕ್ಕೆ ಆರ್ಡಿನರಿ ಡಿಗ್ರಿ ಸಾಕಾಗಿತ್ತು ರೀ. ನೀವೇನ್ರಿ, ಎಲ್ಲ ಕಡೆ ರ್ಯಾಂಕ್ಗಳು ಎಲ್ಲೂ ಬ್ಲ್ಯಾಂಕೇ ಇಲ್ವಲ್ರಿ? ದಿಸ್ ಇಸ್ ಮೋರ್ ದೆನ್ ಎನಫ್. ನಮ್ಮಲ್ಲಿರೋ ಆ ಚಿಕ್ಕ ಕೆಲಸನ ನಿಮಗೆ ಕೊಟ್ರೆ ನಿಮ್ದೇನು ಅಭ್ಯಂತರ ಇಲ್ಲ ತಾನೆ? ಏನ್ ಹೇಳ್ತಾ ಇದೀರಾ ಸರ್? ನಿಜಾನೇ ಹೇಳ್ತಾ ಇದ್ದೀನಿ, ಯು ಆರ್ ಅಪಾಯಿಂಟೆಡ್. ಬಿಡ್ರಿ ಬಿಡ್ರಿ, ನಾಳೆ ಬಂದು ಅಪಾಯಿಂಟ್ಮೆಂಟ್ ಆರ್ಡರ್ ತಗೊಂಡು ಹೋಗ್ರಿ. ಇನ್ನೊಂದೇ ಒಂದ್ಸರಿ ಹೇಳ್ಬಿಡಿ ಸರ್. ಯು ಆರ್ ಅಪಾಯಿಂಟೆಡ್. ಇನ್ನೊಂದೇ ಒಂದ್ಸರಿ ಹೇಳ್ಬಿಡಿ ಸರ್. ಯು ಆರ್ ಅಪಾಯಿಂಟೆಡ್ ರೀ. ಯಾಕಪ್ಪ ಅಲ್ಲೇ ನಿಂತ್ಕೊಂಡ್ಬಿಟ್ಟೆ? ಬಾ ಒಳಗೆ, ನಿನಗೋಸ್ಕರನೇ ಕಾಯ್ತಾ ಇದ್ದೀನಿ. ನನಗೋಸ್ಕರನ? ಹೌದಪ್ಪ. ಯಾಕಪ್ಪ? ಯಾಕೋ ಈ ರಂಗೋಲಿ ತುಳಿಯಕ್ ಮನ್ಸೇ ಬರ್ತಿಲ್ಲ ಅಜ್ಜಿ. ಹೆಂಡತಿ ಬಿಟ್ಟು ರಂಗೋಲಿ ತುಳಿಯೋದಿಕ್ಕೆ ಗಂಡನ ಒಬ್ಬನಿಗೆಪ್ಪ ಅಧಿಕಾರ? ಹೆಂಡತಿ ಬಿಟ್ಟಿದ್ದ? ನಿಮ್ಮ ಮೊಮ್ಮಗಳು ಬಿಟ್ಟಿದ್ದು ಅಂತ ಹೇಳಿ. ಹ್ಮ್, ನನ್ನ ಮೊಮ್ಮಗಳೇ. ಏನಜ್ಜಿ ಬಾಗ್ಲು ತೋರಣಗಳ ಜೋರ ಕಟ್ಬಿಟ್ಟಿದ್ರಾ ಇವತ್ತು ಹಬ್ಬನ? ಹೌದಪ್ಪ, ಹಬ್ಬಾನೇ. ಏನಪ್ಪ? ಅತಿಥಿ ಹಬ್ಬ ಅಂತ. ಗೌರಿ ಹಬ್ಬ ಗೊತ್ತು, ಗಣೇಶ ಹಬ್ಬ ಗೊತ್ತು, ಇದ್ಯಾವ್ದು ಅತಿಥಿ ಹಬ್ಬ? ಇದೊಂದು ವಿಶಿಷ್ಟವಾದ ಹಬ್ಬ. ಅಮ್ಮ ಲಕ್ಷ್ಮಿ ಬಂದೆ. ಅಜ್ಜಿ ಕೈ ತೊಳ್ಕೊಪ್ಪ, ಊಟ ಮಾಡಿ. ನಡೀರಿ ನಡೀರಿ. ಏನಿದು? ಕಾಲು ತೊಳ್ಕೊಪ್ಪ. ಊಟ ಮಾಡ ಕೈ ತೊಳಿಬೇಕು, ಕಾಲು ತೊಳಿಬೇಕೆ? ಸ್ವಾಮೀಜಿ ಕಾಲು ತೊಳೆಯದ್ ನೋಡಿದೀನಿ, ಪರದೇಶಿ ಕಾಲು ತೊಳೆದಿದೆ ಫಸ್ಟ್ ಟೈಮ್. ಓಹೋ, ಏನಜ್ಜಿ ಸ್ಪೆಷಲ್ ಅಡುಗೆ ಮಾಡ್ಬಿಟ್ಟಿದ್ರಾ? ನನಗೂ ಹೊಟ್ಟೆ ಬಿಟ್ಟಿದೆ. ಬಾಜಿ ಬಾಜಿ ಅಲ್ಲ, ಬಾ ಲಕ್ಷ್ಮಿ ಅಂತ. ಹೋಗಮ್ಮ ಕೂತ್ಕೋ. ಇವತ್ತು ನೀವಿಬ್ರು ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ಬೇಕು. ಯಾಕೆ? ಯಾಕೆ ಅಂದ್ರೆ ನೀವ್ ಚಿಕ್ಕವರು, ನಾನ್ ದೊಡ್ಡವಳು, ನಾನ್ ಬಡಿಸ್ತೀನಿ, ನೀವು ಊಟ ಮಾಡಿ. ಯಾಕೋ ನಿಮ್ ಮನೆ ಹಬ್ಬ ಸಸ್ಪೆನ್ಸ್ ಹೊಡಿತಾ ಇದೆಯಲ್ಲ. ಅದೆಲ್ಲ ಏನು ಇಲ್ಲ ಅಯ್ಯ. ಅಯ್ಯ, ಮುಟ್ಟಿದ್ರೆ ಯಾಕೆ ಹೀಗಾಡ್ತಿದ್ದೀರಾ? ಅದೇನೋ ಗೊತ್ತಿಲ್ಲ, ನೀನ್ ಮುಟ್ಟಿದ್ರೆ ಶಾಕ್ ಹೊಡೆದು ಅಯ್ಯ ಅನ್ನಂಗ್ ಆಗ್ತದೆ. ಸರಿ ಊಟ ಮಾಡಿ. ತಿನ್ನದ್ರಲ್ಲಿ ಸಸ್ಪೆನ್ಸ್ ಇಲ್ಲ ತಾನೆ? ಇಲ್ಲ. ಸರಿ
ಓ ಪಾಯ್ಸ ಹಾಕ್ಲಪ್ಪ. ಮೊದ್ಲು ಅವಳಿಗಾಕಿ, ಯಾಕೆಂದ್ರೆ ನನ್ನ ಕೆಲಸ ಸಿಕ್ಕಿದೆ. ಹೌದೇನಪ್ಪ, ನೋಡ್ದೆ ಲಕ್ಷ್ಮಿ, ಒಳ್ಳೆ ಕಾಲ ಬಂದ್ರೆ ಎಲ್ಲ ಒಟ್ಟೊಟ್ಟಿಗೆ ಅನುಕೂಲ ಆಗುತ್ತೆ. ತಮ್ಮಯ್ಯ, ಊಟ ಆದ್ಮೇಲೆ ಇಲ್ಲೇ ಮಲಗಿದ್ದು, ಬೆಳಿಗ್ಗೆ ಇಲ್ಲಿಂದಲೇ ಕೆಲ್ಸಕ್ಕೆದ್ದು. ಏನಿದು, ನಿಮ್ಮಜ್ಜಿ ಇಲ್ಲೇ ಊಟ ಮಾಡಿಸಿ ನಿದ್ದೆ ಮಾಡಿಸಿ ಬೊಲೆ ಉಪಚಾರ ಮಾಡ್ತಾವ್ರಲ್ಲ, ಏನ್ ಸಮಾಚಾರ? ಎಲ್ಲದಕ್ಕೂ ನಗದೇನಾ? ಏನ್ರಿ, ಊಟ ಮಾಡಿದ ತಕ್ಷಣ ಹೀಗೆ ಗೊರಕೆ ಹೊಡ್ಕೊಂಡು ಮಲಗ್ತಿದ್ದೀರಲ್ಲ, ಏನಾದ್ರೂ ಮಾತಾಡ್ರಿ. ಅಯ್ಯ, ಮಾತಾಡೋ ಟೈಮ್ ಆಯ್ತು. ಅಯ್ಯ ಬೇಡ ಬಿಡಿ, ಒಂದು ಹಾಡು ಹೇಳಿ. ಹಾಡಾಡೋದಕ್ಕೆ ಸಿನಿಮಾನ ನಾಟಕನ? ನಾನ್ ದೇವಸ್ಥಾನದಲ್ಲಿ ಮಲಗಿದ್ರೆ ಚೆನ್ನಾಗಿರ್ತಾಯ್ತು, ನೀನ್ ಟಚ್ ಮಾಡಿ ನನ್ನ ಶಾಕ್ ಬರಸ್ತಾ ಇದ್ಯಾ, ನನ್ನ ಬಲೆ ಬೇಜಾರಾಗ್ಬಿಟ್ಟಿದೆ. ಅಯ್ಯ, ರಾಜ್ಕುಮಾರ್ ಗೀತಾ ಅನುರಾಗ ಆಡಳಿತಲ್ಲಿ ಟ್ವೀಟ್ ಹಾಡಿದಾರಲ್ಲ, ಆ ತರದೊಂದು ಹಾಡು ಹೇಳ್ರಿ. ಅಯ್ಯ, ಆ ತರ ಹಾಡ್ಬೇಕು ಅಂದ್ರೆ ಕೆಮ್ಮಣ್ ಗುಂಡಿಗೆ ಹೋಗ್ಬೇಕು. ಅಯ್ಯ ಅದಕ್ಕೇನಂತೆ, ಹೋದ್ರಾಯ್ತು. ದಂಡ ಹೊಡಿಯೋ ಗಂಡಿಗೆ ಗಾಡಿ ಬೀಸ
ನಮಸ್ಕಾರ ಸರ್. ಬನ್ನಿ ನಮಸ್ಕಾರ. ನಿಮ್ ವಿಷಯನ ಡಿಸ್ಕಸ್ ಮಾಡ್ತಾ ಇದ್ವಿ. ಏನಿದು? ಇದು ಗಣೇಶನ್ ಪ್ರಸಾದ ಸರ್. ಸರ್, ಇವಾಗ ನೀವು ನನ್ನ ಕೂಡ ಕೆಲಸ ಆ ಇಂದ್ರನ ಪದವಿಗಿನ ದೊಡ್ಡದು ಸರ್. ನೀವು ಕೂಡ ಒಂದು ಸಂಬಳಕ್ಕೆ ನಾಲ್ಕು ಸಂಬಳದಷ್ಟು ಕೆಲಸ ಮಾಡ್ತೀನಿ ಸರ್. ಮಿಸ್ಟರ್ ತಮ್ಮಯ್ಯ, ನಿಮ್ಮ ಡೇಟ್ ಆಫ್ ಬರ್ತ್ ಏನು? 7/11/1965 ಸರ್. ಇವತ್ತಿನ ತಾರೀಕು? 5/12/1993 ಸರ್. ನಿಮ್ಮ ವಯಸ್ಸನ್ನ ಸ್ವಲ್ಪ ಕರೆಕ್ಟಾಗಿ ಲೆಕ್ಕ ಹಾಕಿ ಹೇಳ್ತೀರಾ? 28 ವರ್ಷ 1 ತಿಂಗಳು 2 ದಿವಸ ಸರ್. ಸರ್ಕಾರಿ ಕೆಲಸಕ್ಕೆ ಮ್ಯಾಕ್ಸಿಮಮ್ ವಯಸ್ಸು ಎಷ್ಟಿರಬೇಕು ಅಂತ ನಿಮಗೆ ಗೊತ್ತಲ್ಲ? 28 ವರ್ಷ ಸರ್. ಈಗ ನಿಮಗೆ 28 ವರ್ಷ 1 ತಿಂಗಳು 2 ದಿವಸ ಆಗಿದೆ ಅಂತ ನೀವು ಮತ್ತು ನಿಮ್ಮ ಸರ್ಟಿಫಿಕೇಟ್ ಹೇಳ್ತಾ ಇದೆ. ಸಾರಿ ಮಿಸ್ಟರ್ ತಮ್ಮಯ್ಯ, ಐ ಆಮ್ ವೆರಿ ಸಾರಿ. ಏಜ್ ಬಾರ್ ಆಗಿರೋರಿಗೆ ಕೆಲಸ ಕೊಡೋದಕ್ಕೆ ನಮ್ಮ ಕಾನೂನಲ್ಲಿ ಅವಕಾಶ ಇಲ್ಲ. ನಿಮ್ಗೆ ಏಜ್ ಬಾರ್ ಆಗಿದೆ. ನನ್ನ 18 ವರ್ಷ ಸಾಧನೆನ ಕೇವಲ ಒಂದೇ ಒಂದು ಮಾತಿಂದ ಏನೂ ಇಲ್ಲ ಅನ್ಸ್ಬಿಟ್ಟಿಯಲ್ಲ, ಇದಕ್ಕೆ ನಾನು ನಿನ್ನ ವಿದ್ಯಾಗಣಪತಿ ಅನ್ನೋದು. ಈ ದೇಶದಲ್ಲಿ ಸುಲಿಗೆಗಿಲ್ಲ, ದರೋಡೆಗಿಲ್ಲ, ಮೋಸಕ್ಕಿಲ್ಲ ಯಜ್ಬಾರ್. ಆದ್ರೆ ನನ್ನಂತ ನಿರುದ್ಯೋಗಿ ಯಜ್ಬಾರ್. ಒಂದೊಂದು ಮನೇಲೂ ವಾರ್ದನ್ನ ಮಾಡಿ ಓದಿದ್ದೀನಿ, ತಿನ್ನ ಕನ್ನ ಇಲ್ಲದೆ ಕೂಲಿ ಮಾಡಿದ್ದೀನಿ, ಪೇಪರ್ ಹಾಕಿದ್ದೀನಿ, ಮಾಡಬಾರ್ದೆಲ್ಲ ಮಾಡಿದ್ದೀನಿ, ಫೀಸ್ ಕಟ್ಟ ಕಾಸಿಲ್ದೆ ಇದೆಲ್ಲ ಮಾಡಿದ್ದೆ ಯಾವುದಕ್ಕೋಸ್ಕರ? ಈ ಸರ್ಟಿಫಿಕೇಟ್ಗೋಸ್ಕರ. ಏನ್ ಕೊಡ್ತೀವಿ ಸರ್ಟಿಫಿಕೇಟ್? ಬರೀ ಹಸಿವು, ಅಲದಾಟ, ಅವಮಾನ, ಹತಾಶೆ, ಇದು ಯಾವುದೂ ನನಗೆ ಬೇಕಾಗಿಲ್ಲ. ಇದರಿಂದ ನಾನು ಬದುಕಬೇಕಾಗಿಲ್ಲ. ನಿನ್ನ ಭಕ್ತರನ್ನ ಅಟ್ರಾಕ್ಟ್ ಮಾಡೋಕ್ಕೆ ನೀನೇ ದಿನ ಒಂದೊಂದು ದೇಶ ಹಾಕ್ಬೇಕಾರೆ ಇನ್ಮೇಲೆ ನಾನು ಬದುಕೋಕ್ಕೂ ವೇಷ ಹಾಕ್ತೀನಿ. ಹಾಕ್ತೀನಿ ಸಿಂಗಣ್ಣ. ನಿನ್ನ ಹತ್ರ ಎಷ್ಟು ಬಿಡ? 120, 220, 320, 420, 820 ಅಷ್ಟು ಬಿಡ ನಾಕು. ಹಾಕು ಸಿಂಗಣ್ಣ. ಇನ್ಮೇಲೆ ಯಾರೇ ಗಿರಾಕಿ ನಿನ್ನ ಹತ್ರ ಬೀಡ ಹಾಕಕ್ ಬಂದ್ರು ನೆಲದ ಮೇಲೆ ಹೋಗಿ ಹಾಕ್ಬಿಡ್ಬೇಡ. ಈ ಸರ್ಟಿಫಿಕೇಟ್ ಗುಗ್ಸು, ಈ ಸರ್ಟಿಫಿಕೇಟ್ ಗುಗ್ಸು. ಇಂಟರ್ವ್ಯೂಲ್ ಅವನಂತರ ಹೊಡೆದ ಅಂಬು ಅಂತ ನಡ್ಕೊಂಡು ಹೋಗ್ತಾರೆ, ಇವನಂತರ ಹೊಡಿತಾವನೆ. ಎಲ್ಲ ನಮಗ್ ರಹಚಾರ. ನಿಂದೇನಮ್ಮ? ಸರ್, ನಮ್ ತಂದೆ ಸಾಯಕ್ ಹೋಗ್ತಾ ಇದಾರೆ ಸರ್, ಕಾಪಾಡಿ ಸರ್. ಯಾರು ಓಡೋದ್ನಲ್ಲ ಮುತ್ಕಣ? ಹೌದು ಸರ್. ಅವನು ಹೋಗೋ ಫೋರ್ಸ್ ನೋಡಿ ಅನ್ಕೊಂಡೆ ಇವ್ನು ಏನೋ ಅಡ್ವಾಟ್ ಮಾಡ್ಕೊಂತಾನಂತ. ಬಾ ಹೋಗಣ. ಸ್ವಾಮಿ ಸ್ವಾಮಿ, ನಿಂತ್ಕೊಡ್ರಿ ನಿಂತ್ಕೊಡ್ರಿ. ಆತ್ಮಹತ್ಯೆ ಮಾಪಾಪ ಅಂತ ಗೊತ್ತಿಲ್ಲ ನಿಮ್ಗೆ, ಸಾಯಿದ್ರಿಂದ ಏನ್ರಿ ಸದಸ್ತೀರಾ? ಇಲ್ರಿ, ನಾ ಬದುಕಿರ್ಬಾರ್ದ್ರಿ, ಬೆಳಕರ್ದ್ರೆ ನನ್ ಮಾನ ಮರ್ಯಾದೆ ಹರಾಜಾಗ್ಬಿಡುತ್ತೆ, ಆಮೇಲೆ ಬದುಕಿದ್ ಏನ್ರಿ ಪ್ರಯೋಜನ? ಬಿಡ್ರಿ ನನ್ನ ಬಿಡ್ರಿ. ಸಮಾಧಾನ ಮಾಡ್ಕೊಳ್ಳಿ. ಸಾಯದಿಂದ ಏನ್ ಪ್ರಯೋಜನ? ಅಂತದ್ ಏನಾಗಿದೆ ನಿಮ್ಗೆ? ನಾನೊಂದು ಫೈನಾನ್ಸ್ ಕಂಪನಿ ಪ್ರೊಪರೇಟರ್ ರೀ. ಕಂಪನಿ ಚೆನ್ನಾಗಿ ನಡೀತಿತ್ತು, ಕೆಲವು ರಾಜಕಾರಣಿಗಳ ದೃಷ್ಟಿ ಇದ್ರ ಮೇಲೆ ಬಿತ್ತು. ನನ್ನ ಹತ್ರ ಲಂಚ ಸುಲಿಗೆ ಮಾಡೋದಕ್ಕೆ ಶುರು ಮಾಡಿದ್ರು. ನಾನು ತಾನೇ ಎಷ್ಟು ಅಂತ ತಡ್ಕೊಳ್ಳಿ? ನ್ಯಾಯ ನಡೀತಿದ್ದ ಫೈನಾನ್ಸ್ ಕಂಪನಿಗೆ ಲಕ್ಷಾಂತರ ರೂಪಾಯಿ ಸಂಪಾದನೆ ಎಲ್ಲಿಂದ ಬರುತ್ತೆ? ಈ ಕಂಪನಿ ನಷ್ಟದಲ್ಲಿದೆ, ಇದು ಸಾರ್ವಜನಿಕರಿಗೆ ಗೊತ್ತಾದರೆ ನನ್ನ ಧೂಳಿಪಟ ಮಾಡಿಬಿಡ್ತಾರೆ. ನನಗದೇ ಭಯ. ನಾ ಬೆಳಗಾಗೋದ್ರೊಳಗಿರಬಾರ್ದು. ದಯವಿಟ್ಟು ನಾನು ಬಿಟ್ಬಿಡ್ರಿ ಬಿಟ್ಬಿಡ್ರಿ. ನೀವು ಒಪ್ಪೋದಾದ್ರೆ ಲಾಸಲ್ಲಿರೋ ನಿಮ್ಮ ಕಂಪನಿನ ನಾನು ಇಂಪ್ರೂವ್ ಮಾಡ್ಕೊಳ್ತೀನಿ. ಸಾಧ್ಯವಿಲ್ಲ ಸಾಧ್ಯವಿಲ್ಲ. ನಾನು ಎಂಕಾಮ್, ನಮ್ಮ ಕಂಪನಿ ವಿಷಯ ನನಗೆ ಚೆನ್ನಾಗಿ ಗೊತ್ತ್ರೆ. ಸರ್, ನೀವು ಎಂಕಾಮ್ ಆದರೆ ಎಕನಾಮಿಕ್ಸ್ ನಾನು ಗೋಲ್ಡ್ ಮೆಡಲಿಸ್ಟು. ನಷ್ಟದಲ್ಲಿ ನಿಮ್ಮ ಕಂಪನಿನ ನಾನು ಇಂಪ್ರೂವ್ ಮಾಡ್ಕೊಡ್ತೀನಿ. ನನ್ನ ಮಾತು ನಂಬಿ ಸರ್. ನಿಮ್ಮ ಮಾತನ್ನ ಹೇಗೆ ನಂಬೋದು ಅಪ್ಪಾಜಿ?
ಇಷ್ಟು ದಿನ ನೀವು ನಮ್ದವರೆಲ್ಲ ನಿಮಗ್ ಮೋಸ ಮಾಡಿದ್ರು, ಈಗ ನಿಮ್ಮನ್ ಕಾಪಾಡೋಕ್ಕಿಂತ ದೇವ್ರ ಹಾಗೆ ಬಂದಿವ್ರನ್ನ ನಂಬಲ್ಲ ಅಂತೀರಲ್ಲ. ಹೌದು ಸರ್, ನಮ್ಮ ದೇಶದಲ್ಲಿ ಎಲ್ರಿಗೂ ಗೊತ್ತಿರೋ ಹಾಗೆ ನ್ಯಾಷನಲ್ ಟೆಕ್ಸ್ಟೈಲ್ ಕಾರ್ಪೊರೇಷನ್ ಲಾಸ್ನಲ್ಲಿ ನಡೀತಾ ಇತ್ತು, ಕಡೆ ಮುಚ್ಚೋ ಪರಿಸ್ಥಿತಿ ಬಂತು. ಆಗ ಒಬ್ಬ ಸಾಮಾನ್ಯ ಕಾರ್ಮಿಕ ಬುದ್ಧಿ ಉಪಯೋಗಿಸಿ ಗೌರ್ಮೆಂಟ್ನ ಕಾಡಿ ಬೇಡಿ ಪಬ್ಲಿಕ್ ಸೆಕ್ಟರ್ನಲ್ಲಿ ಕೆಲಸ ಮಾಡೋ ಪ್ರತಿಯೊಬ್ಬ ಕಾರ್ಮಿಕ ಕೂಡ ಯೂನಿಫಾರ್ಮ್ನ ಎನ್ ಟಿ ಸಿಲೇ ಪರ್ಚೇಸ್ ಮಾಡಬೇಕು ಅಂತ ಆರ್ಡರ್ ಮಾಡಿಸ್ತಾ ಗೌರ್ಮೆಂಟ್ ಕೈಲಿ. ಆಗ ಕೇವಲ ಒಂದೇ ತಿಂಗಳಲ್ಲಿ ಕಂಪ್ನಿಗೆ 8 ಕೋಟಿ ರೂಪಾಯಿ ಪ್ರಾಫಿಟ್ ಬಂತು. ಇದು ನಿಮ್ಗೆ ಹಾಕ ಅಲ್ವಾ ಸರ್? ವ್ಯವಹಾರದಲ್ಲಿ ಲಾಸು ಪ್ರಾಫಿಟ್ಟು ಸಹಜ, ಪ್ರಾಫಿಟ್ ಬರಬೇಕು ಅಂದ್ರೆ ಬ್ರೈನ್ ಉಪಯೋಗಿಸ್ಬೇಕು. ಸ್ವಾಮಿ ಏನ್ ಹಂಗ್ ನೋಡ್ತೀರಾ, ನಿಮ್ಗೇನ್ ಹೇಳಿದ್ರು ಅರ್ಥ ಆಗಲ್ಲ. ಯಾಕೆಂದ್ರೆ ನನ್ನ ಅವತಾರ ಹೇಳ್ದ ಹಂಗೆ ನನ್ನನ್ನ ಅಂಡರ್ ಎಸ್ಟಿಮೇಟ್ ಮಾಡಬೇಡಿ. ನಾನು 5 ಸಬ್ಜೆಕ್ಟಲ್ಲಿ ಡಿಸ್ಟಿಂಕ್ಷನ್, ನಾನು ನಿಮ್ಮ ಕಂಪ್ನಿ ಫೈಲ್ಸ್ನೆಲ್ಲ ರೆಫರ್ ಮಾಡಿ ನಿಮ್ಗೆ ಒಂದು ಐಡಿಯಾ ಕೊಡ್ತೀನಿ. ನಿಮಗೆ ಸಮಾಧಾನ ಆದರೆ ನಾನು ಹೇಳ್ದಾಗ ಕೇಳಿ, ಇಲ್ಲ ಅಂದರೆ ಒಂದು ಚಾಕು ಕೊಡ್ತೀನಿ, ಅಲ್ಲೇ ಚುಚ್ಕೊಂಡು ಸತ್ತೋಗಿ. ಯಾಕೆಂದ್ರೆ ಅಲ್ಲಿ ಸತ್ರು ಒಂದೇ ಇಲ್ಲಿ ಸತ್ರು ಒಂದೇ. ಅಣ್ಣ ಅಣ್ಣ ಅಲ್ಲಮ್ಮ, ನಾನ್ ಲಕ್ಷ್ಮಿ. ಅಕ್ಕ ಅಣ್ಣ ಇನ್ನೂ ಬಂದಿಲ್ವಾ? ಯಾಕಮ್ಮ ನಿಮ್ಮ ಅಣ್ಣ ಇಲ್ಲಿಗೆ ಬರ್ಲಿಲ್ವಾ? ಇಲ್ಲ ಅಕ್ಕ, ಒಂದ್ ವಾರದ ಮೇಲಾಯ್ತು ಬಂದು. ಹೌದಾ, ಹಾಗಾದ್ರೆ ಎಲ್ಲಿ ಹೋದ್ರಿ ಇವರು? ಸ್ನೇಹಿತರೆ, ಈ ದಿವಸದಿಂದ ಈ ಕಂಪನಿ ಆಡಳಿತನ ಶ್ರೀಮಾನ್ ರಾಜಾರವರಿಗೆ ವಹಿಸ್ಕೊಟ್ಟಿದ್ದೀನಿ. ಈ ಕಂಪನಿ ಲಾಸ್ನಲ್ಲಿ ನಡೀತಿರೋದು ಈಗಾಗಲೇ ನಿಮಗೆಲ್ಲರಿಗೂ ತಿಳಿದ ವಿಷಯ. ಶ್ರೀಮಾನ್ ರಾಜ ಅವರಿಗೆ ಈ ಕಂಪನಿ ಮುಂದೆ ಬರೋದಕ್ಕೆ ನೀವೆಲ್ಲರೂ ಸಹಕಾರ ಕೊಡಬೇಕು ಅಂತ ಹೇಳಿ ಕೈ ಮುಗಿದು ಕೇಳ್ಕೋತೀನಿ. ಸ್ನೇಹಿತರೆ, ಈ ಫೈನಾನ್ಸ್ ಕಂಪನಿ ಒಂದು ಥರ ಜೂಜಾಟ ಇದ್ದಾಗೆ. ಚದುರಂಗದ ಆಟದಲ್ಲಿ ರಾಜನ ಉಳಿಸ್ಕೊಳ್ಳೋದು ಎಷ್ಟು ಮುಖ್ಯನೋ ಹಾಗೆ ಈ ರೂಪಾಯಿ ಕಂಪನಿಲಿ ಈ ರೂಪಾಯಲ್ಲಿರೋ ರಾಜನ ಉಳಿಸ್ಕೊಳ್ಳೋದು ಅಷ್ಟೇ ಮುಖ್ಯ. ಅದಕ್ಕೆ ಈ ರಾಜ ರಾಣಿ ಆಗದೇ ಹತ್ರ ಎರಡು ಕಡೆ ರಾಜನ ಸೃಷ್ಟಿಸ್ಬೇಕು. ಆ ಚಮತ್ಕಾರ ನನ್ನಲ್ಲಿದೆ. ಕೇವಲ ಒಂದೇ ಒಂದು ವಾರದಲ್ಲಿ ಈ ಕಂಪನಿ 20 ಲಕ್ಷ ರೂಪಾಯಿ ಪ್ರಾಫಿಟ್ ಬರೋಂಗೆ ಮಾಡಬಲ್ಲೆ. ಆದರೆ ನಮ್ಮ ಕೆಲವು ಪಾಲಿಸಿಗಳನ್ನ ಬದಲಾಯಿಸ್ಬೇಕು. ನಂಬರ್ 1, ನಾವು ಕೂಡ 14% ಬಡ್ಡಿನ ಕಟ್ ಮಾಡಿ 30% ಕೊಡ್ತೀವಿ ಅಂತ ಅನೌನ್ಸ್ ಮಾಡಬೇಕು. ನಂಬರ್ 2, ಸ್ಪೆಷಲ್ ಅಟ್ರಾಕ್ಷನ್ ಅಂತ ಒಂದು ತಿಂಗಳು ಮೊದಲೇ ಅಸಲಿಗೆ ಬಡ್ಡಿ ಕೊಡ್ತೀವಿ ಅಂತ ಅನೌನ್ಸ್ ಮಾಡಬೇಕು. ಆಗ ಬಡ್ಡಿ ಆಸೆಗೆ ಶ್ರೀಮಂತರು ಬ್ಲ್ಯಾಕ್ ಅಮೌಂಟ್ ಹೊರಗಡೆ ಬರುತ್ತೆ, ನಮ್ಮ ಖಜಾನೆ ತುಂಬುತ್ತೆ, ಶ್ರೀಮಂತರ ಹಣ ನಮ್ಮಲ್ಲಿ ಉಳಿಯುತ್ತೆ, ಬಡವರಿಗೆ ಚಲಾವಣೆ ಆಗುತ್ತೆ. ಇದರಿಂದ ನಮ್ಮ ಕಂಪ್ನಿ ಏನು ಅನುಕೂಲ ಇದೆ ಸರ್? ಈಗ ಬಂದಿರೋ ತೊಂದರೆಯಿಂದ ತಪ್ಪಿಸ್ಕೊಂಡು ಮುಂದೆ ತೊಂದರೆ ಬರದೇ ಇರೋ ಥರ ನೋಡ್ಕೊಳ್ಳೋದೇ ಅನುಕೂಲ. ಸಿಂಗಣ್ಣ, ತಮ್ಮ ಏನೆಲ್ಲಾದರೂ ನೋಡಿದ್ಯಾ? ಅಮ್ಮ, 3 ದಿನದಿಂದ ಅವನಿಲ್ಲಿ ಬರಲೇ ಇಲ್ಲ. ನಾನು ತುಂಬ ಹುಡುಕಾಡ್ದೆ, ಯಾರ್ಯಾರನ್ನೂ ವಿಚಾರಿಸ್ದೆ, ಜನ ಊರ್ ಬಿಟ್ಟು ಹೋದ ಅಂತಾರೆ. ಏನಿದು, ಎಲ್ಲಿ ನೋಡಿದ್ರು ರೂಪಾಯಿ ರಾಜ, ರೂಪಾಯಿ ರಾಜ, ರೂಪಾಯಿ ರಾಜ. ನಿಮ್ಮ ಹೆಸರೇ ಸರ್? ಟೈಮ್ಸ್ ಆಫ್ ಇಂಡಿಯಾ, ಟುಡೇ, ಇಂಡಿಯನ್ ಎಕ್ಸ್ಪ್ರೆಸ್, ಸುಧಾ, ಪ್ರಜಾವಾಣಿ, ಯಾವ ಪೇಪರ್ ತಿರುವಾಕಿದ್ರು ನಿಮ್ಮ ಹೆಸರೇ ಸರ್? ಸರ್, ಇದುವರೆಗೂ 2.5 ಕೋಟಿ ರೂಪಾಯಿ ಟರ್ನ್ ಓವರ್ ಸಿಕ್ಕಿದೆ. ಗುಡ್ ಸರ್, ನೀವೇನು ತಪ್ಪು ತಿಳ್ಕೊಳ್ಳಲ್ಲ ಅಂದ್ರೆ ಒಂದ್ ಮಾತು ಕೇಳ್ತೀನಿ ಸರ್. ಕೇಳಿ. ತಾವು ಇದೇ ರೀತಿ 1-2 ಬಡ್ಡಿ ಸೇರಿಸಿ ಕೊಡ್ತಾ ಹೋದ್ರೆ ಒಂದಲ್ಲ ಒಂದ್ ದಿವಸ ಹಣದ ಕೊರತೆ ಬರಲ್ವಾ ಸರ್? ವೆರಿ ಇಂಟೆಲಿಜೆಂಟ್ ಕ್ವಶನ್. ನೋಡಿ ಮಿಸ್ಟರ್ ಗೋವಿಂದಯ್ಯ, ಯಾವತ್ತೊಂದು ಕಂಪ್ನಿ ಈ ಕಡೆಯಿಂದ ಹಣ ಬರ್ತಾ ಇರಬೇಕು, ಈ ಕಡೆ ಹೋಗ್ತಾ ಇರಬೇಕು. ಈ ಕಡೆ ಬರೋ ಹಣ ಯಾವತ್ತ ನಿಲ್ಲತ್ತೋ ಅವತ್ತೇ ಕಂಪ್ನಿಗೆ ತುಂಬಾ ತೊಂದರೆ. ಆದ್ರಿಂದ ಈ ಕಡೆ ಬರೋ ಹಣನ ನಿಲ್ದೇ ಇರೋ ತರ ನೋಡ್ಕೊಳ್ಳದೆ ನಮ್ ಜಾಣತನ. ನನ್ನ ಫಾರ್ಮುಲಾ ಇಷ್ಟೇ, ಆಲ್ವೇಸ್ ಮೈನಸ್ ಇಂಟು ಮೈನಸ್ ಬಿಕಮ್ಸ್ ಪ್ಲಸ್. ಅದಕ್ಕಾದ ನಾವು ಮನ್ ರೂಪಾಯಿ ರಾಜ ಪೇರು ಪೇಪರ್ ಲೈಸೆನ್ಸ್ ಉಂಡಾರು ಫೋಟೋ ಸಮೇತ ಒಂದು ಸುಡು ಐತೆ ಮನ್ ಡಬ್ಬ ತೀಸ್ಕೊಂಪ ಚೇತ್ಲೆಸ್ತಮ್ಮ ಮನ್ ಡಬ್ ಡಬ್ಬಲ್ ಐಪತ್ತಂದೆ. ಹೌದು ಅಣ್ಣವ್ರೆ, ನಾನು ಅದನ್ನೇ ಹೇಳಿದ್ದು. ಎಲ್ಲ ಒಂದ್ ಕಡೆ ಕೊಟ್ರೆ ವಸೂಲು ಮಾಡೋ ತೊಂದ್ರೆನೂ ತಪ್ಪುತ್ತೆ, ಎಲ್ಲ ಒಂದ್ ಕಡೆ ಕೊಟ್ಟಂಗೂ ಆಗುತ್ತೆ. ಬೆಂಗಳೂರಿಗೆ ಬಂದು 10 ವರ್ಷ ಆಯ್ತು, ಸರಿಯಾಗಿ ಕನ್ನಡ ಮಾತು ಕಲ್ತಿದ್ಯಲ್ಲ ಶಿರೋಮಣಿ, ಅವ್ನ್ ಬುಲ್ಡೆ ಮೇಲೆ 4 ಮಡಗಿ ಕನ್ನಡ ಅಕ್ಷರ ಕಲಿಸಲ. ನೇನ್ ಚಿಪ್ತಾನು ಚಪ್ತಾನು ಅಂದ್ರೆ ನೀವ್ ಇಲ್ಲೇ ಇರು ಮಗನೆ. ಏ ಇರಲಿಲ್ಲ ಅಂತೀನ ರೇ, ಯಾಕ್ರೆ ಯಾರೇ ಬೇಕು? ಯಾರ್ ಬೇಕು? ವಶಿ ಶಂಬಲಿಂಗ್ ನೋಡ್ಬೇಕ್ರ. ಯಾರ್ರಿ ಅದು ಶಂಬಲಿಂಗ? ರೂಪಾಯಿ ರಾಜ ಅಂತ ಫೇಮಸ್ ಆಗವರಲ್ಲ, ಅವ್ರು ನಮ್ಮ ಪಾಲ್ಗೆ ಶಂಬಲಿಂಗ ಇದ್ದಂಗೆ. ಅಪಾಯಿಂಟ್ಮೆಂಟ್ ತಗೊಂಡಿದ್ದೀರಾ? ಪೇಪರ್ ಮೆಂಟ್ ತರಕ್ಕೆ ಅವ್ರೇನು ಸಣ್ಣ ಹುಡುಗರ ಶಿವ? ರೀ ಪೆಪರ್ಮೆಂಟ್ ಅಲ್ಲ ರೀ, ಅಪಾಯಿಂಟ್ಮೆಂಟ್. ನನ್ಗೆ ಇಂಗ್ಲಿಷ್ ಗೊತ್ತಿಲ್ರ ಹಳ್ಳಿ ಮುಖ. ಅವರು ಮೀಟಿಂಗ್ ನಲ್ಲಿದ್ದಾರೆ.
ನೀವೇನಿದ್ರು ಮುಂದಿನ ತಿಂಗಳು ನೋಡ್ಕೊಳ್ಳಿ, ನಡೀರಿ ನಡೀರಿ. ಹಂಗಂದ್ರೆ ಹೆಂಗೆ ಶಿವ, ಲಕ್ಷ ಗಟ್ಲೆ ಹಣ ತಂದಿವು ನೀ? ಏಯ್, ಕೋಟಿ ಕೋಟಿ ತಂದಿರೋರ್ನೇ ನಾನು ವಾಪಸ್ ಕಳ್ಸಿದ್ದೀನಿ. ಇನ್ ನಿಮ್ ಲಕ್ಷ ನನ್ಗೆ ಯಾವ ಲೆಕ್ಕ ರೀ? ನಿಮ್ ಲಕ್ಷ ನಮ್ಗೆ ಅಲಕ್ಷ. ನಡೀರಿ ನಡೀರಿ. ಶಿವನೀ ಶಂಬಲಿಂಗ ಶಿರೋಮಣಿ ಕಾದು ನೆನ ಚಿಂತಾಮಣಿ ನನ್ನ ಮಗನೇ, ನೀನು ಒಂಟಿ ನಾಮ ಹಾಕೊಂಡು ನನ್ನ ಜೊತೆಗೆ ಬಂದಾಗಲೇ ಅನ್ಕಂಡೆ ಕಣ್ಣ, ಈ ವ್ಯವಹಾರ ಸರಿಯಾಗಿ ಬಗೆಹರಿಯಕ್ಕಿಲ್ಲ ಅಂತ ಹಾಕದ್ ಹಾಕಂಡೆ ನನ್ನ ಮಗನೆ ಮೂರ್ ನಾಮ ಹಾಕಂಡೆ. ಏನೋ ಇದು, ಇಷ್ಟೊಂದ್ ಬಟ್ಟೆ ಇಷ್ಟೊಂದ್ ಪಾತ್ರೆ ನೀನೇ ತಿಕ್ಬೇಕೇನೋ? ಒಂದ್ ಹೆಲ್ಪ್ ಮಾಡ್ತೀಯಾ? ಏನು ಸ್ವಲ್ಪ ಬಟ್ಟೆಗೆ ಸೋಪ್ ಹಾಕು. ನಾನ್ ಸೋಪ್ ಹಾಕು? ಏ ನಾರಾಯಣ, ಇದೇನಯ್ಯ ನಿನ್ ರಾಮಾಯಣ? ಹಾಗನ್ಬಿಡಿ ಅತ್ತೆಮ್ಮ, ಕಬ್ಬನ್ ಪಾರ್ಕಲ್ಲಿ ಟೌನ್ ಹೌಸ್ ಕಟ್ಟು ಮಲ್ಕೋತಾ ಇದ್ದವನಿಗೆ ಸುಪ್ಪತ್ಕಿ ಮೇಲೆ ಮಲಗೋ ಜಾಗ ಸಿಕ್ಕಿದೆ, ಬಂದ್ ತಿಂದಿದ್ದವನಿಗೆ ಮುಲ್ತಾನ ತಿನ್ನೋ ಅವಕಾಶ ಸಿಕ್ಕಿದೆ. ಇಂಥ ಯೋಗ ಯಾರಿತಾನೆ ಸಿಕ್ಕುತ್ತೆ? ಹೆಂಗ್ಸರ್ ಸೀರೆ ಒಗೆಯೋದು ಗಂಡ್ಸರ್ ಕುಲಕ್ಕೆ ಅವಮಾನ ಅಂದ್ರೆ ಅದು ಒಂದ್ ಯೋಗ ಅಂತೀಯಲ್ಲ. ಈಗ ನೀವು ಮಾಡ್ತಾ ಇರ್ತಾರೆ ಏನೋ, ನಾನೇನು ಸೀರೆ ಹಾಕೊಂಡು ಬಿದ್ದಿದ್ದೀನಿ, ಆದ್ರೆ ನೀವು ಸೀರೆ ಹಿಡ್ಕೊಂಡು ಓಡಾಡ್ತಾ ಇದೀರಾ. ಇಬ್ರು ಕೆಲಸ ಹೊಂದಿದ್ದಾನೆ. ಭಾರತ ದೇಶದಲ್ಲಿ ಬರಗೆಟ್ಟವನು ಅಂದ್ರೆ ನನ್ ತಮ್ಮ ಒಬ್ರೇ ಅಂತ ತಿಳ್ಕೊಂಡಿದ್ದೆ. ಪರವಾಗಿಲ್ಲ, ನೀನ್ ಅವನು ಮೀಸ್ ಬಿಟ್ಟಿದ್ಯಾ? ಹೋಗ್ಲಿ, ಅವನು ದುಡ್ಡುಗೋಸ್ಕರನಾದ್ರೂ ಅವಳು ಹಿಂದ್ ಸುತ್ತಾ ಇರ್ತಾನೆ, ನೀನು ಎರಡು ಹೊತ್ತು ಊಟಕ್ಕೋಸ್ಕರ ಈ ದರಿದ್ರ ಕೆಲಸ ಮಾಡ್ತಾ ಇದೆಯಲ್ಲೋ. ಅತ್ತೆಮ್ಮ, ಸೀರೆ ಒಗೆಯೋದು ದರಿದ್ರ ಕೆಲಸವೇ? ಮತ್ ದರಿದ್ರ ಕೆಲಸ ಅಲ್ದ ಇನ್ನೇನು ಅರಮನೆ ದರ್ಬಾರ್ ಕೆಲಸ ಅನ್ಕೊಂಡ್ಯಾ? ಸೀರೆ ಒಗೆದರೆ ಕೋಟಿ ಪುಣ್ಯದ ಫಲ, ಸೌಟು ಪಿಡಿದರೆ ಭೀಮ ನಾನೆಯ ಬಲ. ಸೀರೆ ಒಗೆದರೆ ಕೋಟಿ ಪುಣ್ಯದ ಫಲ, ಸೌಟು ಪಿಡಿದರೆ ಭೀಮ ನಾನೆಯ ಬಲ. ಸತೀ ಸೇವೆ ಮಾಡೋ ಪತಿ ತುಂಬ ಭಾಗ್ಯವಂತ, ಸತೀ ಮನೆ ಕಾಯೋ ಪತಿಗೇನು ಇಲ್ಲ ಸ್ವಂತ. ಸೀರೆ ಒಗೆದರೆ ಕೋಟಿ ಪುಣ್ಯದ ಫಲ, ಸೌಟು ಪಿಡಿದರೆ ಭೀಮ ನಾನೆಯ ಬಲ. ಅಡಿಗೆ ಮಾಡೋರು ಗಡಿಗೆ ತೊಳೆಯೋರು ಆಡೋ ಕಲೆಗಿಂತ ಸುಲಭವೋ? ಹೌದು, ಮನೆಯ ಗುಡಿಸೋದು ಪೂಜೆ ನಡೆಸೋದು ಅಲೆಯೋ ನನಗಂತೂ ಸರಳವೋ. ನೀರು ಕಾಸಬಹುದು ಬಚ್ಚಲು ಬಳಿಯಬಹುದು, ಬೇಡ ಅಯ್ಯೋ ತೆರಿಗೆ ವನವಾಸ. ಕೆಂಟಿ ಕೂಗಬಹುದು ಅಂತ ಕಾಯಬಹುದು, ಬೇಡ ಹೊರಗೆ ಬರೀ ಉಪವಾಸ. ಸೀರೆ ಒಗೆದರೆ ಕೋಟಿ ಪುಣ್ಯದ ಫಲ, ಸೌಟು ಪಿಡಿದರೆ ಭೀಮ ನಾನೆಯ ಬಲ. ಸತಿ ಸೇವೆ ಮಾಡು ಪತಿ ತುಂಬ ಭಾಗ್ಯವಂತ, ಸತಿ ಮನೆ ಕಾಯೋ ಪತಿಗೇನು ಇಲ್ಲ ಸ್ವಂತ. ಸೀರೆ ಒಗೆದರೆ ಕೋಟಿ ಪುಣ್ಯದ ಫಲ, ಸೌಟು ಪಿಡಿದರೆ ಭೀಮ ನಾನೆಯ ಬಲ. ತಂದ್ರೆ ಮಾಡೋದು ಬೈದ್ರೆ ನೋಡೋದು ನನಗೆ ಕೆಲಸನೇ ಒಪ್ಪಿತು. ದಾಸಿಯಾಗಿ ಹೆಣ್ಣು ಸಾವಿರಾರು ವರುಷ ಹಡೆದು ದುಡಿದು ಮಾಡಿದವಳು,
ಗಂಡು ಹೆಣ್ಣ ಸುಟ್ಟು ಮಾರುಕಟ್ಟೆ ಕೆಟ್ಟು ಸತಿಯೇ ಪತಿಯ ತುಳಿದಿಹಳು ಸೀರೆ ಒಗೆದರೆ ಕೋಟಿ ಪುಣ್ಯದ ಫಲ ಸೌಟು ಹಿಡಿದರೆ ಭೀಮನಾನೆಯ ಬಲ ಸೀರೆ ಒಗೆದರೆ ಕೋಟಿ ಪುಣ್ಯದ ಫಲ ಸೌಟು ಹಿಡಿದರೆ ಭೀಮನಾನೆಯ ಬಲ ಸತಿ ಸೇವೆ ಮಾಡು ಪತಿ ತುಂಬಾ ಭಾಗ್ಯವಂತ ಸತಿ ಮನೆ ಕಾಯೋ ಪತಿಗೇನು ಇಲ್ಲ ಸ್ವಂತ ಸೀರೆ ಒಗೆದರೆ ಕೋಟಿ ಪುಣ್ಯದ ಫಲ ಸೌಟು ಹಿಡಿದರೆ ಭೀಮನಾನೆಯ ಬಲ ಅಪ್ಪ ಅಂತೂ ನನಗೆ ದರ್ಶನ ಕೊಟ್ಟಿಯಲ್ಲಪ್ಪ ನಿನಗೂ ಆ ತಿರುಪ್ತಿ ತಿಮ್ಮಪ್ಪನಿಗೂ ಸ್ವಲ್ಪನ ಎತ್ವಾಸ ನೋಡು ಅವನಿಗೆ ದುಡ್ಡು ಮಡಗ್ಬಿಟ್ಟು ದರ್ಶನ ತಕ್ಕಬೇಕು ನಿನಗೆ ಬಾಗಲು ತಗಸ್ಬಿಟ್ಟು ನಿಂತ ದುಡ್ಡು ತಕ್ಕಬೇಕು ಯೋ ತಿರುಮಲಯ ನೀನ್ ಕೊಡ್ಬೇಕಾದ 175,000 ರೂಪಾಯಿಗೆ ಗೋಲ್ಡ್ ಆರ್ಡರ್ ಐತೆ ಸಾಮಾನ್ ಬಂದೈತೆ ಅಮೀನಾ ಬಂದವ್ರೆ ಸಾಮಾನ್ ಎತ್ತಾಕ ಗುಡುಗರು ಬಂದವ್ರೆ ಅಯ್ಯೋ ನಾರಾಯಣ ತಲೆ ಚಚ್ಕಳ ಹಂಗಿದ್ರೆ ನನ್ನ ಎದೆ ಮೇಲೆ ಚಚ್ಕಳಯ್ಯ ನನ್ನ ಎದೆನೆ ಕಲ್ಲಾಗ್ಬಿಟ್ಟೈತೆ ಸೌಕರ್ಯ ನಿಮ್ ಕಾಲ್ ಕಟ್ತೀನಿ ಕಾಲ್ ಕಟ್ ಹಾಕಿದ್ರಿ ಹೆಂಗಯ್ಯ ಓಡಾಡೋದು ನಿಮ್ ಕಾಲು ಬಿದ್ದು ಬೇಡ್ಕೋತೀರಿ ಹಂಗೇಳು ನಮ್ಮ ನಡುಬಿದ್ದು ನಿಲ್ಸ್ಬೇಡಿ ಒಂದ್ ತಿಂಗಳ ಅವಕಾಶ ಕೊಡಿ ಏ ನಿನ್ನ ರೋಲ್ಡ್ ಗೋಲ್ಡ್ ಮಾತ್ಗೆಲ್ಲ ನಾನು ಸರ್ಲಾಗಾಕಿಲ್ಲ ಒರಿಜಿನಲ್ ಗೋಲ್ಡ್ ಇದ್ರೆ ಮಾತಾಡು ಇಲ್ರೆ ಗಾಡಿ ಬಿಡು ಏ ನುಗ್ರ ಒಳಕೆ ಎತ್ಕೊಂಬಂದ್ರ ಸಾಮಾನ ಸ್ವಲ್ಪ ಕಾಲಾವಕಾಶ ಮಾಡ್ಕೊಡಿ ಯಾಕಾದ್ರೂ ಮಾಡಿ ನಿಮ್ ಸಾಲ ತೀರ್ಸ್ಬಿಡ್ತೀನಿ ಬೇಗ ಬನ್ನಿ ರಾತ್ರಿ ಒದಿತಾ ಇದೀರಾ ಇನ್ನು 10 ಸಾರಿ ಒದಿತೀನಿ ಕಣ್ಣ ಆದ್ರೆ ನಾನು ಒದಿತಿಲ್ಲ ನಾನ್ ನಿಮಗೆ ಕೊಟ್ಟಿದ್ದೇನಲ್ಲ ದುಡ್ಡು ಅದು ನಿಮ್ಗೆ ಒದಿತಾ ಐತೆ ಇವ್ರ ನೀವು ಯಾವ್ದ್ರಿಂದ ಒದಿದು ದೊಡ್ಡಲ್ಲಿ ಎಷ್ಟು ಕೊಡ್ಬೇಕು 175,000 ರೂಪಾಯಿ ಹಿಡೀರಿ ಇದರಲ್ಲಿ 3 ಲಕ್ಷ ರೂಪಾಯಿ ಇದೆ ನನಗೆ ಎಣಿಸೋದಕ್ಕೆ ಟೈಮ್ ಇಲ್ಲ ನಿಮ್ಮ ದುಡ್ಡನ್ನ ನೀವು ತಗೊಂಡು ಮಿಕ್ಕಿದಿನ ಈ ಆಫೀಸಿಗೆ ತಂದು ಕೊಡಿ ನೀನ್ ಯಾರಪ್ಪ ಇವ್ರ ಅಣ್ಣ ತೀರ್ಸಕ್ಕೆ ಇವ್ರ ಅಣ್ಣ ತಿಂತಿದ್ರಿ ಋಣ ತೀರಿಸ್ತಾ ಇದ್ರಿ ಒಳ್ಳೆ ಸಮಯಕ್ಕೆ ಬಂದು ನನ್ನ ಮರ್ಯಾದೆ ಕಾಪಾಡ್ಬಿಟ್ಟಪ್ಪ ನಿನ್ನ ಹೆಸರು ರೂಪಾಯಿ ರಾಜ ರೂಪಾಯಿ ರಾಜ ದಿವ್ಯದ ರೂಪಾಯಿ ರಾಜ ಎಸ್ ಏನು ಸ್ವಾಮಿ ಎಷ್ಟು ಸಿಂಪಲ್ ಆಗಿ ದರ್ಶನ ಕೊಟ್ಟು ಬಿಟ್ರಿ ಎಂತ ಮಾನ್ ಬಾವ್ರು ನೀವು ನಿಮ್ಮ ನೋಡಕ್ಕೆ ಅಂತ ನಿಮ್ಮ ಮನೆ ಬಾಕ್ಲಲ್ಲಿ 3 ದಿನ ಕ್ಯೂ ನಿಂತ್ಕೊಂಡಿದ್ದೆ ಅದು ಕ್ಯೂ ಅಲ್ಲ ಡೋಂಟ್ ವರಿ ಈ ಕಾರ್ಡ್ ಕೊಟ್ಟಿದ್ದೀನಲ್ಲ ಇದನ್ನ ಅವ್ರು ತೋರಿಸಿ ಒಳಗಡೆ ಬಿಡ್ತಾರೆ ಶಿವ ಶಿವ ಶ್ರೀ ರೋಮಣಿ ಅಣ್ಣ ಅವರೇ ತಗಲ ಕಂತು ಶಂಬಲಿಂಗ ಶರಣು ತಿರುಪತಿ ವೆಂಕಟರಮಣ ಸ್ವಾಮಿ ಪಾದ ಸ್ವರೂಪಿ ಕುಬೇರ ಮಹಾರಾಜ ರೂಪಾಯಿ ರಾಜನಿಗೆ ಶರಣು ಶಂಬಲಿಂಗ ಶರಣು ನೀವು ಏಕದಮ್ ನುಗ್ಗಿದ್ ನೋಡಿ ಯಾರೋ ದಾಸಯ್ಯಗಳು ಒಳಗೆ ಬಂದ್ಬಿಟ್ರು ಅನ್ಕೊಂಡೆ ಬಂದ ವಿಷಯ ಅದೇ ನಮ್ಮ ಬಾಪ್ತನ ನಾವು ಹಿಡ್ಕೊಂಡು ಉಳಿದು 135,000 ರೂಪಾಯಿನ ಸನ್ನಿಧಾನಕ್ಕೆ ತಕ್ಕಂಬಂದಿದ್ದೀನಿ ಒಪ್ಪಿಸ್ಕೋಬೇಕ್ರ ಒಳ್ಳೇದು ಮ್ಯಾನೇಜರ್ ಎಸ್ ಸರ್ ಇದನ್ನ ಕುರುಡು ಮಕ್ಕಳ ಆಶ್ರಮಕ್ಕೆ ಕಳಿಸ್ಬಿಡಿ ಪಾಪ ಅವ್ರ ಕಣ್ಣು ಬರಲಿ ಇದು ನನ್ನ ಚಿಕ್ಕ ಸಹಾಯ ಅಂತ ಹೇಳ್ಬಿಡಿ ಇದು ಸಣ್ಣ ಸಹಾಯನ ಶಿವ ಈ ರೀತಿ ಪುಕ್ಕಟ್ಟಿಯಾಗಿ ಹಣ ಕೊಡೋ ಗುಣನ ಆ ಶಿವ ನಿಮ್ಗೆ ಪುಕ್ಕಟ್ಟಿಯಾಗಿಯೇ ಕೊಟ್ಟವನೇ ನಮಗೆ ಕೊಡಕ್ಕೂ ಬರಕ್ಕಿಲ್ಲ ತಕ್ಕಣಕ್ಕೂ ಬರಕ್ಕಿಲ್ಲ ಹೆಂಗೆ ಶಾಂಬರಿಂಗ ಕುಂಟೆ ಲೀಜೋರಿಗೆ ಸಮುದ್ರದಲ್ಲಿ ಈಜಕ್ಕೆ ಬರಲ್ಲ ಗಂಟೆ ಹೊಡೆದಂಗೆ ಹೇಳ್ಬಿಟ್ರಿ ಶಾಂಬಲಿಂಗ ತಗಳೆ ಇದೊಂದು 5 ಲಕ್ಷ ಮಾಡಿಕೊಂಡು 6 ತಿಂಗಳು ಬಿಟ್ಟು ಡಬ್ಬಲ್ ಮಾಡ್ಕೊಡ್ಬೇಕ್ರ 5 ಲಕ್ಷ ಈಗಲೇ ನಮ್ಮ ಕಂಪನಿ ವಹಿವಾಟು 5 ಕೋಟಿಗೆ ಮೀರಿದೆ ಮುಂದಿನ ವರ್ಷ ನೋಡೋಣ ಹಂಗ ಅನ್ಬೇಡಿ ನಿಮ್ ಪಾದಕ್ಕೆ ಬಿದ್ದು ಬೂಡ್ಸ್ ಕಿತ್ಕೊಂಡ ನನ್ನ ತಲೆ ಮೇಲೆ ಮಡಿಕೊಂಡು ಬರ್ತನಂಗ್ ಹೊಂಟೋಯ್ತೀನಿ ಓಕೆ ಹೋಗಿ ಅಗ್ರಿಮೆಂಟ್ ಸೈನ್ ಮಾಡಿ ಶಿರೋಮಣಿ ಅದು ನೆನೆ ಚಿಂತಾಮಣಿ ಇವತ್ತು ನೀನ್ 3 ನಾಮ ಐಕ್ಯ ಬಂದಿದ್ದಕ್ಕೆ ಯಾವಾರ 2 ಸಲೀಸ್ ಆಗೋತು ಸ್ವಾಮಿಗಳ್ತಾವ ಸ್ವಾಮಿಗಳೇ ನಾನಿನ್ ಬರ್ತೀನಿ ಶಣ್ಣು ಶಂಪುಲಿಂಗ ಶಣ್ಣು ಅಕ್ಕ ಏನು ನಾನ್ ಹೇಳೋ ಮಾತನ್ನ ಸರಿಯಾಗಿ ಕೇಳು ಅದೇನ್ ಹೇಳು ರಾಗಿಣಿ ನನಗ್ ದಕ್ಕಲ್ಲ ಅಂತ ಗೊತ್ತಾಯ್ತು ನಿನಗೆ ಇವತ್ ಗೊತ್ತಾಯ್ತು ನನಗ ಅವತ್ತೇ ಗೊತ್ತಾಗಿತ್ತು ಅದಕ್ಕೋಸ್ಕರನೇ ಅವಳ ಹತ್ರ ಇರೋ ಹಣನೆಲ್ಲ ಕರಗಿಸೋದಕ್ಕೆ ಒಂದೊಳ್ಳೆ ಉಪಾಯ ಹುಡುಕಿದೀನಿ ಉಪಾಯ ಹೇಗಾದ್ರೂ ಮಾಡಿ ರಾಗಿಣಿ ಹತ್ರ ಇರೋ ಹಣನೆಲ್ಲ ಬಡ್ಡಿ ನೆಪದಲ್ಲಿ ರೂಪಾಯಿ ರಾಜನಿಗೆ ಸೇರೋ ಹಾಗೆ ಮಾಡ್ಬೇಕು
ಅಯ್ಯೋ ಮಂಕೆ, ಅವನ ಹತ್ರ ಕೊಟ್ರೆ ಒಂದಕ್ಕೆ ಎರಡಾಗುತ್ತೆ. ಇದರಲ್ಲಿ ಕರಗಿಸೋ ಸಮಾಚಾರ ಎಲ್ಲಿಂದ ಬಂತು? ಮೊದಲು ಇಲ್ಲಿಂದ ಹೋಗ್ಲಿ, ಮತ್ತೆ ವಾಪಸ್ ಬಂದು ಸೇರೋ ಸಮಾಚಾರ ನನಗ್ ಬಿಡು. ಅದಕ್ಕೊಂದು ಮಾಸ್ಟರ್ ಪ್ಲಾನೇ ಮಾಡಿದ್ದೀನಿ. ಹಾಗಾದ್ರೆ ನಾನು ಎಷ್ಟು ಇನ್ವೆಸ್ಟ್ ಮಾಡ್ಬೇಕು ಅಂತೀರಾ? ಅಯ್ಯೋ, ರೂಪಾಯಿ ರಾಜ ಅಂಡ್ ಕಂಪನಿ ಅಂದ್ರೆ ನೀವೇನ್ ತಿಳ್ಕೊಂಡಿದ್ದೀರಾ? ನಿಮ್ಮ ಹತ್ರ ಇರೋದೆಲ್ಲ ಇನ್ವೆಸ್ಟ್ ಮಾಡ್ಬೋದು. ಯಾಕೆ ಅಂದ್ರೆ ನೀವ್ ಎಷ್ಟ್ ಹಾಕಿದ್ರು ಡಬಲ್ ಆಗುತ್ತೆ ನೋಡಿ. ಹ್ಮ್, ಡಬಲ್ ಮಾಡಿದ್ರೆ ಮನೆಗೆಲ್ಲ ಸಿಲ್ಕ್ ಕಾರ್ಪೆಟ್ ಹಾಕ್ಸ್ಬಹುದು, ಇಂಪೋರ್ಟೆಡ್ ಕರ್ಟನ್ ಹಾಕ್ಸ್ಬಹುದು, ಅಷ್ಟೇ ಯಾಕೆ, ಬಾತ್ರೂಮಿಗೆ ಚಿನ್ನದ ರೇಖ್ ಹಾಕ್ಸ್ಬಹುದು. ಹಾಕಿಸ್ಬಹುದು, ಹಾಕಿಸ್ಬಹುದು ಮೇಡಮ್. ನಂದೊಂದು ಸ್ಮಾಲ್ ರಿಕ್ವೆಸ್ಟ್ ನೋಡಿ, ಭ್ರಮೆ ಗಿಮೆ ಅಂತ ಕೊರಿತಾ ಕೂತ್ಕೋಬೇಡಿ, ಶಾರ್ಟ್ ಅಂಡ್ ಸ್ವೀಟ್ ಆಗಿ ಹೇಳಿ ಮುಗಿಸಿ. ನೋಡಿ, ದುಡ್ಡನ್ನ ಡಬಲ್ ಮಾಡ್ಕೊಡೋ ಇಂಥ ಕಂಪ್ನಿಗಳು ನಮ್ಮ ದೇಶದಲ್ಲಿ ಬೇಕಾದಷ್ಟು ಹುಟ್ಟಿ ಸತ್ತು ಹೋಗಿದೆ. ಇದ್ರ ಮ್ಯಾಗ್ನೆಟ್ ಪವರ್ಗೆ ಸಾವಿರಾರು ಕುಟುಂಬಗಳು ಪಾಪ ಚೀಟಿ ತಗೊಂಡಿದೆ. ದಯವಿಟ್ಟು ನೀವು ಇದರಲ್ಲಿ ಇನ್ವೆಸ್ಟ್ ಮಾಡೋದು ಬೇಡ ಅಂತ ಹೇಳ್ತೀರಾ? ಹೌದು, ನಾನು ಇನ್ವೆಸ್ಟ್ ಮಾಡೇ ಮಾಡ್ತೀನಿ. ಮಾಡಿ ಮಾಡಿ. ನನಗೆ ಎದುರುತ್ರ ಕೊಡ್ಲಿ ಅಂತಲ್ಲ, ನಿಮಗೆ ಪೋಸ್ಟ್ ಕೊಟ್ಟಿರೋದು. ಅಯ್ಯ ಅಲ್ಲಯ್ಯ, ಅವಳಾಗ ಅವಳು ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅಂದಾಗ ಶಿವ ಪೂಜೆಯಲ್ಲಿ ಕರಡಿ ಬಿಟ್ಟ ಹಾಗೆ ನಿಂದೇನಯ್ಯ ಇದ್ರಲ್ಲಿ ಬೇಳೆ ಕಾಳು. ಸಗಣಿ ಪಕ್ಕದಲ್ಲಿ ಕುತ್ಕೊಂಡು ಸೌತೆಕಾಯಿ ತಿನ್ಬೇಡ ಅಂತ ನಾನು ಅಂತೀನಿ. ಇಲ್ಲ, ನಾನು ಅದ್ರಲ್ಲಿ ಅದ್ಕೊಂಡೇ ತಿಂತೀನಿ ಅಂದ್ರೆ ಯಾರೇನ್ ಮಾಡಕ್ಕಾಗತ್ತೆ? ನಿಮ್ ಹಣೆಬ್ರ ಮುಂದುವರ್ಸಿ ಮುಂದುವರ್ಸಿ. ಒಳ್ಳೆ ಮೇಡಮ್, ಇಲ್ಲಿಗೆ ಒಂದು ಸೈನ್ ಮಾಡಿಬಿಟ್ರೆ ಯಾವ ಯಾವಾಗ ಎಷ್ಟು ಎಷ್ಟು ಬೇಕೋ ಅಷ್ಟು ಮಾತ್ರ ಇನ್ವೆಸ್ಟ್ ಮಾಡ್ಕೋಬಹುದು. ನಮಸ್ಕಾರ ಸರ್. ನಮಸ್ಕಾರ, ಕೂತ್ಕೊಳ್ಳಿ. ಏನ್ ಬಂದಿದ್ದು ಸರ್? ಇದರಲ್ಲಿ 20 ಲಕ್ಷ ತಂದಿದ್ದೀನಿ ಸರ್. ರಾಗಿಣಿ ನಿಮ್ಮ ಕಂಪ್ನಿಗೆ ಇನ್ವೆಸ್ಟ್ ಮಾಡಿದಾಳೆ ಅಂದ್ರೆ ನಿಮಗೆ ನಿಮ್ಮ ಕಂಪ್ನಿಗೆ ದೊಡ್ಡ ಮೆರಿಟು ಸರ್. ಯಾರು ಇದು ರಾಗಿಣಿ? ಅಯ್ಯೋ, ನಿಮಗೆ ಗೊತ್ತಿಲ್ವೇ, ಮಹಿಳಾ ಸಂಘದ ಪ್ರೆಸಿಡೆಂಟು. ನನಗೆ ನೋಟಿನ ಮೇಲೆ ರಾಜ ಗೊತ್ತೇ ಹೊರತು ರಾಣಿ ರಾಗಿಣಿ ಯಾರು ಗೊತ್ತಿಲ್ಲ. ನಮ್ಮ ಕಂಪ್ನಿಗೆ ಹಣ ಹಾಕಕ್ ಬಂದಿದ್ರ ಬಹಳ ಸಂತೋಷ. ಗೋವಿಂದಯ್ಯ ಸರ್, ಇವ್ರ ಹತ್ರ ಅಗ್ರಿಮೆಂಟ್ ಸೈನ್ ಮಾಡಿಸಿ ಆದಷ್ಟು ಬೇಗ ಕಳಿಸ್ಕೊಡು. ಸರಿ ಸರ್, ಬನ್ನಿ ಸರ್. ಸರ್ ಬರ್ತೀನಿ ಸರ್. ಥ್ಯಾಂಕ್ ಯು. ಪ್ರಿಯ ಪ್ರಶಾಂತ ಹೃದಯ ಹಾರಿ ಬಂದಿದೆಯ ಪ್ರಿಯ, ಪ್ರಿಯ ಪ್ರಶಾಂತ ಹೃದಯ ಹಾರಿ ಬಂದಿದೆಯ. ಬರೀ ಸಾಮಾನ್ಯ ಕಾಣ್ತಿದ್ದಲ್ಲ, ಯಾರು ಇಲ್ವಾ? ಇದೇನಪ್ಪ ಇದು, ಗಲ್ಲ ಪೆಟ್ಟಿಗೆ ಮೇಲೆ ಇದನ್ನ ಕುಣಿಸ್ಬಿಟ್ಟವ್ರಲ್ಲ ಅಕ್ಕಯ್ಯ. ಇಷ್ಟೇನಾ? ಇಲ್ಲ, ಇನ್ನು ಬರುತ್ತಾ? ಇದು ಬರೀ 15 ದಿವಸಕ್ಕೆ, ಇನ್ನೊಂದು ಲಿಸ್ಟ್ ನ ಆಮೇಲೆ ಕಳಿಸ್ತೀನಿ. ಮದುವೆಗೋ ಇಲ್ಲ ಮುಂಜಿಗೋ? ಎರಡಕ್ಕೂ ಅಲ್ಲ, ನಿಮ್ ತೀತಿಗೆ. ತಿಥಿಗೆ ಅಂತೆಲ್ಲ ಬಿಲ್ ಮಾಡ್ತೀನಿ. ಗಿಲ್ಲು ಗಿಲ್ಲು ಅಂದ್ರೆ ನಿನ್ ಹಲ್ಲು ತರಿಸ್ಬಿಡ್ತೀನಿ. ಸಾಮಾನ್ಲನ್ನೇ ತೀಸ್ಕೊಂಡೆ ಸ್ನಾರು, ಕಾಸ್ಲು ಕೂಡ ರಿಚಾರ್ಜ್ ಪೋಯದ್ ಕಾದಮ್ಮ. ಯಾರನ್ನ ನಿನ್ ಕಾಸ್ ಕೇಳೋದು? ಯಾವ ಹಳ್ಳ ನಿನ್ ಕಾಸ್ ಕೇಳೋದು? ಬಾಳ್ನಾಗಿರೋ ಪಪ್ಪ ಇಟ್ರು ಸಾವುಕಾರ ಬಸಪ್ಪ ಅನ್ನ ಹೆಸರನ್ನ ಕಿತ್ತಾಕ್ಸ್ಬಿಟ್ಟು ಗವಿ ಗಂಗಮ್ಮ ಅಂತ ಹೆಸರು ಬರ್ಸ್ಕೊಳ್ಳೋ ಕಪ್ಪೆ ಶಿಟ್ಟಿರೋ ನನ್ನನ್ನ. ಕಾಸ್ ಕೇಳ್ತೀಯ ಕಾಸ, ಕಾಲ್ ಕೆಟ್ಟೈತ ನಿನ್ಗೆ? ಇಲ್ಲೋಡಿ ಈ ಸಾಮಾನು ತಗೊಳ್ಬದ್ಕೆ ಇವ್ ಬಯ್ಯ, ನಾನ್ ತಾವ್ ಕಾಸ್ ಕೇಳ್ತಾನಲ್ಲ. ಹೌದಲ್ಲ, ನಗದು ವ್ಯಾಪಾರ ಅಂತ ನೀವೇ ಬೋರ್ಡ್ ಹಾಕ್ಸಿಲ್ವಣ್ಣವ್ರೆ. ನೋಡಿ ನಾ ಯಾರು ಅಂಬುದ, ಇವ್ರಿಗೆಲ್ಲ ಹೇಳ್ಬಿಡಿ. ಶಿವನೇ ಶಂಲಿಂಗ, ಇನ್ನೊಂದ್ಕಿತ ನಾನು ಇಲ್ಲಿಗೆ ಬಂದಾಗ ಇಂಥ ತಕರಾರುಗಳೆಲ್ಲ ಆಗ್ಬಿಟ್ರೆ ನನಗೆ ತಲೆ ಕೆಟ್ಟಬಿಡ್ತದೆ ಅಷ್ಟಯ್ಯ. ಓ, ಇಲ್ಲಿಗಂತ ನೀನು ಯಾಕೆ ಹೊರಕ್ ಹೋಗಿದ್ದೆ? ಒಂದು ಫೋನ್ ಮಾಡಿಬಿಡ್ತೀರ ಮನೆ ತಕ್ಕ ಸಾಮಾನು ಕಳಿಸ್ಬಿಡ್ತೀನಲ್ಲ. ಎರಡು ಮೂರು ದಿವಸ ಆಯ್ತು ಆ ಸ್ವಾಮಿ ಮನೆ ಕಡೆ ಬಂದುಬಿಟ್ಟು, ಇನ್ ಎಲ್ಲಗೂ ಮಾಡಮ್ಮ ಫೋನ? ಹೂ, ಗಲಾಟೆ ಮಾಡ್ಬೇಡ, ಗಿರಾಕಿಗಳು ಬರೋಟೇ ಮಾತು. ಲೇ, ಅದ್ ಏನ್ ಕೊಟ್ಟು ಕಳಿಸ್ಲ? ಲೇ, ಗೊತ್ತಾಯ್ತಾ, ಇವೆಲ್ಲವೇ ಮನೆ ಕಳಿಸ್ಬಿಡು, ಇನ್ನೊಂದ್ 15 ದಿವಸಕ್ಕೆ ಎಷ್ಟು ಕಳಿಸ್ಬಿಡು. ಒಂದ್ ತಿಂಗಳಿಗೆ ಆಗಷ್ಟು ಕಳಿಸ್ಬಿಡಪ್ಪ, ಒಂದ್ ವರ್ಷದ ಕಳಿಸ್ಬಿಡ್ತೀನಿ ತಗೊಳ್ಳಿ. ಏ ನಿಮ್ಮ ಅಪ್ಪನ್ ನಾ ಬತ್ತಿನ ಸಾಯಂಕಾಲಕ್ಕೆ ಮನೆ ಕಡೆಗೆ ಬಂದ್ಬಿಡು. ಅಣ್ಣವ್ರಿ, ಇವಳು ಯಾರು? ಅದು ನಮ್ಮ ಬ್ರಾಂಚ್ ಆಫೀಸ್. ಮತ್ತೆ ನಿಮ್ಮ ಮನೆನೇ ತೆಗೆದ್ಬಿಟ್ಲು? ಹೋದ್ರು ಹೋಗ್ಲಿ ಬಿಡ್ಲ ಮಾನ, ದುಡ್ಡು ಕೊಟ್ಟು ತಕಮ್ಮ ಅಂದ್ರೆ ಆಯ್ತು. ಏನ್ ಸುಖ, ಏನ್ ಆನಂದ ಆಗೈತೆ, ಎಷ್ಟ್ ಚೆನ್ನಾಗ್ ಓದ್ತದೆ. ಹಿಂಗ್ ಒತ್ತ ಒತ್ತಿಗೆ ಅಲ್ವಾ ಆ ಬಿಡಿ ಬರ್ಮಣ್ಣನು ಜಾಡಿ ಜಕ್ಕಣ್ಣನು ನನ್ ಉಡ ಹಿಡ್ದಂಗ್ ಹಿಡ್ಕೊಂಡ್ಬಿಟ್ಟಿದ್ದು. ಯಾವನವನು ಬಿಡಿ ಬರ್ಮಣ್ಣ ಜಾಡಿ ಜಕ್ಕಣ್ಣ? ಅಯ್ಯ, ಅದ್ಯಾ ಕಂಗಾಡ್ತೀರಿ ಕೊನೆಲಿ ಅಣ್ಣ ಒನ್ಲಿಲ್ವಾ? ಅವ್ರೆಲ್ರೂ ನಂಗೆ ಬ್ರದರ್ಗಳು ಇದ್ದಂಗೆ. ಇದ್ದಂಗೆ ಇಲ್ವಲ್ಲ ಅಯ್ಯ, ನಮ್ಮಮ್ಮನ್ ಹುಟ್ಟಿದ್ದು 6 ಎಲ್ಲನೂ ಸೀರ್ಗಳಯ್ಯ. 6 ಸೀರ್ಗಳ? ಆ ಸೀರ್ಗಳ ಅಡ್ರೆಸ್ ವಶಿ ಕೊಡ್ತೀಯಾ? ಅವರೆಲ್ಲ
ಏನ್ ನನ್ನ ದಡ್ರು ಅಂತ ಹೇಳ್ಕಂಡ್ಯ? ಈಗ ಅವ್ರೆಲ್ಲರೂ ದೊಡ್ಡ ದೊಡ್ಡ ಸಾಯಬ್ರಗಳ ಹತ್ರ ಶೊಟ್ಲಾಗ್ಬಿಟ್ಟವ್ರೆ. ಅಯ್ಯ ನೋಡು ಮಗ, ಹೆಂಗದೆ ಮೂವತ್ತಕ್ಕಿಂತ ಆ ಕಲ್ಲು ತಕೊಂಡ್ ಜೊಜ್ಜಿರೋ ತಾಮ್ರದ ಚೊಂಬಿದ್ದಂಗದೆ? ಇದನ್ ಯಾವಳ್ಳವು ಮಾಡೋಣ ನನ್ ಕರ್ಮ. ಸದ್ಯ ಬಂದ್ರಲ್ಲ, ನಿಮ್ಗೋಸ್ಕರನೇ ಕಾಯ್ತಾ ಇದ್ದೆ. ಯಾಕೆ? ಇವತ್ ಹಬ್ಬ ಅಲ್ವಾ, ಎಣ್ಣೆ ಸ್ನಾನ ಮಾಡ್ಸೋಕೆ. ಎಣ್ಣೆ ಸ್ನಾನ? ಎಣ್ಣೆ ಸ್ನಾನ ಮಾಡಿದ್ರೆ ಮೈಕೈ ನೋವೆಲ್ಲ ಹೋಗುತ್ತೆ. ಶಿವನಿ ಶಂಬಲಿಂಗ, ವಯಸ್ಸಾದ್ಮೇಲೆ ಏನಪ್ಪ ಆಸಿತ್ತೆ ನನಗೆ? ಎಲ್ರು ಮೈಕೈ ನೋವು ಹೋಗ್ಲಿ ಅಂತ ಸ್ನಾನ ಮಾಡಿದ್ರೆ ನಾನು ಮೈಕೈ ನೋವು ಬರ್ಲಿ ಅಂತ ಮಾಡ್ತಿದ್ದೀನಲ್ಲಪ್ಪ. ಯಾಕೆ ನಡ್ತಿದ್ದೀರಾ? ನಡತಾ ಇಲ್ಲ ಕಡೆ, ಟೆಂಪರೇಚರ್ ಡೌನ್ ಆಗ್ತಾ ಐತೆ. ನಮ್ ತಮ್ಮ ಇದ್ದಾಗಿದ್ದಾನೆ. ಕಣ್ಣು ಕೊಟ್ಟ ಕರುಣಾಮಯಿ ರೂಪಾಯಿ ರಾಜ. ರೂಪಾಯಿ ರಾಜ, ಲಾಂಗ್ ಲಿವ್ ರೂಪಾಯಿ ರಾಜ, ಲಾಂಗ್ ಲಿವ್ ಜೈ. ಥ್ಯಾಂಕ್ ಯು, ಥ್ಯಾಂಕ್ ಯು. ಯಜಮಾನ್ರೆ ನೀವು ತಗೊಳ್ಳಿ. ಶಿವರೇ ಶಂಬಲಿಂಗ, ನಮ್ಗಿದೆಲ್ಲ ಆಗಾಕಿಲ್ರ. ನಮ್ಗೇನಿದ್ರು ಹಾಲು ತುಪ್ಪ ಎಳ್ಳೆಳ್ಳಿ ಎಳ್ನೀರು, ಅಭ್ಯಾಸ ಇಲ್ರ. ಪರವಾಗಿಲ್ಲ, ಇವತ್ತಿನ ಅಭ್ಯಾಸ ಮಾಡ್ಕೊಳ್ಳಿ. ಸೀರೋ ಮಣಿ ಸ್ವಾಮಿಯಾರು ಹೇಳ್ತಾವ್ರೆ, ದೀಕ್ಷೆ ತಕ್ಕಳ್ಳ ದೇಹಕ್ಕೊಳ್ಳೇದಲ್ವಾ? ಶಿರೋಮಣಿ ಹೇಳ್ತಾವ್ನೆ ಕೊಡಿ. ಏನೆಲ್ಲ ಅವ್ರನ್ನ ಕೇಳ್ಬಿಟ್ ಮಾಡ್ತಿರಲ್ಲ ನೀವು. ನಾನ್ ಅವನ್ ಮಾತ್ ಕೇಳ್ದೆ ಏನು ಮಾಡಕ್ಕೆ ಇಲ್ಲ ಶಿವ. ನಾನ್ ಅವನ್ ಮಾತ್ ಕೇಳಿ ಎಲೆಕ್ಷನ್ ನಿಂತಿದ್ದು. ಎಲೆಕ್ಷನ್ ಬೇರೆ ನಿಂತಿದ್ರ? ಹ್ಞೂ ಶಿವ, ನಿಂತಿದ್ದೆ. ಎಲ್ಲ ಸೇರು ಮಲಗಿಸ್ಬಿಟ್ರು. ಯಾಕೆ? ವಯಸ್ಸಾಯ್ತು ನೋಡಿ, ನಿಂತ್ಕೊಂಡ್ರೆ ನಡು ನೋವು ಬರ್ತಿ ಅಂತ ಮಲಗಿಸ್ಬಿಟ್ರು. ಗುಡ್ ಜೋಕ್, ಗುಡ್ ಜೋಕ್. ತಮ್ಮನ್ನ ಹುಡ್ಕೊಂಡು ಯಾರೋ ಬಂದಿದ್ದಾರೆ ಸರ್. ಯಾರು ನೀವು? ನಿಮ್ಗೆ ಯಾರು ಬೇಕಾಯ್ತು? ನಿನ್ ವೇಷ ಬಡತನ ಮುಚ್ಚುತ್ತೆ, ನಿನ್ ದುಡ್ಡು ಮೋಸ ಮುಚ್ಚುತ್ತೆ. ಆದ್ರೆ ಈ ನಿನ್ ದುಡ್ಡು ವೇಷ ನಿನ್ ಮನಸ್ಸನ್ನು ಮುಚ್ಚಿಡಲ್ಲ ತಮ್ಮಯ್ಯ. ತಮ್ಮಯ್ಯ ಯಾರಲ್ಲ ತಮ್ಮಯ್ಯ? ನೀವು ಯಾರನ್ನೋ ನೋಡಿ ಯಾರೋ ಅನ್ಕೊಂಡಿದ್ರ? ನಮ್ಮ ಪಾರ್ಟಿಗೆ ಇವತ್ತು ತಮ್ಮಯ್ಯ ಅಂತ ಯಾರೂ ಬರಲಿಲ್ಲ. ಆ್ಯಕ್ಚುಲ್ ಆಗಿ ನಿಮ್ಗೆ ಯಾರು ಬೇಕು? ನನಗೆ ನೀನು ಬೇಕು. ನಾನು ಬಂದಿರೋದೇ ನಿನಗೋಸ್ಕರ. ನನಗೋಸ್ಕರನಾ? ನನಗೋಸ್ಕರ ಆಗಿದ್ರೆ ಆಫೀಸಲ್ಲೇ ನೋಡಿರ್ಬೋದಾಯ್ತಲ್ಲ. ಹಣಕಾಸಿನ ವ್ಯವಹಾರ ಏನಿದ್ರು ಆಫೀಸಲ್ಲಿ, ಮನೇಲಲ್ಲ. ಇದು ದುಡ್ಡಿನ ವ್ಯವಹಾರ ಅಲ್ಲ ತಮ್ಮಯ್ಯ, ಮನುಷ್ಯತ್ವನ ಒರೆ ಹಚ್ಚೋ ವಿಷಯ. ದಿಸ್ ಇಸ್ ಟೂ ಮಚ್. ಲುಕ್ ಮೇಡಮ್, ಒಂದು ಹೆಂಗಸು ಅಂತ ಸಮಾಧಾನ ಮಾತಾಡ್ತಾ ಇದ್ರಿ. ನೀವು ಇಲ್ಲಿ ಬಂದು ನಿಂತಿರೋ ಕಾರಣ ನನಗೆ ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ನೀವು ಯಾರು ಅನ್ನೋದೇ ಗೊತ್ತಿಲ್ಲ. ನಾನು ಯಾರು ಅಂತ ನಿಂಗೆ ಗೊತ್ತಿಲ್ಲ? ಗೊತ್ತಿಲ್ಲ. ನಾನಂತೂ ನಿನಗೆ ಜ್ಞಾಪಕಕ್ಕೆ ಬರಲಿಲ್ಲ. ಹೋಗ್ಲೆ, ನನ್ನ ಮನೆಗೆ ಬಂದು ತಂಗ್ಳನ್ನ ತಿಂದಿದ್ದಾದ್ರೂ ನಿನಗೆ ಜ್ಞಾಪಕ ಇದೆಯಾ? ಯಾವ ಡ್ರಾಮಾ ಕಂಪ್ನಿಯಲ್ಲಿದೆ? ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ತಾ ಇದೆಯಾ? ಈ ರೂಪಾಯಿ ರಾಜನ ಏನಂತ ತಿಳ್ಕೊಂಡಿದ್ಯಾ? ಕೋಟಿಗಳನ್ನ ಕೋಟ್ ತರ ಬದಲಾಯಿಸೋನು, ತಮ್ಮಯ್ಯ ತಂಗ್ಳನ್ನ ಅಂತ ತರಲೆ ಮಾಡ್ತಾ ಇದ್ಯಾ? ಇದು ಕೆರೆ ಮೀನಲ್ಲ, ತೇಮೆಂಗ್ಲ. ತಿಮಿಂಗ್ಲ ಈಗ ಎಷ್ಟು ದೊಡ್ಡದಾಗಿದ್ರೆ ಏನು? ಆದ್ರೆ ಮೊದಲು ಅದು ಒಂದು ಸಣ್ಣ ಮೀನೇ ತಾನೆ. ಅದು ಸಮುದ್ರದಲ್ಲಿರೋ ಎಲ್ಲ ಮೀನುಗಳನ್ನು ನುಂಗಬಹುದು, ಆದ್ರೆ ತನ್ನ ಹೃದಯ ತಾನೇ ನುಂಗಕ್ಕಾಗುತ್ತಾ? ತನ್ನ ಮನಸ್ಸಾಕ್ಷಿ ತಾನೇ ವಂಚನೆ ಮಾಡ್ಕೊಳಕ್ ಸಾಧ್ಯನಾ? ನಾನು ಇಲ್ಲಿಗೆ ಬಂದಿರೋದು ನೀನ್ ನಂಬಿರೋ ಈ ದುಡ್ಡು ಬಂಗ್ಲೆ ನೋಡೋದಕ್ಕಲ್ಲ, ನೀನ್ ಕಟ್ಟಿರೋ ಈ ತಾಳಿನ ನಂಬಿ. ಇದು ಕೂಡ ನಿನಗೆ ಜ್ಞಾಪಕ ಇಲ್ವಾ? ನಾಟಕ ಜಾಸ್ತಿ ಆಯ್ತು. ನೀನಾಗ ನೀನ್ ಆಚೆ ಹೋಗ್ತೀಯಾ ಇಲ್ಲ ವಾಚ್ಮ್ಯಾನ್? ಬೇಡ ತಮ್ಮಯ್ಯ, ನೀನ್ ಅಷ್ಟೊಂದು ತೊಂದರೆ ತಗೋಬೇಡ. ನೀನೇ ನನಗಿಲ್ಲ ಅಂದ್ಮೇಲೆ ಈ ಮನೆಯಿಂದ ಅಲ್ಲ, ಈ ಭೂಮಿಯಿಂದಲೇ ದೂರ ಹೊರಟೋಗ್ತೀನಿ. ಯಾಕ್ ಸರ್, ಇವ್ರ ಹತ್ರನೂ ತಮ್ಮಯ್ಯ ಅಲ್ಲ ಅಂತ ಸುಳ್ಳು ಹೇಳ್ತಾ ಇದ್ದೀರಾ? ಅದಕ್ಕೆ ಕಾರಣ ಇದೆ ಗೋವಿಂದಯ್ಯ. ನಾನ್ ನಿಜ ಹೇಳಿದ್ರೆ ಅವಳು ನನ್ನ ಗುರಿಗೆ ಅಡ್ಡ ಬರೋದಂತೂ ಖಂಡಿತ. ಅವಳಿಗೆ ನನ್ನ ಈ ವೇಷ ಇಷ್ಟ ಆಗೋದಿಲ್ಲ. ಅವಳನ್ನ ಹೇಗಾದ್ರೂ ಮಾಡಿ ಉಳಿಸ್ಕೋಬೇಕು. ನಾ ಬರ್ತೀನಿ. ಲಕ್ಷ್ಮಿ, ಲಕ್ಷ್ಮಿ, ನಿಂತ್ಕೋ ಲಕ್ಷ್ಮಿ, ನನ್ನ ಮಾತ್ಕೋ ಲಕ್ಷ್ಮಿ, ಲಕ್ಷ್ಮಿ ಬಿಡಿ. ಏನಮ್ಮ ನೀನು, ಯಾರಿಗೆ ಕೊಡ್ತಿದ್ದೆ? ನಾನ್ ಸಾಯ್ಬೇಕು, ನನ್ ಬಿಟ್ಬಿಡಿ. ತಮ್ಮಯ್ಯ ನನ್ನ ನೋಡಿ
ನೀನ್ ಯಾರು ಅಂತಾನೆ ನನಗ್ ಗೊತ್ತಿಲ್ಲ ಅನ್ಬಿಟ್ಟ. ಅವನೇ ಹಾಗಂದ್ಮೇಲೆ ನಾನ್ ಯಾಕೆ ಬದುಕಿರ್ಬೇಕು ಸಿಂಗಣ್ಣ? ಏನು ಸಮಯ ಸಿಕ್ಕಿದ ನನ್ಗೆ? ಎಲ್ಲಿ ಕಾರು ಬಂಗ್ಲೆ ಆಫೀಸ್ನೆಲ್ಲ ಮಾಡ್ಕೊಂಡು ದೊಡ್ಡ ಕೋಟ್ಯಾಧೀಶ್ವರನ್ ತರ ಆಗಿದ್ದಾನೆ. ಏನೋ ದೇವರು ಸಿಕ್ಕಾಗ ಸಿಗ್ನಲ್ಲ ಅಂತ ನೋಡಕ್ ಹೋದ್ರೆ ಅವನ್ ಕೋಟ್ಯಾಧೀಶನ? ಅವನೇನಂತ ನನಗ್ ಗೊತ್ತು. ಕಾರು ಇಲ್ಲ, ಕೋಟ್ಯಾಧೀಶನೂ ಅಲ್ಲ. ಇಲ್ಲ ಸಿಂಗಣ್ಣ, ಬೇಕಾದ್ರೆ ಕರ್ಕೊಂಡು ಹೋಗಿ ತೋರಿಸ್ತೀನಿ ಬಾ. ಅಯ್ಯೋ ನೀನೇನ್ ತೋರಿಸ್ತೀಯ? ಅವನೇನಂತ ನಾನ್ ತೋರಿಸ್ತೀನಿ, ಬಾ ನನ್ ಜೊತೆಲಿ ಬಾಮ. ನೋಡಮ್ಮ ಅಲ್ಲಿ ನೋಡು. ಓ ಬೆಸ ಗುಮ್ಮು ಆತನೆ ಹೇಳುವಂತವನಾಗು. ಅಲ್ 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 ಓಹ್ ನೋಡಿ ತಾತ, ನಿಮಗಿನ್ನ 40 ವರ್ಷ ಆಯುಷ್ ಜಾಸ್ತಿ. ಆಯುಷ್ ಜಾಸ್ತಿ ಅಂದ್ರೆ ಸುಮ್ಮನೆ ಇರ್ತೀರಾ, ಇನ್ನೊಂದು ಮದುವೆ ಆಗ್ತೀರಾ, ಅದಕ್ಕೋಸ್ಕರ ವಿವಾಹ ಯೋಗ ಅಂತಾರೆ. ಮದುವೆ ಆದ್ಮೇಲಂತೂ ಸುಮ್ಮನೆ ಇರೋಣ, ನಾಲ್ಕು ಮಕ್ಕಳು ಮಾಡ್ತೀರಾ, ಅದಕ್ಕೆ ಮಕ್ಕಳು ಯೋಗ ಇದೆ. ಆಮೇಲೆ ಇನ್ನೇನಿದೆ ರೀಲ್ ಬಿಡೋದು ನೆಕ್ಸ್ಟು? ನನ್ನ ಮದುವೆ ಡೇಟು ಸ್ವಾಮಿ ಮುಂದಿನ ತಿಂಗಳು 14ನೇ ತಾರೀಕು ಮಾಳಿ ಅಮಾವಾಸ್ಯ ದಿನ. ಬಹಳ ಚೆನ್ನಾಗಿದೆ, ತಾವು ಬರಬೇಕು ಸ್ವಾಮಿ. ಇಲ್ಲ ನಾ ಬರೋಕ್ಕಾಗಲ್ಲ. ಯಾಕೆ? ಸದ್ದಾಮ್ ಹುಸೇನ್ ಮಗಳಿಗೆ ಲಗ್ನ ಕಟ್ಟಕ್ಕೆ ಹೋಗ್ತಾ ಇದ್ದೀನಿ. ಆಯ್ತು, ನಾನು ಬರ್ತೀನಿ. ಹಾಂ, ಸಂತೋಷ. ಬನ್ನಿ ತಾಯಿ, ನಿಮ್ದು ನೋಡ್ತೀನಿ. ಲಕ್ಷ್ಮಿ ನೀನು? ಯೋ ಬೇಡ, ಅದಕ್ಕೆ ನಿಂಗೆ ಅಡ್ರೆಸ್ ಕೊಡಬಾರ್ದು ಅನ್ನೋ ನೋಡು. ಯಾಕೆ ಯಾಕೆ ಕರ್ಕೊಂಡ್ಬಂದು ಇಲ್ಲಿ? ಯೋ ನೀನೇನು ಅಲ್ಲಿ ಇಲ್ಲಿ? ಏನದು ಅಲ್ಲಿ ಇಲ್ಲಿ? ಅಲ್ಲೊಂದು ಅವತಾರ ಇಲ್ಲೊಂದು ಅವತಾರನಾ? ಯಾವ ಅವತಾರನಿಲ್ಲ, 3 ತಿಂಗಳಿಂದ ಇದು ಒಂದೇ ಅವತಾರ. ನಮ್ಮ ಮನೆ ಬರ ಅಂತೂ ಯಾರು ಬದಲಾಯಿಸಿಲ್ಲ. ಅಟ್ಲೀಸ್ಟ್ ಬೇರೆಯವ್ರ ಹಣೆ ಬರಾದ್ರೂ ರೀಲ್ ಬಿಡೋಣ ಅಂತ ಇಲ್ಲಿ ಕೂತಿದ್ದೀನಿ. ನಿನ್ನ ಭವಿಷ್ಯ ನಾನ್ ಬರಿತೀನಿ ಬಾ. ಹಾ ಅಂಗಡಿ ಇದೇನ್ ದೊಡ್ಡ ಮಂಡಿಪೇಟೆ, ಮುಚ್ಚಿಟ್ಟು ಬಾರಯ್ಯ. ನಡಿ, ನೀನ್ ಯಾವಾಗ್ಲೂ ಕಿರಿಕು, ಬರೋ ಅರ್ಜೆಂಟ್ ಅಲ್ಲಿ ಅಂಗಡಿ ಬಾಡಿಗೆ ಫಿಕ್ಸ್ ಮಾಡೋದೇ ಮಾಡ್ಬಿಟ್ಟೆ. ಅದ್ ಹಾಗಿರ್ಲಿ, ಮೊದ್ಲು ಪೇಪರ್ ನೋಡು. ಕರುಣಾಮಯಿ ರೂಪಾರಾಜ ಅಂಡ್ ಗೋ. ಆ ಹೊಸ ಫೈನಾನ್ಸ್ ಕಂಪನಿ, ಈಗಲೇ ಹೋಗಿ ಕೆಲ್ಸಕ್ಕೆ ಅಪ್ಲಿಕೇಶನ್. ಆಹಾ, ನಿನ್ ಕೆಲ್ಸ ಸಿಗಲ್ಲ, ನೀನ್ ಅದನ್ ಬಿಡಲ್ಲ. ಒಳ್ಳೆ ಬೇತಾಡ್ಕತೆ. ನಾನ್ ಹೇಳಿದ್ದು ಈ ಫೋಟೋನಲ್ಲಿರೋನು ನಿನ್ ಹಾಗೆ ಇದಾನೆ ನೋಡು ಅಂತ. ಇವನು ನಂತರವನ ಒಳ್ಳೆ ನೀರೋ ತರ ಕರ್ರ ಕಾಡ್ ಮನ್ಸ ಇದ್ದಂಗ ಅವನೇ. ನಾನ್ ನೋಡು ಆಂಗ್ಲೋ ಹಣ್ಣ ಹತ್ರ ಎಷ್ಟು ಬೆಳ್ಳಗಿದ್ದೀನಿ. ಇವನಿಗೆ ನಂತರ ಪೋಸ್ಟ್ ಕೊಡಕ್ ಬರ್ತದ? ಕನ್ನಡಕ ಹಾಕೊಂಡು ಒಳ್ಳೆ ಒಣ್ಣೆ ಕೆತ್ತಂತರ ಹೆಂಗ್ ಪೋಸ್ಟ್ ಕೊಡ್ತಾವನೆ? ಇವನ್ಗೆ ನನಗೆ ಹೋಲಿಸ್ತಾ ಇದೆಯಲ್ಲ ನೀನು. ಅದೇ ನಾನು ಮಾಡಿದ ತಪ್ಪು. ನೀನೇ ಅವನು ಅಂತ ತಿಳ್ಕೊಂಡು ಅವ್ನ ಮನೆಗೆ ಹೋದ್ರೆ ನನ್ನನ್ನೇ ಯಾರು ಅಂತ ಕೇಳಿ ಮನೆಯಿಂದ ಆಚೆ ಗಟ್ಬಿಟ್ಟ. ಇವತ್ತೇನಾದ್ರೂ ನೀನ್ ಸಿಗದೆ ಹೋಗಿದ್ರೆ ನನ್ ಕಥೆ ಅಷ್ಟೇ. ನಾನು ಅಂತ ತಿಳ್ಕೊಂಡು ಯಾರ್ಯಾರಿಂದನು ಹೋಗ್ಬಿಟ್ಯ ಗ್ರಾಚಾರ. ಹೌದು, ಯಾಕಿದೆಲ್ಲ ಮಾತು, ಹೊಟ್ಟೆ ಹಚ್ಚದ ಏನಾರು ಹಾಕೊಂಡ್ಬರ್ತ ತಿನ್ನಕ್ಕೆ? ನಿನ್ ಕೇಳದ್ಕಿನ ಅಜ್ಜಿ ಕೇಳದೆ ಒಳ್ಳೇದು. ಅಜ್ಜಿ ಅವರೇ ಸ್ವಲ್ಪ ತಂಗಳು ಕಂಗಳು ಏನಾರು ಇದ್ರೆ ಹಾಕೊಂಬನಿ ಬೇಗ. ತಮ್ಮಯ್ಯ ಅಜ್ಜಿ ಇವಾಗ ಇಲ್ಲಿಲ್ಲ, ಅಲ್ಲಿ ನೋಡು ಗೋಡೆ ಮೇಲೆ ಏನ್ ಮಾಡ್ತಾವ್ರೆ. ಹೋಗ್ಬಿಟ್ರ? ಹೌದ್ ತಮ್ಮಯ್ಯ, ನೀನ್ ಹೋದ ದಿವ್ಸನೆ ಅಜ್ಜಿ ತೀರ್ಕೊಂಡ್ಬಿಟ್ಲು. ಇನ್ಮೇಲೆ ನಾನು ಅನಾಥಳಾಗೋಗ್ಬಿಟ್ಟೆ. ನಿನ್ನ ಬಿಟ್ರೆ ನನಗೆ ಯಾರು ಗತಿ ಇಲ್ಲ. ನನ್ ಕೈ ಬಿಡ್ಬೇಡ ತಮ್ಮಯ್ಯ. ಅಯ್ಯೋ, ಮಾತಾಡ್ತಾ ಮರ್ತೋಗ್ಬಿಟ್ಟೆ. ನಿನ್ಗೆ ಅನ್ನ ತರ್ತೀನಿ. ಶರಣು ಶರಣು ನೀ ನೀಡೋ ಸಂತೋಷ, ಜನರ ಜಗದ ಮನಕ್ಕೆ ಕೊಡಲು ಸುಖ ಶಾಂತಿ. ಹುಷಾರಿಲ್ವಂತೆ, ನಾ ಊರಿಗೆ ಹೋಗಿ ಬರ್ತೀನ್ರಿ. ನಿಮ್ ಅಮ್ಮ ಇದ್ದಾಳ? ಏನಂದ್ರೆ? ಅಲ್ಲ, ಊರ್ನಲ್ಲಿ ಇದ್ದಾಳ ಅಂತ ಕೇಳ್ದೆ. ರೀ, ನಿಮ್ಗೆ ಹೇಳ್ಬಿಟ್ಟು ಹೋಗೋಣ ಅಂತ ಕಾಯ್ಕೊಂಡಿದ್ದೆ. ನಾನು ರೈಲ್ವೆ ಸ್ಟೇಷನ್ ಹೋಗಿ ಗಾಡಿ ಹತ್ಕೊಂಡು ಹೋಗ್ತೀನಿ. ಶಿರೋಮಣಿ ಅಣ್ಣವ್ರೇ, ಅಮ್ಮ ಅವ್ರನ್ನ ರೈಲ್ವೆ ಸ್ಟೇಷನ್ ಬಿಟ್ಟು ಬಂದ್ಬಿಡಪ್ಪ. ಅಕ್ಕಯ್ಯ ರೈಲ್ ಹತ್ತಿಸ್ತೀನಿ ಬನ್ನಿ. ಈ ಮೂದೇವಿನ ಯಾಕ್ರಿ ಜೊತೆಲಿ ಇಟ್ಕೊಂಡಿದ್ದೀರಾ? ಅವ್ನ ಮುಖ ನೋಡಿದ್ರೆ ನಂಗೆ ಇಷ್ಟ ಆಗೋದಿಲ್ಲ. ನಾನ್ ನೋಡಕ್ ಮಾಡಿ ಕಂಡಿದ್ದೀನಿ ಕಣೆ. ರೀ, ನಾವ್ ಬರೋದಕ್ಕೆ 2 ದಿನ ಆಗುತ್ತೀರಿ? ಎರಡು ದಿನ? ಹೌದ್ರಿ, 2 ದಿನ. ಮನೆ ಕಡೆ ಜೋಪಾನ? ನಿನ್ನನ್ನು ಬಿಟ್ಟು ನಾನು ಹೇಗೆ ಇರಲಿ? ನನಗೆ ಸಂಕಟವಾಗುತ್ತಿದೆ. ನನಗೂ ಅಷ್ಟೇ ಸಂಕಟ ಆಗ್ತಿದೆ ರೀ. ಆದ್ರೆ ಏನ್ ಮಾಡೋದು, ಗ್ರಹಚಾರ ನಮ್ಮಮ್ಮನ ರೀತಿ ಕಾಡ್ತಾ ಇದೆ. ಇದೇನ್ರಿ ಕಣ್ಣೊಳಗೆ ನೀರು? ಇದು ಕಣ್ಣೀರಲ್ಲ, ಹೃದಯದ ವೇದನೆ, ಕರುಳಿನ ಮಿಡಿತ. ನೀನ್ ಯಾಕೆ ಆಡ್ತೀಯ? ನಿಮ್ಗಳು ಬಂದ್ರೆ ನನ್ಗಳು ಬರುತ್ತೆ. ನಾನೇನೇ ಮಾಡಿದ್ರು ನೀನ್ ಮಾಡ್ತೀಯ? ಹೋಗ್ಬಿಟ್ ಬರ್ತೀನ್ರಿ. ಶ್ಯಾಂಪ್ಲಿಂಗ ಒಳ್ಳೇದ್ ಮಾಡ್ಲಿ ಅಕ್ಕಯ್ಯ. ಯಾರು ವೆಂಕಣ್ಣ? ಜಯಣ್ಣ? ಅಲ್ಲ ಏಯ್ ಬಸಪ್ಪ, ನಾನ್ ನಾಳೆ ಬರ ಕಣಪ್ಪ. ಒತ್ತುಡ್ತಿದ್ದಂಗೆ ನಾನು ಬಸ್ ಸ್ಟ್ಯಾಂಡ್ನ ಕಾಯ್ಬೇಕು, ಟೆಂಟ್ನ ಕಾಯ್ಬೇಕು, ಫುಟ್ಪಾತ್ನ ಕಾಯ್ಬೇಕು, ಪಾರ್ಕ್ನ ಕಾಯ್ಬೇಕು. ಥೂ ನಿನ್ನ ಕಾಯೋದ್ರಗೂ ಸುಖ ಐತಿ ಚಿನ್ನ. ಚಿನ್ನ ತಂದಿದ್ಯಾ? ಚಿನ್ನ
ಅಲ್ಲ ನಾನ್ ನಿನಗೆ ಚಿನ್ನ ಅಂತಂದೆ ಚಿನ್ನ. ಯೋ, ಈ ಚಿನ್ನ ಬೆಳ್ಳಿ ಎಲ್ಲ ನಂತ ವಿಕ್ಕಬೇಡ. ನನ್ನನ್ ಚಿನ್ನ ಅನ್ಬೇಕು ಅಂದ್ರೆ ಕೈಯಲ್ಲಿ ಚಿನ್ನ ಇಡ್ಕೊಂಡ್ ಬರ್ಬೇಕು, ನನ್ನನ್ ಬೆಳ್ಳಿ ಏನಬೇಕು ಅಂದ್ರೆ ಕೈಯಲ್ಲಿ ಬೆಳ್ಳಿ ಇಡ್ಕೊಂಡ್ ಬರ್ಬೇಕು ಅಷ್ಟೇಯಾ. ಇಪ್ಪತ್ಕಿತ ಹೇಳಕ್ಕಿಲ್ಲ ಅಂದ್ರೆ ನಿನ್ನ ನೋಡ್ಬೇಕಾದ್ರೆ ಏನಾರ ಇಡ್ಕಂಡೇ ಬರ್ಬೇಕು. ಹೌದು ಮತ್ತೆ ಹಂಗಾರಿ ಏನ್ ಮೇಲೆ ನಿಂಗೆ ಚಿನ್ನ ಬೆಳ್ಳಿ ಅಂತ ಕರೆಯಕ್ಕಿಲ್ಲ. ಆಹಾ ನನ್ನ ಅಲ್ಸಿನ ತೊಳೆ, ಆಹಾ ನನ್ನ ಕಲ್ಲಂಗಡಿ ಹಣ್ಣು, ಆಹಾ ನನ್ನ ಚಕ್ಲಿ, ಆಹಾ ನನ್ನ ಕೋಡ್ಬಳೆ, ಆಹಾ ನನ್ನ ನಿಪ್ಪಿಟ್ಟು ಅಂತ ಕರೀಲ. ಕೇಳಿರಲಿಲ್ಲ ಒಂದ್ ಎಂಟಾಣೆ ತಕ್ಕ ಕೊಟ್ಬಿಡ್ಬೋದು. ಏ ನನ್ನ ಹೆಡ್ತಿ ಊರಾಗಿಲ್ಲ, ಹ್ಞೂ ಅವಳು ಬರಕ್ಕೆ ಇನ್ನು ಎರಡು ದಿನ ಆಯ್ತದೆ. ಮೊದಲೇ ಹೇಳಿದ್ರೆ ಬೆಳಗಿನ ಜವಾನೇ ಬಂದು ಮನೆ ಒಳಗೆ ಒಕ್ಕೊಂಡ್ಬಿಡ್ತಿದ್ನಲ್ಲ ಅನ್ಯಾಯ. ಇವಾಗ ಅರ್ಧ ದಿವಸ ಯೋಸ್ಟ್ ಮಾಡ್ಬಿಟ್ಟಲ್ಲ. ಅಲ್ಲ ನಂಗೊಂದು ಅನುಮಾನ, ನೀ ಇತ್ತಿದ್ಲಾಗೆ ಅಕ್ಕಿ ವ್ಯಾಪಾರ ಬಿಟ್ಬಿಟ್ಟು ಹೂವಿನ ವ್ಯಾಪಾರ ಇಡ್ಕೊಂಡ್ಬಿಟ್ಟ? ಹಂಗೇನಿಲ್ಲ, ನಾನು ನೀನು ಸಿನಿಮಾ ಟೆಂಟ್ ಅಲ್ಲಿ ಸೆಟ್ಲ್ಮೆಂಟ್ ಆಗಿ ಇವತ್ತು ಎರಡು ವರ್ಷ ಆತಲ್ಲ, ಆದ್ರೆ ಸವಿ ನೆನಪಿಗಾಗಿ ಅರೇಂಜ್ಮೆಂಟ್ ಮಾಡಿದೀನಿ. ತಗೋ ಇದು ನನ್ನ ಪ್ರೇಮದ ಕಾಣಿಕೆ. ಒಲವಿನ ಕಾಣಿಕೆ ಅಲ್ಲ. ಯಾವ ತಗಳಯ್ಯ ನಿನ್ನ ಮಕ್ಕೆ, ಯಾವ ಯಾವಾಗ ನೋಡಿರೋ ಇಂಥದ್ದೊಂದು ಸೀರೆ ಕೊಟ್ಬಿಟ್ಟು ಯಾವಾರ ಮುಗಿಸ್ಕೊಂಡು ಹೋಗ್ಬಿಡ್ತೀಯಲ್ಲ, ಕೊಡೋದ್ ಕೊಡ್ತೀಯ? ಒಂದ್ ದೊಡ್ಡ ಕಾಣಿಕೆ ಕೊಡ್ಬಾರ್ದ? ಏನದು ದೊಡ್ಡದು? ಹೆಂಗಾರ ಮಾಡಿ ಈ ಮನೆಯ ನನ್ನ ಹೆಸರು ಬರ್ಕೊಟ್ಬಿಡು. ಶಿವಲಿ ಶ್ಯಾಮ್ಲಿಂಗ ಏನಾಯ್ತು? ಈ ಮಾತನೇನಾರು ನನ್ನ ಹೆಂಡತಿ ಕೇಳಿಸ್ಕೊಂಡ್ರೆ ಆಥಣಿ ಚಪ್ಪಲಿ ಕಿತ್ತೋಗಂಗ್ ಹೊಡಿತಾಳೆ ನಮ್ಮಿಬ್ರಿಗೂ. ಅದ್ಯಾಕ ಹೊಡ್ದಾಳ ಅವಳು? ಈ ಮನೆನ ನಮ್ಮ ಮಾವ ನನ್ನ ಹೆಂಡತಿ ಹೆಸರಿಗೆ ಬರ್ದವನೆ. ನನ್ನ ಹೆಸರಿಗೆ ಏನಾರು ಬರ್ದಿದ್ರೆ ಅವಳನ್ನ ಮನೆಯಿಂದ ವಾಪೀಸ್ ಕಳಿಸ್ಬಿಟ್ಟು ನೀನ್ ಇಟ್ಕೊಂಡ್ಬಿಡ್ತಿದ್ದೆ. ಮಾಡಕ್ಬಿಡ್ತೀನಿ ನೋಡ ಹಂಗೆಯ, ಅದೇನದು ಇಟ್ಕೊಂಡ್ಬಿಡ್ತಿದ್ದೆ ಅನ್ನೋದು ಕಟ್ಕೊಂಡ್ಬಿಡ್ತಿದ್ದೆ ಅನ್ನೋ ಬಾಯ್ ಬರೋದಿಲ್ವೇ? ಯಾ ಸೆಟ್ಗೆ ಹೋಲಿ ಬಿಡು. ಮತ್ತೆ ಆ ಕೆಂಗೇರಿ ಮೋರಿ ಮಗ್ಲಾಗದಲ್ಲ ತು ಆಟ, ಅದನ್ನ ನನ್ನ ಹೆಸರಿಗೆ ಬರ್ಕೊಟ್ಬಿಡು. ಅದನ್ನ ಶಿರೋಮಣಿ ಬರೆದು ಬಿಟ್ಟಿದೀನಿ, ಇನ್ನೇನಾದ್ರೂ ಬರ್ಕೊಡ್ಬಾರ್ದ? ನೀನ್ ಹಿಂಗೆ ಬಿಟ್ಬಿಟ್ರೆ ಬೆಳಗಾನ ಅದ್ ಬರ್ಕೊಡಿ ಇದ್ ಬರ್ಕೊಡಿ ಅಂತೀಯ, ಸುಮ್ಕೆ ಹಾಲ್ ತೆಗೆದು ಕೊಟ್ಬಿಟ್ಟು ಶ್ಯಾಂಬ್ಲಿಂಗ ಅಂದ್ಬಿಡು. ಶಿರೋಮಣಿ ಬಂತ ಅಂತ ಕಾಣತ್ತೆ, ಆ ನನ್ನ ಮಗನಿಗಿಂತ ಟೀಮ್ ನಾಗ ಒಂದು ರೂಢಿ ಆಗ್ಬಿಟ್ಟೈತೆ. ಬರ್ತೀನಿ. ಯಾಕೆ ಗಿರಿಜಾ ಇಷ್ಟು ಬೇಕು? ಅದು ಯಾಕ್ರಿ ಈಗ ಸುಮ್ನೆ ನಿಂತ್ಬಿಟ್ರಿ ಒಳ್ಳೆ ಗರ ಬಿಡ್ದವ್ರ ಹಾಗೆ? ನಾ ವಾಪಸ್ ಬಂದಲ್ಲ ಅದಕ್ಕ. ಅದೇನಾಯ್ತು ಗೊತ್ತಾ, ನಾ ರೈಲ್ವೆ ಸ್ಟೇಷನ್ಗೆ ಹೋದ್ನ, ಅಲ್ಲ ಮೂರ್ನವ್ರು ಯಾರೋ ಸಿಕ್ಕಿದ್ರು, ಅವ್ರು ಹೇಳಿದ್ರು ನಿಮ್ಮಮ್ಮ ಚೆನ್ನಾಗಿದ್ದಾರೆ ಅಂತ, ಅದಕ್ಕೆ ನಾ ವಾಪಸ್ ಬಂದ್ಬಿಟ್ಟೆ. ನಿಮ್ಮನ್ ಬಿಟ್ಟಿರೋಕ್ ಆಗಲ್ವಲ್ಲ? ವಾಸನೆ ವಾಸನೆ ಮಾಡಿ ಮೇಲೆ ಏನೋ ವಾಸನೆ ವಾಸನೆ. ಸಮಾಧಾನ ಮಾಡ್ಕಳೆ, ಅನುಮಾನ ಮಾಡ್ಕೋಬಾರ್ದು, ಅದು ಒಳ್ಳೇದಲ್ಲ. ಕೇಳೆ ಕೇಳೆ, ಇಲ್ಲಿ ಹಿಮಾಲಯ ಪರ್ವತದಲ್ಲಿ ಘೋರವಾದ ತಪಸ್ಸನ್ನ ಆಚರಿಸಿದ ಕಪಾಲೇಶ್ವರ ಸ್ವಾಮಿಗಳು ಅಂತ ಒಬ್ರು ಬಂದಿದ್ರು. ಅವ್ರಿಗೆ ಪಾದ ಪೂಜೆ ಮಾಡಿಬಿಟ್ಟು ಶಿವನೇ ನನ್ನ ಮಕ್ಕಳಿಲ್ವಲ್ಲ ಅಂತ ಹೇಳಿದೆ. ಅದಕ್ಕೆ ಅವರು ಚಿಂತೆ ಮಾಡಬೇಡ ಮಗನೇ ಅಂತೇಳಿ ಸೀರೆ ಅಂದ್ರು. ಚಕ್ಕಂತ ಒಂದು ಸೀರೆ ಕೈಗೆ ಬಂತು, ಇದನ್ನ ಅವಳು ಉಡಿಸ್ಬಿಡು ಗರ್ಭವತಿ ಆಯ್ತಾಳೆ ಅಂತ ಹೇಳಿದ್ರು. ಆಮೇಲೆ ಗುರುವೇ ನೀವು ಪೂರ್ಣಮಿ ದಿವಸ ಬಂದ್ಬಿಟ್ಟಿದ್ದೀರಿ, ಅವಳು ಊರ್ಗೊಂಟಾಗ್ಬಿಟ್ಟವಳೆ ಹೆಂಗ ಅಂದೆ. ಅದಕ್ಕೆ ಅವ್ರು ಚಿಂತೆ ಮಾಡಬೇಡ ಮಗನೇ, ಅವಳನ್ನ ಬಸ್ ತಪ್ಪಿಸಿ ವಾಪೀಸ್ ಕಳಸ ಭಾರ ನಂದು, ಉಳಿದ ವ್ಯವಹಾರ ನಿಂದು ಅಂದ್ರು. ಮನೆ ಒಳಗೆ ಒಂದಲ್ಲ ಎರಡು ಬೇಕಿದೆ, ಯಾವ್ದು ಉಳಿಸ್ತಾ ಇರ ಬರೇ. ಯಾಕೆ ಯಾಕೆ ಗಡ್ಬಿಡಿ ಮಾಡ್ತೀಯ? ಯಾರು ಬಂದಿದ್ದಾರೆ ಅಂತಲೆ ಏನ್ ಅನುಮಾನನೆ ನಿಂದು? ಗುಡ್ ಮಾರ್ನಿಂಗ್ ಸರ್.
ನಿನ್ ಮನೆಗೋ ಕಾರ್ ಬಿಟ್ಬಿಡು. ಸರಿ ಸರ್. ನೀವು ಹೊರಡು. ಆಟೋ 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 ಆಟೋ. ಲೋ ನಾಣಿ, ನೀನೇನು ಇಲ್ಲಿ? ನಾನು ನಾಣಿನೇ, ನೀನು ತಮ್ಮಯ್ಯ ತಾನೇ? ತಮ್ಮಯ್ಯನು ನಾನೇ, ರೂಪಾಯಿ ರಾಜಾನು ನಾನೇ. ಏನೋ ಇದೆಲ್ಲ ವೇಷ. ಉದರ ನಿಮಿತ್ತ ಬಹುಕೃತ ವೇಷಂ. ನನಗೆ ಅರ್ಥ ಆಗ್ಲಿಲ್ಲ. ಅರ್ಥ ಆಗ್ಲಿಲ್ಲ, ಬಾ ಹೇಳ್ತೀನಿ. ಲೋ ಅಣ್ಣ, ದಿನಾ ಬಟ್ಟೆ ಒಗ್ದು ಒಗ್ದು ಸಾಕಾಗಿದೆ ಕಣೋ. ಪಾತ್ರನ ತಿಕ್ಕಿ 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 ನಡುವೆ ಬಿದ್ದೋಗಿದೆ ಕಣೋ. ಹುಡುಗಿ ಸುಂದರವಾಗಿದ್ದಾಳೆ ಅಂತ ಮಾಡೋಣ ಅಂತ ಹೋದ್ರೆ ತಿರುಗಿ ಬಿಡ್ತಾಳೆ. ನಿಂದೊಂಥರ ಕೇಸ್ ಆದ್ರೆ ನನ್ನೊಂಥರ ವಿಚಿತ್ರವಾದ ಕೇಸು. 24 hours ಜೊತೆಗಿದ್ರು ಮುಟ್ಟಿ ಮುದ್ದಾಡಂಗಿಲ್ಲ ನೋಡು. ಅವಳ ಹತ್ರ ಒಂಥರ ಅಪರಿಚಿತ ಇದ್ದಂಗಿದ್ದೀನಿ. ನನ್ನವಳು ನನ್ನ ಮನೆ ಆಳ ತರ ನೋಡ್ತಾಳೆ. ನನ್ನವಳು ನನ್ನನ್ನ ದೇವ್ರ ತರ ನೋಡ್ತಾಳೆ. ಅವಳ ಕಣ್ಣನ್ನ ನೋಡ್ತಾ ಇದ್ರಿ ಕರ್ಗೋಗಾಗತ್ತೆ. ಅವಳ ಅಂದವಾದ ತೂ ಅಪ್ಪ ರೂರ ಹಂಗಂದ್ರೆ ರೂಪಾಯಿ ರಾಜ. ಓ, ನಿನ್ ಬಗ್ಗೆ ಹೇಳ್ಕೊಂಡು ಸಾಕು. ನಾವಿಬ್ರು ಒಂದಾಗದಕ್ಕೆ ಏನಾದ್ರು ಐಡಿಯಾ ಕೊಡಯ್ಯ. ನಾವಿಬ್ರು ಒಂದಾಗಕ್ಕೆ ನನ್ಗೆ ಐಡಿಯಾ ಇಲ್ಲ. ಇನ್ ನೀವಿಬ್ರು ಒಂದಾಗಕ್ಕೆ ಎಲ್ಲಿಂದ ಐಡಿಯಾ ಮಾಡ್ಲಪ್ಪ? ಹೆಂಡತಿಗೆ ಸಿಸಿ ಹೊಡಿ, ಪ್ರೀತಿಯನ್ನ ಔಸಿ ಪಡಿ, ಮನಸ್ಸಲ್ಲಿ ಜಾಗ ಹಿಡಿ, ಕನಸಲ್ಲಿ ಕೆನ್ನೆ ಕಡಿ. ಬದುಕು ಎಂದರೇನು ತಿಳಿದ ಮಂಕ ನಾಟಕ. ಓಕೆ, ಬರೀ ನಾಟಕ. ಓಕೆ, ಆಡು ನಾಟಕ. ಓಕೆ ಓಕೆ. ಕಾಫಿ ನೀನೇ ಕೊಡು, ನಾನಕ್ಕೂ ನೀರು ಇಡು, ತವಳನ್ನ ಆಚೆ ಇಡು, ಸಡನ್ನಾಗಿ ಎಂಟ್ರಿ ಕೊಡು. ಸಾಂಬ್ರಾಣಿ ಧೂಪ ಇಡು, ಪೂಜೆಗೂ ದೀಪ ಇಡು, ಸತಿ ಸೇವೆ ವ್ರತ ಬೆಲ್ಲುತ್ತ ಪಾದಕ್ಕೂ ದಂಡ ಇಡು. ಬೇರೆ ಹುಡುಗಿ ಮುಂದೆ ಇವಳ ರೂಪ ಹೊಗಳು, ಒಳಗೆ ಕರಗಿ ಕೂಗಿ ಕರಿಬಹುದು. ಮೀಸೆ ಕುಲವ ನೀ ಎಷ್ಟು ಬೇಕು ತಗಳು, ಒಳಗೆ ಮರುಗಿ ಕದವ ತೆಗೆಯಬಹುದು. ಬದುಕು ಎಂದರೇನು ತಿಳಿದ ಮಂಕ ನಾಟಕ. ಓಕೆ ಓಕೆ, ಬರೀ ನಾಟಕ. ಓಕೆ, ಅದು ನಾಟಕ. ಹೆಂಡತಿಗೆ ಸಿಸಿ ಹೊಡಿ, ಪ್ರೀತಿನ ಓಸಿ ಪಡಿ, ಮನಸ್ಸಲ್ಲಿ ಜಾಗ ಹಿಡಿ, ಕನಸಲ್ಲಿ ಕೆನ್ನೆ ಕಡಿ. ಬದುಕು ಎಂದರೇನು ತಿಳಿದ ಮಂಕ ಗೊತ್ತು ಗೊತ್ತು ನಾಟಕ. ಓಕೆ, ಬರೀ ನಾಟಕ. ಓಕೆ, ಹಾಡು ನಾಟಕ. ದರ್ಭ ಪ್ರಿಯ ಮರ್ಚೆಂಟು ನೀನಾಗಿರು, ಸಂಬೆಂಟು ನೀನಾಗಿರು.
ಶ್ರೀ ಕೃಷ್ಣ ನೀನಾದನು ಶ್ರೀರಾಮ ಅಂತ ತಿಳಿ ಅರಳುಂಡ ತಟ್ಟೆಯಲ್ಲಿ ನಿಮಗಿದ್ದು ನೀನೇ ಎಳಿ ಆಕೆ ಒಳಗೆ ಕಾಮನನ್ನು ಕಳಿಸಿ ಕೆಣಕಿ ಕೆಣಕಿ ಕಾಟ ಕೊಡಬೇಕು ಆಕೆ ಮಂಚ ಗಂಡನನ್ನು ಅರಸಿ ರಾತ್ರಿ ಹಗಲು ನಿದ್ದೆ ಕೆಡಬೇಕು ಬದುಕು ಎಂದರೇನು ತಿಳಿದ ಮಂಕ ನಾಟಕ ಓಕೆ ಬರೀ ನಾಟಕ ಓಕೆ ಆಡು ನಾಟಕ ಮ್ಯಾನ್ ಓಕೆ ಹೆಂಡಿಗೆ ಸೀತಿ ಕೊಡಿ ಪ್ರೀತಿನ ಓಸಿ ಪಡಿ ಮನದಲ್ಲಿ ಜಾಗ ಹಿಡಿ ಕನಸಲ್ಲಿ ಕೆನ್ನೆ ಕಡಿ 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 ಅಪ್ಪ ಬದುಕು ಎಂದರೇನು ತಿಳಿದ ಮಂಕ ಗೊತ್ತು ಹಣ ಕೇಳಿದೆ ಅಂತ ಏನು ಬೇಜಾರು ಮಾಡ್ಕೋಬೇಡಿ ಸರ್ ಬೇಜಾರ ಬಹಳ ಬೇಜಾರಾಗ್ಬಿಟ್ಟಿದೆ ಗೋವಿಂದಯ್ಯ ತಗೊಳ್ಳಿ ಇದರಲ್ಲಿ ಅಸಲು ಬಡ್ಡಿ ಎರಡೂ ಇದೆ ಅಸಲು ಕೇಳಲಿಲ್ಲ ಸರ್ ಬಡ್ಡಿ ಮಾತ್ರ ಕೇಳಿದೆ ಬೇಡ ಸ್ವಾಮಿ ನೀವು ಅವಾಗವಾಗ ಬಂದು ರಾಗಿಣಿ ಹಣ ಕೇಳಿದ್ದು ರಾಣಿ ಬಡ್ಡಿ ಕೇಳಿದ್ದು ಅಂತ ತಲೆ ತಿನ್ಬೇಡಿ ಇದನ್ನ ತಗೊಂಡು ನಿಮ್ ಲೆಕ್ಕನ ಚುಕ್ತ ಮಾಡ್ಕೊಂಡೋಗಿ ನಿಮ್ಮಂತವ್ರಿದ್ರೆ ಫೈನಾನ್ಸ್ ಕಂಪನಿ ನಡೆಸಕಾಲ ರೀ ಹೋಗ್ರಿ ಥ್ಯಾಂಕ್ ಯು ಸರ್ ರಘು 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 ನೀನೇನ್ ಮನುಷ್ಯನೋ ಕತ್ತೇನೋ ನನ್ನ ಮಹಿಳಾ ಸಮಾಜದ ಫಂಕ್ಷನ್ ಕೊಟ್ಟಿದ್ದು 2 ಲಕ್ಷ ರೂಪಾಯಿ ಚೆಕ್ಕು ಬೌನ್ಸ್ ಆಗಿದೆಯಲ್ಲ ನೋಡ್ಕೋಬಾರ್ದ ಮೊದ್ಲು ಹೋಗಿ ಅದನ್ನ ಕ್ಯಾಶ್ ಮಾಡ್ಸಿ ಆಮೇಲೆ ನನಗೆ ಮುಖ ತೋರಿಸು ರಾಗಿಣಿ ಆ ಚೆಕ್ ಕ್ಯಾಶು ಆಗಲ್ಲ ಇನ್ಮೇಲೆ ನನ್ನ ಮುಖ ನಿನಗೆ ತೋರಿಸೋದು ಇಲ್ಲ ಯಾಕೆ ಆ ರೂಪಾಯಿ ರಾಜ ಬಡ್ಡಿ ಹಣ ಕೊಡ್ಲಿಲ್ವಾ ಕೊಡದೆ ಏನು ಕೊಟ್ಟ ಆ ಹಣ ಎಲ್ಲ ನನ್ನ ಅಕೌಂಟ್ ಅಲ್ಲಿ ಇದೆ ಇಳಿಸ ಕೈನ ನನ್ನೇ ನಿನ್ ಬಾಲ ಅಂತ ತಿಳ್ಕೊಂಡಿದ್ಯಾ ಇಂಥ ಅವಕಾಶಕ್ಕೋಸ್ಕರನೇ ಕಾಯ್ತಾ ಇದ್ದೆ ಅವತ್ತು ನಿನ್ನ ಹತ್ರ ಸೈನ್ ಯಾಕೆ ಮಾಡಿಸ್ತೇ ಅಂತ ಗೊತ್ತಾ ನಿನ್ನ ಹಣ ಆಸ್ತಿ ಅಲ್ಲ ನನ್ನ ಹೆಸರಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋದಕ್ಕೆ ಏನೋ ಹೆಣ್ಣು ಅಂತ ಮರ್ಯಾದೆ ಕೊಟ್ರೆ ಎಷ್ಟೇ ಅಹಂಕಾರ ನಿನಗೆ ನನ್ನನ್ನ ಈ ಪ್ರಪಂಚದಲ್ಲಿ ಯಾವ ಹುಡುಗಿರು ಮದುವೆ ಆಗಲ್ವಾ ಹೇ ನೋಡ್ತಾ ಇರು ನಿನ್ನ ಹಣದಲ್ಲೇ ನಿನ್ ಕಣ್ಣು ಮುಂದೆನೆ ಒಂದು ಡಜನ್ ಹುಡುಗಿರು ನನ್ನ ಹಿಂದೆ ಸುತ್ತ ಹಾಗೆ ಮಾಡ್ತೀನಿ ನೀನ್ ಅಧಿಕಾರ ಚಲಾಯಿಸಿದ್ದಲ್ಲ ಆ ಮಹಿಳಾ ಸಮಾಜದ ಬಿಲ್ಡಿಂಗ್ ನ ನಮ್ಮ ಮಕ್ಕನ ಹೆಸರು ಬರ್ತೀನಿ ನಾಳೆಯಿಂದ ನಾನೇ ಅಲ್ಲಿಗೆ ಪ್ರೆಸಿಡೆಂಟ್ ಇಲ್ಲಾಂದ್ರೆ ಆ ಮಹಿಳಾ ಸಮಾಜನ ಮುಚ್ಚಿಬಿಡ್ತೀನಿ ಇನ್ಮೇಲೆ ನಾನು ಹೇಳಿದಾಗ ನೀನ್ ಕೇಳ್ಬೇಕು ನಾಳೆ ಬೆಳಿಗ್ಗೆ ಬಂದು ನೋಡ್ತೀನಿ ಅಷ್ಟ್ರಲ್ಲಿ ನೀನಾಗಿದ್ ನೀನೇ ಹೊರಟೋಗಿದ್ರೆ ಸರಿ ಇಲ್ಲ ಅಂದ್ರೆ ನಾನೇ ಬಂದು ಕತ್ತಿಟ್ಟು ತಳ್ಬೇಕಾಗುತ್ತೆ ಸರ್ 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 ದಯವಿಟ್ಟು ಈ ರೀತಿ ಮೋಸ ಮಾಡಬಾರ್ದು ಸರ್ ಬಾರಯ್ಯ ಬಾ 8 ತಿಂಗಳಿಂದ ಗುಲಾಮ್ ಗಂಡನ ಕೆಲಸ ಮಾಡಿದ್ಯಾ ಅದ್ರ ಸಂಬಳನು ನಾನೇ ಕೊಟ್ಬಿಡ್ತೀನಿ ಇನ್ಮೇಲೆ ಬೇರೆ ಎಲ್ಲಾದ್ರೂ ಕೆಲಸ ನೋಡ್ಕೊ ಯಾಕೆ ಅಂದ್ರೆ ಅವಳಿಗೆ ಊಟಕ್ಕಿಲ್ಲ ಅಂದ್ಮೇಲೆ ನಿನಗೆ ಅಲ್ಲಿಂದ ಊಟ ಹಾಕ್ತಾಳೆ ಬಾಕ ಹೋಗೋಣ ಬೆಳಿಗ್ಗೆ 6 ಗಂಟೆಗೆ ಹುಷಾರ್ ಖಾಲಿ ಮಾಡಿರ್ಬೇಕು ಹೇಳಿದ್ ಗೊತ್ತಾಯ್ತಾ ಬೆಳಿಗ್ಗೆ 6 ಗಂಟೆ ಬೆಳಿಗ್ಗೆ 6 ಗಂಟೆ ಇನ್ಮೇಲೆ ನಾನು ಹೇಳಿದಾಗ ನೀನ್ ಕೇಳ್ಬೇಕು ನಾಳೆ ಬೆಳಿಗ್ಗೆ ಬಂದು ನೋಡ್ತೀನಿ ಅಷ್ಟ್ರಲ್ಲಿ ನೀನಾಗಿದ್ ನೀನೇ ಹೊರಟೋಗಿದ್ರೆ ಸರಿ ಇಲ್ಲ ಅಂದ್ರೆ ನಾನೇ ಬಂದು ಕತ್ತಿರ್ ತಳ್ಬೇಕಾಗತ್ತೆ ನಿಮ್ಮನ್ನ ಹೋಗೋದಿಕ್ಕೆ ನಾನು ಬಿಡೋದಿಲ್ಲ ಜೀವನದಲ್ಲಿ ಕಷ್ಟ ಕಾರ್ಪಣ್ಯ ಬರೋದು ನಿಜ ಹಾಗಂತ ಧೈರ್ಯ ಕೆಡಬಾರ್ದು ಇಲ್ಲ ಇಲ್ಲಿ ನನ್ನ ಮರ್ಯಾದೆ ಹೋಯ್ತು ನನ್ನ ಆಸ್ತಿ ಪಾಸ್ತಿನೂ ಹೋಯ್ತು ಇನ್ನು ನಾನು ಯಾರಿಗೋಸ್ಕರ ಬದುಕಿರ್ಲಿ ಈ ಸಮಾಜದಲ್ಲಿ ಹಣ ಇಲ್ಲ ಅಂದ್ರೆ ಮರ್ಯಾದೆ ಇಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು ಇನ್ನು ಮುಂದೆ ನನಗೆ ಯಾರು ಮರ್ಯಾದೆ ಕೊಡ್ತಾರೆ ನೀನು ಸಹ ನನ್ನ ಹಣಕ್ಕೋಸ್ಕರ ತಾನೇ ನನ್ನ ಗುಲಾಮ್ನಾಗಿದ್ದು ಇನ್ನು ನೀನ್ ತಾನೇ ಮರ್ಯಾದೆ ಕೊಡ್ತೀಯ ನಿಮ್ದನ್ನ ತಪ್ಪಿಕೊಂಡಿದ್ದೀರ ನಮ್ಮ ತಂದೆ ಸಂಪಾದಿಸಿದ್ದ 100,000 ರೂಪಾಯಿ ಆಸ್ತಿನ ಒಂದೇ ವರ್ಷದಲ್ಲಿ ಕಳೆದು ನಾನು ನನ್ನನ್ನು ಯಾರು ಅಂತ ತಿಳ್ಕೊಂಡಿದ್ದೀರಾ ನಿಮ್ ಚಿಕ್ಕತ್ತೆ ಅನಸೂಯಮ್ಮನ ಮಗ ನಾನು ನೀನ್ ಚಿಕ್ಕವಳಾಗಿದ್ದಾಗ ನನ್ನ ಮನೇಲಿ ಬೆಳೆದೋಳು ನೀನು ಯಾರನ್ನೋ ಮದುವೆಯಾಗಿ ನಿನ್ನ ಜೀವನ ಹಾಳಾಗಬಾರ್ದು ಅಂತ ನಮ್ಮ ಚಿಕ್ಕಪ್ಪ ನನಗೆ ಮದುವೆ ಮಾಡ್ತೀನಿ ನನ್ನ ನಿನ್ನ ಗಂಡ ಅಂತ ಒಪ್ಕೊಳ್ತಾ ಇದ್ರು ನೀನು ನನಗೆ ಹೆಂಡ್ತೀನಿ
ಈ ಆಸ್ತಿ ಪಾಸ್ತಿ ಹೋದ್ರೇನು? ಇನ್ನು ಸಾಕು ಕರ್ತವ್ಯ ನಂದು. ನಿನ್ನ ಮರ್ಯಾದೆ ಬೇರೆ ಅಲ್ಲ, ನನ್ನ ಮರ್ಯಾದೆ ಬೇರೆ ಅಲ್ಲ. ಬಾ, ಎಲ್ಲರೂ ದೂರ ಹೊರಟೋಗೋಣ. ರಘು, ನಿನ್ನ ನಂಬಿದ್ದಕ್ಕೆ ನನಗೆ ಸರಿಯಾದ ಪಾಠನೇ ಕಲಿಸಿದೀಯ. ನಿನ್ನನ್ನು 6 ಗಂಟೆಗೆ ಮನೆ ಬಿಟ್ಟು ಹೋಗು ಅಂತ ಹೇಳಿದೆ, ಆದರೆ ನಾನು ಅದಕ್ಕಿಂತ ಮೊದಲೇ ಮನೆ ಬಿಟ್ಟು ಹೋಗ್ತಾ ಇದ್ದೀನಿ. ನಿನ್ನ ಕೈಯಿಂದ ಕುತ್ತಿಗೆ ಹಿಡಿದು ತಳಿಸ್ಕೊಳ್ಳೋಂಥ ಪರಿಸ್ಥಿತಿ ನನಗೆ ಬರೋದು ಬೇಡ, ಅದಕ್ಕೆ ನಾನೇ ಮನೆ ಬಿಟ್ಟು ಹೋಗ್ತಿದ್ದೀನಿ. ಗುಡ್ ಬೈ. ರಾಗಿಣಿ, ನಿನ್ನನ್ನು ತಪ್ಪು ತಿಳ್ಕೊಂಡಿದ್ಯಾ? ನಿನ್ನ ನೀ ಮನೆ ಬಿಟ್ಟು ಹೋಗು ಅಂತ ಹೇಳೋಕ್ಕೋಸ್ಕರ ಬಂದಿಲ್ಲ. ಈ ಪತ್ರ, ಈ ಹಣನೆಲ್ಲ ವಾಪಸ್ ಕೊಡಕ್ ಬಂದಿದ್ದೀನಿ. ಏನು, ಈ ಹಣನ ನನಗೆ ವಾಪಸ್ ಕೊಡ್ತಾ ಇದೀಯಾ? ಹೌದು, ಕೊಡಲ್ಲ ಅಂದ್ರೆ ಬಿಡೋರು ಯಾರು? ನೋಡಮ್ಮ, ಸರಿಯಾದ ಸಮಯಕ್ಕೆ ನಿನ್ನ ಗಂಡ ರಾಮರಾಯರನ್ನ ಕಳಿಸ್ಕೊಟ್ಟು ನಿನ್ನ ಆಸ್ತಿ ಐಶ್ವರ್ಯನ ಉಳಿಸ್ಕೊಟ್ಟ. ನೀನು ಈಗಲೂ ಹೂನು, ಇವನ್ನ ಪೊಲೀಸ್ ಇಟ್ಕೊಡ್ತೀನಿ, ಇಲ್ಲ ಅಂದ್ರೆ ಬಿಟ್ಬಿಡ್ತೀನಿ. ನೋಡಮ್ಮ, ನೀನು ಚಿಕ್ಕವಳು, ಒಂದು ಹೆಣ್ಣಿಗೆ ಸ್ವಾತಂತ್ರ್ಯ ಇರಬೇಕು. ಆದರೆ ಆ ಸ್ವಾತಂತ್ರ್ಯ ಅತಿ ಆಯ್ತು ಅಂದ್ರೆ ಹೆಣ್ಮಕ್ಳು ಹಾಳಾಗ್ಬಿಡ್ತಾರೆ, ಅದಕ್ಕೆ ನೀನೇ ಸಾಕ್ಷಿ. ಒಂದು ಮಾತು ಹೇಳ್ತೀನಿ, ಜ್ಞಾಪಕ ಇಟ್ಕೊ, ಹೆಣ್ಣು ಸಂಸಾರದ ಕಣ್ಣು, ಸಂಸಾರದಲ್ಲಿ ಗಂಡ ಹೆಂಡತಿ ಯಾರು ಮೇಲಲ್ಲ ಯಾರು ಕೀಳಲ್ಲ. ಇದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಬಿಟ್ರೆ ಬಾಳು ಬಂಗಾರ ಆಗತ್ತೆ. ನೀನು ಎಷ್ಟೇ ಕಷ್ಟ ಕೊಟ್ಟು ಅವಮಾನ ಮಾಡಿದ್ರು ನಿನ್ನ ಗಂಡ ಅದನ್ನೆಲ್ಲ ಸಹಿಸ್ಕೊಂಡು ನೀನೇ ಬೇಕು ಅಂತ ಕಾಯ್ತಾ ಇದ್ದ. ಅವನ ಒಳ್ಳೆತನ ನೀನು ಅರ್ಥ ಮಾಡ್ಕೊಂಬಿಟ್ರೆ ನೀನು ಎಲ್ಲಿದ್ರೂ ಚೆನ್ನಾಗಿರ್ತೀಯ. ರಘು, ಇನ್ಮೇಲಾದರೂ ಒಳ್ಳೆಯವನ ಬದುಕಲ್ಕಲಿಯಪ್ಪ. ಗಾಡ್ ಬ್ಲೆಸ್ ಯು. ಐ ಆಮ್ ಸಾರಿ. ಇಟ್ಸ್ ಓಕೆ. ನನ್ನ ಕ್ಷಮಿಸ್ಬಿಡಿ. ಎಲ್ಲಿ ನಡಿಯೇ, ಯಾರು ನೋಡ್ಬಿಟ್ಟವರು? ಅಣ್ಣವ್ರೇ, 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 ನಿಮ್ಮನ್ನೆಲ್ಲೆಲ್ಲಿ ಹುಡ್ಕೋದು ಅಣ್ಣವ್ರೇ? ಅನಾಹುತ ಆಗೋಯ್ತು, ಅನಾಹುತ ಆಗೋಯ್ತು. ಏನ್ ಇನ್ಕಮ್ ಟ್ಯಾಕ್ಸರ್ ಬಂದವರೆಲ್ಲ ಅವರೆಲ್ಲ ಅಣ್ಣವ್ರೇ, ಅಕ್ಕಯ್ಯ ಕೈ ಕೊಟ್ಬಿಟ್ಲು. ಅದೇನ್ ಹೇಳ, ಅಕ್ಕಯ್ಯ ನಮ್ಮನ್ನೆಲ್ಲ ಬಿಟ್ಟು ದೂರ ಹೊರಟೋದ್ಲು ಅಣ್ಣವ್ರೇ. ಅದೇನ್ ಸರಿಯಾಗಿ ಬಿಡಿಸಿ ಅಣ್ಣ. ಅಯ್ಯೋ, ಅಕ್ಕಯ್ಯ ಸತ್ತೋಗ್ಬಿಟ್ಟು. ಕಾಟದಿಂದ ನೀನು ತಪ್ಪಿಸಿಕೊಂಡು ನನಗೆ ಅಂಟಿಸ್ಬಿಟ್ಟು ಹೋಗ್ಬಿಟ್ಟೆ. ಇಂಥ ಮುತ್ತೈದೆ ಸಾವಿರ ಆಫರ್ ಮಾಡ್ಕೊಂಡು ನಿನಗೆ ಕೊಟ್ಬಿಟ್ನಲ್ಲ ಅಕ್ಕ, ಎಂತ ಪುಣ್ಯ ಆದ್ಮೇಲೆ ಅಕ್ಕ ನೀನು. ನಾನು ನಿನ್ ಜೊತೆ ಬಂದ್ಬಿಡ್ತಿದ್ದೆ, ಆದ್ರೆ ವಂಶೋದ್ಧಾರಕ್ಕೆ ಒಂದ್ ಮಗು ಇಲ್ವಲ್ಲ, ಒಂದ್ ಮಗು ಆದ ಕೂಡಲೇ ನಾನು ನಿನ್ ಜೊತೆ ಬಂದ್ಬಿಡ್ತೀನಿ, ಚಿಂತೆ ಮಾಡ್ಬೇಡ. ಕುದ್ದು ಕುದ್ದು ಕಬ್ಬನ್ ಪಾರ್ಕ್ ಹೋಯ್ತಿದ್ದು, ಅದನ್ನೂ ಸೊಲೀಸ್ ಮಾಡ್ಕೊಟ್ಟು ಬಿಟ್ಟಲ್ಲ ಅಕ್ಕ. 3 ಮಳ ಹೂದಾಗೆ 1 ಮಳ ನಿನಗೆ, 2 ಮಳ ನನಗೆ ಹೂವ ಸಿಗ್ತಾ ಇತ್ತು, ಈಗ 3 ಮಳ ಹೂವ ನನಗೆ ಸಿಗಂಗ್ ಮಾಡ್ಬಿಟ್ಟಲ್ಲ ಅಕ್ಕ. ಮೊನ್ನೆ ನಾನ್ ನಿಮ್ ಮನೆಗ್ ಬಂದಾಗ ನನ್ನ ಹಿಡಿಯಾಕೆ ನೀನ್ ಎಷ್ಟೆಲ್ಲ ಸೈಕಲ್ ಹೊಡೆದ್ಬಿಟ್ಟೆ ಅಕ್ಕ, ಈಗ ನನ್ನ ಮುಂದೆನೆ ಮಲಿಕ್ಕೊಂಡಿದೀಯ, ಮಾತಾಡ್ತಾನೆ ಇಲ್ವಲ್ಲ ಅಕ್ಕ. ಬ್ರಾಂಚ್ ಆಫೀಸ್ ಆಗಿದ್ದೋಳ್ ನನ್ನ ಎಡ್ ಆಫೀಸ್ ಮಾಡ್ಬಿಟ್ಟಿದೆ ಅಕ್ಕ. ಬರೀ ಪರ್ಕೆನ ಕೂಡ ಆದ್ರು ಸಾಯವಾಗ ಏನೇನೋ ಕೇಳ್ತಾರೆ, ಇವಳು ಬರೀ ಪರ್ಕೆ ಕೇಳವಳೆಲ್ಲ. ಈ ಎಣಕ್ಕೆ ಪರ್ಕೆ ಯಾಕೆ? ಯಾಕ ನನ್ ಸೌತಿ ಬರ್ತಾಳೆ ಪೂಜೆ ಮಾಡೋಣ? ಮಗನೇ, ಹೆಂಡತಿ ಸತ್ತೋಗವಳೆ ಅಂತ ಸುಳ್ಳು ಹೇಳಿ ಇಲ್ಲಿ ಕರ್ಕೊಂಬಂದು ಅವಳ ಕೈಯಿಂದ ಪರ್ಕೆಲ್ ಹೊಡೆಸಿದೆಯಲ್ಲ, ಒಪ್ತೇನೆ ಮನೆಗೆ ಎರಡು ಬಗೆತಿಯಲ್ಲ. ತೆಗೆಯ ಕೈನ ಎಲ್ಲ ತೆಗೆಯೋದು, ಯಾಕೆ ಗೊತ್ತನ್ನ ಮಾತಾಡ್ತೀಯಲ್ಲ? ಒಂದೇ ಒಂದ್ ಸುಳ್ಳು ಹೇಳಿ ಉಪ್ತಿನ ಮನೆ ಸಂಸಾರ ಸರಿ ಮಾಡಿದೀನಿ. ಯೋ, ಅದ್ ಯಾಕೆ ಇಲ್ಲಿ ಮಲಗಿದ್ಯಾ? ಯೋ, ಕೆಲ್ಸ ನೀನಾ? ಹ್ಮ್, ನಿನಗ್ ಕೆಲ್ಸ ಸಿಕ್ಕದಂಗೆ
ಅದ್ ಸರಿ, ಮನೆ ಇದ್ದು ಯಾಕೆ ಇಲ್ಲಿ ಮಲಗಿದ್ಯಾ? ರಾತ್ರಿ ಎಲ್ಲ ನಿದ್ರೆ ಇಲ್ಲ. ಅದೇನೋ ನೋಡು, ನನ್ಗೆ ಇಲ್ಲಿ ಮನ್ಕೊಂಡ್ರೆ ಸಿಕ್ಕ ಸುಖ ಬೇರೆ ಎಲ್ಲಿ ಮನ್ಕೊಂಡ್ರು ಸಿಗಲ್ಲ. ಮಲಗು ಮಲಗು. ಅವತ್ ಹಂಗೆ ಯಾರೋ ನಿನ್ ಬ್ಯಾಗ್ ಕದ್ಕೊಂಡು ಹೋಗ್ತಿದ್ರು, ಇವತ್ ಯಾರಾದ್ರೂ ಬಂದು ನಿನ್ ಪ್ಯಾಂಟ್ ಶರ್ಟ್ ಕದ್ಕೊಂಡೋದವ್ರು ಹುಷಾರು. ಅದಂಗಿರ್ಲಿ ಬಿಡು, ನೀನೇ ನೀನು ಲಾಭ ಇಲ್ದರ ವ್ಯಾಪಾರ ಮಾಡ್ಕೊಂಡು ಗೊಂಬೆ ಗೊಂಬೆ ಅಂತ ನಿನ್ ಅಂಗಡಿ ಕ್ಲೋಸ್ ಮಾಡ್ಕೊಂಡು ಮನೇಲಿ ತಪ್ಪ ಇರತ್ತಾನೆ? ಲಾಭ ಅಂತಲ್ಲ, ಇದು ನಮ್ಮ ವಂಶ ಪಾರಂಪರ್ಯವಾಗಿ ಬಂದಿದ್ದು. ನಮ್ ತಾತನ ಹೆಸರು ಗೊಂಬೆ ರಾಮಣ್ಣ ಅಂತ, ನಮ್ ತಂದೆ ಗೊಂಬೆ ಭೀಮಣ್ಣ ಅಂತ. ನೀನು ಒಪ್ಪಿಗೆ ಕೊಟ್ರೆ ನಿನ್ನ ಗೊಂಬೆ ತಿಮ್ಮಣ್ಣ ಅಂತ ಕರಿಬಹುದು. ಯಾಕೆ ಹೇಳು, ಸ್ವಲ್ಪ ಯಾಮಾರದೆ ನನ್ನ ಮಗನ ಗೊಂಬೆ ಚಿಕ್ಕಣ್ಣ ಅಂತಾನು ಇಟ್ಬಿಡ್ತೀಯ? ನಾನೇನಾದ್ರೂ ಅಪ್ಪಿ ತಪ್ಪಿ ನಿಮ್ಮ ಮನೇಲಿ ಸೆಟ್ಲ್ ಆಗ್ಬಿಟ್ರೆ, ನನ್ನ ಕೈಲಿ ಮಣ್ಣು ಕಲಸಿ ಗೊಂಬೆ ಮಾಡಿಸಿ ಪೇಂಟಿಂಗ್ ಹೊಡಿಸಿ ಈ ತರ ಬುಟ್ಟಿ ನನ್ನ ತಲೆ ಮೇಲೆ ಇಟ್ಬಿಟ್ಟು ಗೊಂಬೆ ಗೊಂಬೆ ಅಂತ ಮಾರಿಸ್ಬಿಡ್ತೀಯ? ತಪ್ಪೇನು? ನಾನು ಗೋಲ್ಡ್ ಮೆಡಲ್ ತಗೊಂಡಿರೋದು ಈ ತರ ಗೊಂಬೆ ಮಾರಕ್ಕಲ್ಲ. ಗೋಲ್ಡ್ ಮೆಡಲ್ ತಗೊಂಡು ಈ ಕೆಲಸ ಇಲ್ಲದೆ ಮಲ್ಕೊಳ್ಳೋಕ್ಕಿಂತ ಈ ಕೆಲಸ ಮಾಡೋದು ಮೇಲು. ಅದು ನಿಜ. ಇವ್ರು ಯಾರು? ನಿಮ್ಮ ಮಾವನಾ? ಚಿಚಿ, ಯಾಕೆ ತಮ್ಮಯ್ಯ ಗುರ್ತಿಸ್ಲಿಲ್ವಾ? ಇಲ್ಲ ಅನ್ನಿ. ಅದೇ ಒಂದ್ ಕೆನ್ನೆ ಸೇಂದಿ ಗಾಂಧಿ. ಓಹೋ, ನನ್ ಕೆಲಸ ಇನ್ನೊಬ್ರು ಕೊಡಿಸಿದ್ರಲ್ಲ, ಗೊತ್ತಾಯ್ತು ಅನ್ನಿ. ಏನು ಇಲ್ಲ, ಅವತ್ತು ಒಂದ್ ಕೆನ್ನೆ ಕೊಡ್ದಲ್ಲ ಇನ್ನೊಂದ್ ಕೆನ್ನೆ ಹೊಡ್ಸ್ಕೊಳೋಣ ಅಂತ ಬಂದೆ. ನಾನು ಹೊಡೆಯಲ್ಲ ಅನ್ನಿ. ನೀನ್ ಹೊಡಿಲೇಬೇಕಪ್ಪ. ಏ ದಯವಿಟ್ಟು ಬಲಾಂತ ಮಾಡಿ, ನಾನು ಹೊಡೆಯಲ್ಲ. ನೀನ್ ಹೊಡಿಲೇಬೇಕು. ಏ ದಯವಿಟ್ಟು ಕ್ಷಮಿಸಿ, ನಾನು ಹೊಡೆಯಲ್ಲ. ನೀನ್ ಹೊಡಿತೀಯೋ ಇಲ್ಲ ನಾನು ಹೊಡಿಲೋ? ಯೋ ಯೋ, ಕೈಯತ್ತಯ್ಯ, ಈಗೇನು ನಿನ್ ಹೊಡಿಬೇಕು ತಾನೆ? ಹೌದು. ಅವ್ರು ಹೊಡೆದ್ರು ಒಂದೇ, ನಾನ್ ಹೊಡೆದ್ರು ಒಂದೇ. ಹೋದಾತ್ಲ ಕಡೆ, ನಾನು ಆರಾಮ ಅನ್ಕೊಂತೀನಿ. ನನ್ಗೆ ಹೊಡಿತ್ಯಾ? ಇನ್ನೇನ ಪ್ರಕೇಡಿ ತರ ಹೇಳ್ದಾಡ್ತಾವನೆ. ಅವನು ಹೊಡಿತಿದ್ರು, ನೀನ್ ನೋಡ್ತಾ ಸುಮ್ಮನೆ ಇದೆಯಲ್ಲ, ಎದ್ ಮಾಡಯ್ಯ. ಅದು ಅವತ್ತು ಸರ್ಟಿಫಿಕೇಟ್ ನ ಬಿಸಾಕ್ಬಿಟ್ಟಲ್ಲ, ಊದ್ಬಿಟ್ಟು ಅವತ್ತೇ ಕರಾಟೆ ಮರ್ತೋಯ್ತು. ಕರ್ಣಿಗೆ ಶಾಪ ಇದ್ದಂಗೆ. ಬೇಡ, ತಪ್ಪಿಸ್ಕೊಂಬಂಬಿಡು, ಇಬ್ರು ಓಡಬಿಡಣ. ಅಮ್ಮ ಅಯ್ಯೋ, ಅಯ್ಯೋ ಜಾಕಿ ಚಲಿಸ್ತಾ ಇಲ್ಲ ಅಮ್ಮ. ಯಪ್ಪ ಅಯ್ಯೋ, ನಯ್ಯ ನಾಯಿ ಹೊಡ್ದಂಗ್ ಹೊಡ್ದಾಕ್ಬಿಡ್ರಲ್ಲಪ್ಪ. ಲೇ ಹುಡುಗಿ ಬಾರೆ ಓಡಬಿಡದ. ಹೋಗಿ ಹೋಗಿ ಆ ಪುಕ್ಲು ನಂಬ್ಕೊಂಡು ಬಂದಿದ್ರಲ್ಲ, ಹೆಚ್ಚು ಕಮ್ಮಿ ಆದ್ರೆ ಏನ್ ಗತಿ? ಒಂದ್ ಕೆಲಸ ಮಾಡಿ, ಅವನ ನಮ್ಮ ಆಫೀಸ್ ಕಳಿಸಿ, ಯಾವ್ದಾರ ಕೆಲಸ ಕೊಡ್ತೀನಿ. ಬೇಕಾಗಿಲ್ಲ. ಡೋಂಟ್ ಫಾಂಡ್. ಸರಿ, ಮನೆ ಹೋಗಿ ಸೇರ್ಕೊಳ್ಳಿ, ಕತ್ಲಾಗ್ಬಿಡುತ್ತೆ. ಯೋ ಯೋ,
ಉತ್ತರ ಕುಮಾರ ಮಲಗಿರೋ ಸ್ಟೈಲ್ ನೋಡು, ಎದ್ದಳೆಯ ಅಲ್ಲಿ ನಾಲ್ಕಾರು ಜನ ನನ್ನ ಹಿಡಿದು ಎಳೆದಾಡ್ತಿದ್ರೆ ಪುಸ್ತಕ ಅಂತ ಅಲ್ಲಿಂದ ಮಾಯ ಆಗ್ಬಿಟ್ಟಿಯಲ್ಲ, ನೀನಂತ ಗಂಡನಯ್ಯ. ನಿಂದೇ ತಪ್ಪು, ಅವನ ಒಂದು ಕೆನ್ನೆ ಒಡೆ ಅಂದಟ್ಕೆ ಹೊಡೆದ್ಬಿಡದ, ನನ್ ಒಡೆಯ ಬರಕಿಲ್ಲ. ಬೀಸೋ ದೊಣ್ಣೆ ತಪ್ಪಿಸ್ಕೊಂಡೆ 100 ವರ್ಷ ಆಯ್ಸು ಅಂತ ಗೊತ್ತಿಲ್ಲ, ತಪ್ಪಿಸ್ಕೊಂಡು ಬರೋದು ಬಿಟ್ಬಿಟ್ಟು ಚಂಡಿ ಚಾಮುಂಡಿ ತರ ಪೈಟಿಂಗ್ ಆಡ್ತಾ ಇದ್ಯಾ ನೋಡ್ದೆ. ಯಾಕೋ ಇಲ್ಲಿದ್ರೆ ಡೇಂಜರ್ ಅಂತ ನಾನು ಮೊದಲು ಕಳ್ಸ್ಕೊಂಬಿಟ್ಟೆ. ಆ ರೂಪಾಯಿ ರಾಜನೇ ಬಂದು ನನ್ನನ್ನು ಕಾಪಾಡ್ಬೇಕಾಗಿತ್ತ? ನನಗೇನಾದ್ರೂ ಹೆಚ್ಚು ಕಡಿಮೆ ಆಗಿದ್ರೆ ಏನ್ ಗತಿ? ನರ್ಸಿಂಗ್ ಹೋಮ್ಗೆ ಅಡ್ಮಿಟ್ ಮಾಡ್ಬಿಡ್ತಿದ್ದೆ. ಏನಂದೆ? ಏ, ಅವತ್ ನಾನು ಅವ್ನ ಕೆನ್ನೆ ಹೊಡೆದಿದ್ದಕ್ಕೆ ಏನು ಮಾಡ್ಲಿಲ್ಲ ಅವನು, ನಿನಗೆ ತಾನೆ ಇನ್ನೇನ್ ಮಾಡ್ತಾನೆ? ಯೋ, ನೀನ್ ಮನುಷ್ಯನೇ ಅಲ್ಲ ಕಣಯ್ಯ. ದಯ್ಯನ? ಅಯ್ಯೋ, ನನಗೆ ಬರ್ತಿರೋ ಕೋಪದಲ್ಲಿ ಏನಾದ್ರೂ ತಗೊಂಡು ಹಾಕ್ಬಿಡೋಣ ಅನ್ಸುತ್ತೆ. ನನಗೂ ಅಷ್ಟೇ, ಒಂದೆರಡು ಹಾಕ್ಬಿಡೋಣ ಅನಿಸ್ತಾ ಇದೆ. ಏನಂದೆ? ಮತ್ತೆ ಅಲ್ಲಿದ್ ಅಲ್ಲಿ ಬಿಡ್ಬೇಕು, ಇಲ್ಲಿದ್ ಇಲ್ಲಿ ಬಿಡ್ಬೇಕು, ಸುಮ್ನೆ ಕೆಲ್ಸಕ್ಕೆ ಬರ್ದಿರೋದು ಯೋಚನೆ ಮಾಡಿ ಏನ್ ಪ್ರಯೋಜನ? ನನ್ಗೆ ಹೊಟ್ಟೆ ಇಷ್ಟ ಅದ ಏನಾರು ಒಂಚೂರು ಹಾಕ್ತೀಯಾ? ಆಹಾ, ಯಾವಾಗ ನೋಡಿದ್ರು ಊಟ ಊಟ ಊಟ, ಅದೇ ನಿನ್ ಹೊಟ್ಟೆನೋ ಇಲ್ಲ ರಾಗಿ ಕಣಜನೋ? ಯಾಕೆ ಚಿನ್ನ ಬೇಜಾರು ಮಾಡ್ಕೊತಾ ಇದೀಯಾ? ನಂಗೆ ನಿನ್ ಬಿಟ್ರೆ ಬಿಟ್ರೆ ನಂಗೆ ನಿನ್ ಬಿಟ್ರೆ ಬಿಟ್ರೆ ನಂಗೆ ನಿಂಗ್ ಬಿಟ್ರೆ ಬಿಟ್ರೆ ಊಟ ಹಾಕೋರ್ ಗತಿ ಇಲ್ಲ. ಅಯ್ಯೋ, ಮುಸುಡಿ ನೋಡು, ನೆಪೋಲಿಯನ್ ಡೌವ. ಬೆಳಿಗ್ಗೆ ಬೆಳಿಗ್ಗೆನೆ ಎಲ್ಲಿಗೋ ಎದ್ದು ಹೋಗ್ಬಿಟ್ಟಿದ್ದಾನೆ, ಏನೋ ಕಡಿದು ಗುಡ್ಡೆ ಹಾಕೋನ್ ಹಾಗೆ. ಬ್ಯಾಂಕ್ ಬಿಟ್ಟು ಹೋಗ್ಬಿಟ್ಟಿದಾನಲ್ಲ. ರೂಪಾಯಿರಾಜ ಇಲ್ಲಿ ತಮ್ಮಯ್ಯ, ನನ್ ತಮ್ಮಯ್ಯ ನನ್ಗೆ ನನಗ್ ಮೋಸ ಮಾಡ್ಬಿಟ್ಟ, ನನ್ಗೆ ನನಗ್ ಮೋಸ ಮಾಡ್ಬಿಟ್ಟ. ಅಜ್ಜಿ ಅಜ್ಜಿ, ನೀನ್ ನನ್ಗೊಂದ್ ಮಾತು ಹೇಳಿದ್ದಾಗ ನಾಪ್ಕ ಇದೀಯ, ತಮ್ಮಯ್ಯನ್ನ ಒಳ್ಳೆ ದಾರಿಗೆ ತಗೊಂಡ್ ಬಾ ಅಂತ. ಆದ್ರೆ ನನ್ ಕೈನಲ್ಲಿ ಏನು ಆಗ್ಲಿಲ್ಲ ಅಜ್ಜಿ, ಅವನೇ ನನಗ್ ಮೋಸ ಮಾಡ್ಬಿಟ್ಟ, ಅವನೇ ನನಗ್ ಮೋಸ ಮಾಡ್ಬಿಟ್ಟ. ತಮ್ಮಯ್ಯ, ನೀನ್ ನನ್ನ ಆಟದ ಗೊಂಬೆ ಅನ್ಕೊಂಡ್ಬಿಟ್ಟೆ ಅಲ್ಲ, ಆಟದ ಗೊಂಬೆ ಅನ್ಕೊಂಡೆ, ಆಟದ ಗೊಂಬೆ ಅನ್ಕೊಂಡೆ. ದಳ ದಮಿಯಂತಿನ ಗಾಡಿಗೆ ಬಿಟ್ಟ, ಅದಕ್ಕೊಂದ್ ಕಾರಣ ಇದೆ. ದುಷ್ಯಂತ ಶಕುಂತೇನ್ ಬರ್ತ, ಅದಕ್ಕೂ ಒಂದ್ ಕಾರಣ ಇದೆ. ತಮ್ಮಯ್ಯ, ನೀನ್ ನನಗ್ ಮೋಸ ಮಾಡಿದ್ದಕ್ಕೆ ಯಾವ ಕಾರಣನೂ ಇಲ್ಲ, ಯಾವ ಕಾರಣನೂ ಇಲ್ಲ, ಯಾವ ಕಾರಣನೂ ಇಲ್ಲ, ಯಾವ ಕಾರಣನೂ ಇಲ್ಲ ತಮ್ಮಯ್ಯ. ಯಾಕೆ ನನಗ್ ಮೋಸ ಮಾಡ್ದೆ ತಮ್ಮಯ್ಯ? ನನಗೆ ನನಗೂ ಒಂದು ಹೃದಯ ಆಯ್ತು ಅನ್ನೋದನ್ನ ಮರ್ತ್ಬಿಟ್ಟಿಯ? ನಾನ್ ನಿನ್ ಪ್ರೀತಿಸಿದ್ದೆ ತಪ್ಪ, ಆಸೆ ಪಟ್ಟು ನಿನ್ನ ಮದುವೆ ಆಗಿದ್ದೆ ತಪ್ಪ. ಹೇಳು ತಮ್ಮಯ್ಯ, ಹೇಳು ಹೇಳು. ಗುಡ್ ಮಾರ್ನಿಂಗ್ ಸರ್. ಮಾರ್ನಿಂಗ್ ಸರ್. ನೀವು ಹೇಳ್ದಾಗೆ ಆ 4 ಜನ ಚೆಕ್ನ ಬೌನ್ಸ್ ಮಾಡಿದೆ. ಓಕೆ, ಅವರೆಲ್ಲರಿಗೂ ನೋಟಿಸ್ ಕಳಿಸಿ ನಮ್ಮ ಮನೆಗೆ ಬರಕ್ಕೆ ಹೇಳು. ಬರೀ 4 ಜನ ಚೆಕ್ ಮಾತ್ರ ಬೌನ್ಸ್ ಮಾಡಿ ಅಂತ ಹೇಳಿದ್ರಲ್ಲ, ಇದ್ರ ಉದ್ದೇಶ ಏನು ಸರ್? ಆ 4 ಜನರ ಹಣ ವಾಪಸ್ ಕೊಡದೆ ಹೋದರೆ ಆ ಹಣ ಕಂಪ್ನಿಲೇ ಇರುತ್ತೆ, ಅದನ್ನು ಒಳ್ಳೆ ಪರ್ಸೆಂಟೇಜ್ಗೆ ಬಡ್ಡಿ ವಹಿವಾಟು ಮಾಡಿದ್ರೆ ಕಂಪ್ನಿ ಉಳಿಯುತ್ತೆ, ಕೆಲಸಗಾರರ ಕೆಲಸ ಉಳಿಯುತ್ತೆ, ಮುಳುಗೋಗಿದ್ದ ಕಂಪ್ನಿನ ಉಳಿಸಿದ ಪುಣ್ಯ ನನಗೆ ಬರುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ತಂಗಿ ಕಣ್ ಬಂದ ಸಂತೋಷ ನನ್ನ ತುಂಬಿದೆ. ಕಲಿಯುಗದ ಕುಬೇರ ರೂಪಾಯಿ ರಾಜರವರು ದಯ ಮಾಡಿಸ್ಬೇಕು. ಗಂಬ ಕೆಳಗಿಟ್ಟೆ, ಹಂಗೆ ಸ್ವಾಮಿಗಳಿಗೂ ಮೊದಲು ಸೆಣ್ಣ ಮಾಡಿಬಿಟ್ಟೆ. ತಾವು ಅಪ್ಪಣೆ ಕೊಟ್ಟಂಗೆ ಶಂಖ, ಭವನಾಶಿ, ಗಲ್ಡ್ಗಂಬ, ಜಾಗಟೆ ಇವನ್ನೆಲ್ಲ ತಂದ್ರೆ ಹಣದು ಸುರಿಮಳೆನೆ ಸುರಿಸಿ 3 ಪಟ್ಟು ಹೆಚ್ಚಾಗಿ ಕೊಡ್ತೀನಿ ಅಂತ ತಾವೇ ಹೇಳಿದ್ರಿ. ಹಂಗೆ ಈ ಭವನಾಶಿ ಒಳಗೆ ಹಣ ಹಾಕ್ಬಿಡಿ. ಬಸಪ್ಪನವ್ರೆ, ಶೆಟ್ರೆ, ರಾಮಣ್ಣವ್ರೆ, ನಿಮ್ಮೆಲ್ರಿಗೂ ನಾಮ ಹಾಕೊಂಬನಿ ಅಂತ ಹೇಳಿದ ಉದ್ದೇಶ ನಿಮ್ಮೆಲ್ಲರೂ ಹಣಕ್ಕೆ ಪಂಗ್ನಾಮ ಆಗಿದೆ. ಜನಗಳಿಗೆ ಮೋಸ ಅನ್ಯಾಯ ಮಾಡಿ ಸಂಪಾದನೆ ಮಾಡಿ ನಿಮ್ಮ ಹಣನ ಅನಾಥಾಶ್ರಮಕ್ಕೆ ದಾನ ಕೊಟ್ಟು ನಿಮ್ಮ ಹೆಸರಲ್ಲಿ ರಶೀದಿನ ತೆಗೆದಿಟ್ಟಿದ್ದೀನಿ. ಏನ್ ಶಿವ ಇದು, ನಮ್ಮ ಹಣನ ಅನಾಥಾಶ್ರಮಕ್ಕೆ ದಾನ ಮಾಡ್ಬಿಟ್ಟು ನಮ್ಮನ್ನ ಅನಾಥನ ಮಾಡ್ಬಿಟ್ಟಲ್ಲ? ನಮ್ಗೆ ಗೊತ್ತಿಲ್ಲದೆ ನಮ್ಮ ಹಣ ದಾನ ಮಾಡಕ್ಕೆ ನೀವ್ಯಾರ್ರಿ? ನನ್ನ ಮಗನೇ, ದುಡ್ಡಿದ್ದಾಗಂತೂ ಕನ್ನಡ ಮಾತಾಡ್ಲಿಲ್ಲ, ದುಡ್ಡು ಕಳ್ಕೊಂಡ ಮೇಲೆ ಕನ್ನಡ ಕಲ್ತಿದೀಯ. ಸ್ವಾಮಿಗಳು ಬಹಳ ದೊಡ್ಡ ಉಪಕಾರ ಮಾಡಿದ್ರಿ ಇವನೇ ಕನ್ನಡ ಕಲಿಸಿ. ನಿನ್ನ ಮುನ್ನ ಮೋಚಿದ್ ನನ್ಗೆ ಆಯ್ತು.
ನೀವು ಮುಂಡ ಮುಚ್ಚಿದ್ದು ನನಗಿನ್ನೂ ಆನಂದವಾಯ್ತು. ನೀವಿಬ್ರು ಮುಂಡ ಮುಚ್ಚಿದ್ದು ನನಗೆ ಪರಮಾನಂದ ಆಯ್ತು. ನಾನು ನಿನ್ ಮೇಲೆ ದಾವ ಹಾಕ್ತೀನಿ, ಕೋರ್ಟ್ಗೆ ಹೋಗ್ತೀನಿ. ಹೋಗಿ, ನಾನು ಪಾಪರಾಗೋಗ್ಬಿಟ್ಟಿದ್ದೀನಿ. ಅಷ್ಟು ಮೀರಿ ನೀವು ಹೋದ್ರೆ ಮೊದಲೇ ನಿಮ್ದು ಕಪ್ಪಣ, ಐ ಮೀನ್ ಬ್ಲಾಕ್ ಮನಿ. ಕೋರ್ಟ್ಗೆ ಹೋದ್ರೆ ಕಂಬಿ ಎಣಿಸ್ತೀರಾ, ಹೋಗ್ಲಿಲ್ಲ ಅಂದ್ರೆ ಜಾಕ್ಟೆ ಬಡಿತೀರಾ. ನೀವೇ ಡಿಸೈಡ್ ಮಾಡ್ಕೊಳ್ಳಿ, ಕಂಬಿ ಎಣಿಸ್ತೀರಾ ಇಲ್ಲ ಜಾಕ್ಟೆ ಬಡಿತೀರಾ ಅಂತ. ಕಂಬಿ ಎಣಿಸಕ್ಕಿಂತ ಜಾಕ್ಟೆ ಬಾರಿಸಿಕೊಂಡಿರೋದೇ ಒಳ್ಳೇದು. ಎಂತ ಕೆಲಸ ಮಾಡ್ಬಿಟ್ರಿ ಶಿವ ನೀವು? ಶಂಭುಲಿಂಗೇಶ್ವರ ಅಂತ ಈ ಭೂತಿ ಹಾಕ್ಯಂತಿದ್ದು ನನಗೆ, ವೆಂಕಟೇಶ್ವರ ಅಂತ ನಾಮ ಹಾಕ್ಯಳಂಗೆ ಮಾಡ್ಬಿಟ್ರಿ. ಶಂಭುಲಿಂಗೇಶ್ವರ ಅಂತ ಧ್ಯಾನ ಮಾಡ್ತಿದ್ದು ನನಗೆ, ಚಂಬುಲಿಂಗೇಶ್ವರ ಅಂತ ಧ್ಯಾನ ಮಾಡಂಗೆ ಮಾಡ್ಬಿಟ್ರಿ. ಏನ್ ಶಿವ ನಿಮ್ಮ ಪವಾಡ? ಶ್ರೀಕೃಷ್ಣ ಪರಮಾತ್ಮ ಜಗತ್ತಿನ ಉದ್ಧಾರಕ್ಕೆ ಅತ್ತು ಅವತಾರ ತಾಳದಂತೆ ಪುಣಾತ್ಮ. ಈಗ ನೀವು ಕಲಿಯುಗದ ರಾಜ ರೂಪಾಯಿ ರಾಜನಾಗಿ ನಮ್ಮಂಥವರ ಕರ್ಮದ ಅಣನ ಧ್ವಂಸ ಮಾಡಿ ನಮಗೆ ಬುದ್ಧಿ ಕಲಿಸಿದ್ರಿ ಶಿವ. ಶಿರೋಮಣಿ ಅವರೇ, ನಮ್ಮ ಮುಂದಿನ ಪ್ರಯಾಣ ಎಲ್ಲಿಗೆ? ತಿರುಪತಿ ವೆಂಕಟರಮಣ ಸ್ವಾಮಿ ಪಾದ ಗೋವಿಂದ. ರೂಪಾಯಿ ರಾಜರು ನಮಗೆ ಹೇಳದು ಸಖತ್ತಾಗಿ ಮಡಗಿದ್ದು ಗೋವಿಂದ. ಗೋವಿಂದಯ್ಯ, ಈ ಕಂಪನಿ ಯಜಮಾನರಿಗೆ ಇನ್ಮೇಲೆ ನೀನೇ ಪಿ ಆಗಿದ್ದು, ಈ ಕಂಪನಿ ಚೆನ್ನಾಗಿ ನಡ್ಸ್ಕೊಂಡು ಹೋಗು. ಸರ್ ನೀವು? ನಾನು ಇಲ್ಲಿದ್ರೆ ಜನಗಳು ಮೋಸ ಮಾಡದೆ ಅಂತ ಈ ಕಂಪನಿ ಕೆಟ್ಟ ಹೆಸರು ಬಂದರೂ ಬರ್ಬೋದು. ನಾನು ಬರ್ತೀನಿ. ಮೇಲ್ ಪೂಜೆ ರೂಮ್ ಅಲ್ಲಿದ್ದಾಳೆ. ನೇತ್ರ, ಕಂದ, ಕಣ್ಣೇ ಇಲ್ದಿರೋ ನಿನಗೆ ನೇತ್ರ ಅಂತ ಹೆಸರಿಟ್ಟು ನೇತ್ರ ನೇತ್ರ ಅಂತ ಕರಿಬೇಕಾದ್ರೆ ನನ್ನ ಕರ್ಲು ಕಿತ್ತು ಹೊರಗಾಗ್ತಿತ್ತು. ನಾನು ಆ ದೇವ್ರಿಗೆ ಪ್ರಾರ್ಥನೆ ಮಾಡಿದೆ, ಯಾಕಪ್ಪ ನನ್ನ ತಂಗಿ ಹೀಗೆ ಮಾಡ್ಬಿಟ್ಟೆ ಅಂತ. ಆ ದೇವ್ರ ಕರುಣೆ ಬಂತು, ಆ ದೇವ್ರು ನೀನು ಕಣ್ಣು ಕೊಟ್ಬಿಟ್ಟಮ್ಮ, ಕಣ್ಣು ಕೊಟ್ಬಿಟ್ಟ. ಅಣ್ಣ, ನನ್ನ ಕಣ್ಣು ಬಂತೋ ಕಣ್ಣು ಬಂದಿಲ್ವೋ ನೀನು ಸರಿ ಕಣ್ಣು ನೋಡಣ. ನಾನು ನಿನ್ನ ಕಾಣಿಸ್ತಾ ಇಲ್ವಾ? ನಾನು ನಿನ್ ಕಾಣಿಸ್ತಾ ಇಲ್ವಾ? ಇಲ್ಲ ಅಣ್ಣ. ಏನು, ನೀವು ಆಪರೇಷನ್ ಮಾಡ್ಲಿಲ್ವಾ? ಆಪರೇಷನ್ ಮಾಡಿ ಕಣ್ಣು ಬರಲಿ ಅಂತ ಲಕ್ಷಾಂತರ ರೂಪಾಯಿ ಕಳಿಸ್ದೆ, ಯಾಕೆ ಆಪರೇಷನ್ ಮಾಡಲಿಲ್ಲ? ಸ್ವಾಮೀಜಿ, ಸ್ವಾಮೀಜಿ, ಯಾಕೆ ಸುಮ್ಮನೆ ಕೂಗಾಡ್ತೀಯ? ಲಕ್ಷ್ಮಿ, ನೀನಿಲ್ಲಿ? ಹೌದು, ನಾನಿಲ್ಲೇ ಕುರುಡು ಮಕ್ಕಳು ಸೇವೆ ಮಾಡ್ಕೊಂಡಿದ್ದೀನಿ. ನೀನು ಕಳಿಸಿದ ಹಣ ನ್ಯಾಯವಾದ ಸಂಪಾದನೆ ಆಗಿದ್ರೆ ನಿನ್ನ ತಂಗಿ ಕಣ್ಣು ಬರೆಸಬಹುದಾಗಿತ್ತು, ಆದ್ರೆ ಅನ್ಯಾಯವಾದ ಹಣ. ಅದಕ್ಕೆ ಯಾಕೆ ಹಾಗೆ ನೋಡ್ತಿದ್ಯಾ? ಎಲ್ಲ ಬಯಲಾಯಿತು ಅಂತ ಆಶ್ಚರ್ಯ ಪಡ್ತಿದ್ಯಾ? ಮನುಷ್ಯ ಪರರಿಗೆ ಉಪಕಾರಿಯಾಗಿರ್ಬೇಕು, ಆದ್ರೆ ನೀನ್ ಬದುಕೋಕ್ಕೋಸ್ಕರ ನಾಲ್ಕು ಜನಕ್ಕೆ ಅಪಕಾರಿಯಾಗ್ಬಿಟ್ಟೆ. ತಮ್ಮಯ್ಯ, ಒಂದು ಮಾತು ಮಾತ್ರ ಜ್ಞಾಪಕದಲ್ಲಿಟ್ಕೋ, ಅದಕ್ಕೋಸ್ಕರ ಮನುಷ್ಯ ಸಂಯುಕ್ತ ಕುಂಬೆ ಆಗ್ಬಾರ್ದು. ತಿನ್ನೋ ಇಷ್ಟನ್ನಕ್ಕೆ ರೂಪಾಯಿ ರಾಜನ್ ವೇಷ, ಇದೇನಾ ನೀನ್ ಕಲ್ತಿರೋ ಪಾಠ? ಇದಕ್ಕೇನ ಪಡೆದಿರೋದು ನಿನ್ ಗೋಲ್ಡ್ ಮೆಡ್ಲು? ಲಕ್ಷ್ಮಿ, ನೀನ್ ತಪ್ಪು ತಿಳ್ಕೊಂಡಿದ್ಯಾ? ನಿನ್ ಮೇಲೆ ನನ್ ಪ್ರೀತಿ ಇಲ್ಲ ಅಂತ ತಿಳ್ಕೊಂಡಿದ್ಯಾ? ನಾನು ಅವತ್ ನಿಂಗೆ ತಾಳಿ ಕಟ್ಟಿದ್ನಲ್ಲ, ಅವತ್ತೇ ನೀನ್ ಅನ್ನೋಳಾಗ್ಬಿಟ್ಟೆ. ಲಕ್ಷ್ಮಿ, ನಾನು ನಿನ್ ಎಷ್ಟು ಪ್ರೀತಿಸ್ತೀನಿ ಗೊತ್ತಾ? ಹಾಗಿದ್ದಿದ್ರೆ ನೀನ್ ಯಾಕೆ ನನ್ನನ್ನು ಬಿಟ್ಟು ಹೋಗ್ತಿದ್ದೆ? ತಂಬಯ್ಯ ಬೇರೆ, ರೂಪಾಯಿ ರಾಜ ಬೇರೆ ಅಂತ ಯಾಕೆ ನನ್ನ ಹತ್ರ ನಾಟಕ ಆಡ್ತಿದ್ದೆ? ಅಷ್ಟೇ ಯಾಕೆ, ನಾನ್ ನಿನ್ ನೋಡಕ್ ಬಂದಾಗ ನನ್ನ ಯಾರು ಅಂತ ಕೇಳಿ ಮನೆಯಿಂದ ಆಚೆ ಗಟ್ಟಿದ್ಯಲ್ಲ, ಇದೆಲ್ಲ ನೀನ್ ಕಟ್ಕೊಂಡಿರೋ ಹೆಂಡತಿ ತೋರಿಸ್ತಿರೋ ಪ್ರೀತಿ? ಹೇಳು ತಮ್ಮಯ್ಯ ಹೇಳು. ಲಕ್ಷ್ಮಿ, ಇದಕ್ಕೆಲ್ಲ ಇರೋದು ನನ್ನ ಹತ್ರ ಒಂದೇ ಉತ್ತರ, ನಾನು ಓದಕ್ ಬೆಲೆ ಇಲ್ಲ. ನಾನು ದುಡಿಬೇಕು ಅಂದಾಗ ನನ್ ಕೆಲಸ ಸಿಗ್ಲಿಲ್ಲ. ಅಡ್ಡದಾಳ್ಬಲ್ ಶ್ರೀಮಂತಿಗೆ ಮೋಸದಣ ಮೋಸ ಜೀವನ ನಿಂಗೆ ಇಷ್ಟ ಆಗಲ್ಲ ಅಂತ ನನಗೆ ಅವತ್ತೇ ಗೊತ್ತು. ಅದಕ್ಕೆ ಈ ರೀತಿ ನಾಟಕ ಆಡಿದೆ. ಈಗ ನಾನು ಎಲ್ಲ ಬಿಟ್ಟು ಬಂದಿದ್ದೀನಿ. ಯಾವಾಗ ಈ ನನ್ನ ತಂಗಿ ಕಂಡು ಬರಲಿಲ್ವೋ, ನನ್ನ ಗುರಿ ನನ್ನ ಧ್ಯೇಯ ಎಲ್ಲ ಸತ್ತೋಯ್ತು. ಕೇವಲ ಹಣದಿಂದ ಎಲ್ಲ ಸಂಪಾದಿಸ್ಬೋದು ಅಂತ ನಾನು ತಿಳ್ಕೊಂಡಿದ್ದೆ, ಅದು ಸತ್ತೋಯ್ತು. ಲಕ್ಷ್ಮಿ, ಇವಾಗ ನಂಗೆ ನೀನ್ ಬೇಕು, ನನ್ನ ತಂಗಿ ಬೇಕು. ನಿಮ್ಗೋಸ್ಕರ ಬಾಳದಕ್ಕೆ ನಾನು ಸಿದ್ಧವಾಗಿದ್ದೀನಿ. ಬಾಲಕ್ಷ್ಮಿ, ಕೂಲಿ ನಾಲೇನಾದ್ರೂ ಮಾಡಿಸಾಕ್ತೀನಿ. ಬಾಲಕ್ಷ್ಮಿ, ನಾನು ಬರೋದಿಲ್ಲ. ಯಾವತ್ತು ನೀನು ಕಟ್ಟಿ ತಾಳಿಗೆ ನೀನೇ ಮರ್ಯಾದೆ ಕೊಡ್ಲಿಲ್ವೋ ಅವತ್ತಿಗೆ ತೀರ್ ಹೋಯ್ತು. ಯಾವತ್ತು ನಾನು ಸುರಿಸಿದ ಕಣ್ಣೀರಿಗೆ ನೀನ್ ಕನಿಕರ ತೋರಿಸ್ದೆ ಸಾಕು ನಿನ್ ನಾಟಕ ಅಂತ ಹೇಳಿದ್ಯೋ, ಆಗ್ಲೇ ನನ್ನ ನಿನ್ನ ಸಂಬಂಧ ಮುಗ್ದೋಯ್ತು. ತಮ್ಮಯ್ಯ, ನನ್ಗೀಗ್ಲೂ ಅನ್ಸುತ್ತೆ ನಿನ್ ಕಣ್ಣೀರು ನಿನ್ ಮಾತು ಎಲ್ಲ ನೀನ್ ಆಡೋ ನಾಟಕ ಅಂತ ಅನ್ಸುತ್ತೆ. ನಾನ್ ನಿನ್ ನಂಬೋದಿಲ್ಲ, ನಾನ್ ನಿನ್ ನಂಬೋದಿಲ್ಲ. ನನಗಿನ್ಮೇಲೆ ಈ ಆಶ್ರಮನ ಎಲ್ಲ. ತಮ್ಮಯ್ಯ, ನನ್ ಬಿಟ್ಟು ಹೊರಟೋಗು. ಪ್ಲೀಸ್ ಪ್ಲೀಸ್ ಹೊರಟೋಗು ತಮ್ಮಯ್ಯ, ಹೊರಟೋಗು.
ಮಿತ್ರ, ಅವಳಿಗಂತೂ ನಾನು ಬೇಡವಾಗ್ಬಿಟ್ಟೆ. ನನಗಿರೋಳು ನೀನೊಬ್ಳೆ, ತಮ್ಮ ಅವಗಡ. ನಾನು ಬರಲ್ಲ ನಿನ್ ಜೊತೆ, ನಾನು ಬರೋದಿಲ್ಲ ಅಣ್ಣ, ನಾನು ಇಲ್ಲೇ ಇರ್ತೀನಿ. ನನ್ನನ್ನು ಬಲವಂತ ಮಾಡಬೇಡ ಅಣ್ಣ. ಅಂದ್ರೆ ಅಂದ್ರೆ ನಿನಗೂ ಬೇಡವಾಗ್ಬಿಟ್ಟೆ. ನಾನು ನಾನು ಬಲವಂತ ಮಾಡಲ್ಲಮ್ಮ, ಮಾಡಲ್ಲ ಮಾಡಲ್ಲ. ನಾನು ಮಾಡಿದ ತಪ್ಪಿಗೆ ದೇವ್ರನ್ನ ಶಿಕ್ಷೆ ಕೊಟ್ಬಿಟ್ಟ. ನೀವು ಚೆನ್ನಾಗಿರ್ಬೇಕು. ನೇತ್ರ ಬರ್ಬೇಡಮ್ಮ, ಅಲ್ಲೇನು. ಅಣ್ಣ ಅಣ್ಣ, ನನ್ ಕಣ್ ಬಂದಿದೆ. ನನ್ ಕಣ್ ಚೆನ್ನಾಗಿ ಕಾಣಿಸ್ತಿದೆ ಅಣ್ಣ. ನೀನು ನನ್ ಕಾಣಿಸ್ತಿದ್ಯಾ ಅಣ್ಣ? ನನ್ ಕಣ್ ಬಂದಿದೆ, ನನ್ ಕಣ್ ಬಂದಿದೆ. ನಿಮ್ ಕಣ್ ಕಾಣಿಸ್ತಾ ಇದ್ಯಾ? ಓ ಕಾಣಿಸ್ತಾ ಇದ್ಯಾ ನಿನ್ಗೆ? ನಿನ್ಗೆ ನಿನ್ಗೆ ಕಣ್ ಬಂದಿದ್ದು. ಈ ಪ್ರಪಂಚದಲ್ಲಿ ಯಾರಿಗೆ ಸಂತೋಷ ಆಗುತ್ತೋ ಇಲ್ವೋ ಈ ಅಣ್ಣನಿಗೆ ಆಗತ್ತಮ್ಮ. ಅಂಥದ್ರಲ್ಲಿ ನನ್ನ ಹತ್ರ ಯಾಕಮ್ಮ ಸುಳ್ಳು ಹೇಳ್ದೆ? ಯಾಕಮ್ಮ ಸುಳ್ಳು ಹೇಳ್ದೆ? ತಮ್ಮಯ್ಯ, ನಿನಗೊಬ್ಬನಿಗೆ ನಾನು ಆಟಕಾಡಕ್ಕೆ ಬರೋದು? ಹ್ಮ್, ನಮಗೂ ಬರುತ್ತೆ. ಹೆಣ್ಣು ತನ್ನ ಗಂಡ ಒಳ್ಳೆಯವನಾಗಿರ್ಬೇಕು, ಉತ್ತಮನಾಗಿರ್ಬೇಕು ಅಂತ ಆಸೆ ಪಡ್ತಾಳೆ. ಆ ಗುಣನ ಇವತ್ತು ನಿನ್ನಲ್ಲಿ ಕಂಡುಬಿಟ್ಟೆ. ನೀನೇನು ಹೇಳಿ ಲಕ್ಷ್ಮಿ, ಆ ರೂಪಾಯಿ ರಾಜ ನಾಟಕದ ಮುಂದೆ ಎದ್ದು ಬಿಟ್ಟೆ, ಎದ್ದು ಬಿಟ್ಟೆ.